Good evening, guys. Good evening, sir. Good evening, sir. Good evening, ma'am. Yes, sir. Where were we yesterday, sir? Until that bank, sir. Banks are done. Super, public sir. Sector, yeah. And regional rural say banks. How many RRBs in Karnataka? Two types of road density per 1000 square kilometer. Road density per 1000 square kilometer. 47.61, sir. 47.61. Super, sir. 100 square meters, sir. Yeah, 100 or 1000, madam? 100 square kilometers. For 100 square kilometers, okay. Super. And then we have seen the Pradhan Mantri Yojana, etc., etc., everything we have seen. And today, start with what is called as human development, correct? Yes, sir. So, what is human and what is development, sir? Yes, sir. ಸರ್ ಇಷ್ಟೆಲ್ಲ ಫಸ್ಟ್ ಇಂದ ಎಲ್ಲ ಚಾಪ್ಟರ್ ಓದ್ಕೊಂಡ್ ಬಂದಿದ್ದು ಕೊನೆಗೆ ಡೆವಲಪ್ಮೆಂಟ್ ಆಗ್ಬೇಕಂತಾನೆ ಓದ್ಕೊಂಡ್ ಬಂದಿದ್ದು ಫಸ್ಟ್ ನಾವೆಲ್ಲ ಚಾಪ್ಟರ್ನು ರೋಡು ನೀರು ರಸ್ತೆ ಸ್ಕೂಲು ಬಸ್ ಎವ್ರಿಥಿಂಗ್ ವಿ ನೀಡ್ ಫಾರ್ ಡೆವಲಪ್ಮೆಂಟ್ ಓನ್ಲಿನಾ ಹಾ ಸೊ ವಾಟ್ ಈಸ್ ದ ಡೆವಲಪ್ಮೆಂಟ್ ಅಭಿವೃದ್ಧಿ ಕರೆಕ್ಟಾ ಏನಪ್ಪಾ ಹಂಗಂದ್ರೆ ಇಂಪ್ರೂವ್ಮೆಂಟ್ ಆಫ್ ಹ್ಯೂಮನ್ ವೆಲ್ ಬೀಯಿಂಗ್ ಸರ್ ಇಂಪ್ರೂವ್ಮೆಂಟ್ ಆಫ್ ಹ್ಯೂಮನ್ ವೆಲ್ ಬೀಯಿಂಗ್ ಓಕೆ ಇನ್ ವಾಟ್ Sir, giving a sustainable life for all, sir. Giving a sustainable life for what? Super, to an extent, okay. Then, others? Sir, according to same, the parameters which we use for HDI, no, sir? Mm-hmm. That same development, according to that same parameters, the development is called human development. But I don't know what is this HDI, Alva. So it's nothing but it shows the development of a state, development of the country. That is what I am asking. What is that development, Anta? I am asking you. The literacy rate. Let me give the other way around, sir. Mogu modlu, say 150 centimeter itto. Today that same mugu has become 250 centimeter. Okay? On mugu. Mugu was not able to walk. Today it is able to crawl. Nadek aagthirilla, like baby. Ivo crawl aagthada. Not able to speak. Now it is able to speak. Not able to recognize. Now it is able to recognize and smile. So now, ivag ivereralli no growth yavudu, development yavudu. Yes, sir. Growth and development. Sir, 15 to 250 growth, sir. Okay. Speaking, recognition, ivella developments. So basically, when we say human development, antandre, it is something like a qualitative, not quantity. So, undu qualitative aga agbeku, and it should be holistic. It is not like yavada ondu parameter alli agadalla. It should be holistic. Meaning to say it should be socio, economic and political. Ella dimensional innu agbeku. And it should not come at cost of something. What is at cost of something? Say for example, health. You are able to earn more money, but you are losing sleep and you will die at the age of 50. Or all the people, all the young people, they are getting heart attacks. Or they are having depression. Or they are going into what is called as, you know, the non-communicable diseases, say sugar, BP, hypertension, itara tension. Or we are not able to get good air for breathing also. Everybody has to wear a face mask. So is it good thing or it is a bad thing? Good thing, sir. Sir, good thing? Bad thing, sir. Bad thing only. Correct, Alva, sir. So when we say human development, it should be holistic, qualitative, and it should be sustainable, or in other terms,
ಇಟ್ ಶುಡ್ ಬಿ ಕ್ವಾಲಿಟೇಟಿವ್ ಮೀನಿಂಗ್ ಕುಸ ಎಲ್ಲಾನು ಬರಬೇಕು ಅಂಡ್ ಒಂದು ಟ್ರೇಡ್ ಆಫ್ ವಿ ಆರ್ ನಾಟ್ ಸೇಯಿಂಗ್ ದಟ್ ಮನೇಲಿ ಕೂತ್ಕೊಂಡಿದ್ರೆ ನಿಂಗೆ ದುಡ್ಡು ಬರುತ್ತಪ್ಪ ಅಂತ ಆಲ್ಸೋ ವಿ ಆರ್ ನಾಟ್ ಸೇಯಿಂಗ್ ಬಟ್ ಅಟ್ ದಿ ಸೇಮ್ ಟೈಮ್ ವಿ ಆರ್ ನಾಟ್ ಟ್ರೈಂಗ್ ಲೈಕ್ 22 ಅವರ್ ಕೆಲಸ ಮಾಡಪ್ಪ ಅಂತ ಹೇಳ್ತಾ ಇಲ್ಲ ದೇ ಶುಡ್ ಬಿ ಸಮ್ ಟ್ರೇಡ್ ಆಫ್ ದೇ ಶುಡ್ ಬಿ ಸಮ್ ವರ್ಕ್ ಲೈಫ್ ಬ್ಯಾಲೆನ್ಸ್ ದೇ ಶುಡ್ ಬಿ ಸಮಥಿಂಗ್ ವಿಚ್ ಇಸ್ ಫಾರ್ ಎವ್ರಿಬಡಿ ಲೈಕ್ ವೆನ್ ದ ಕಂಟ್ರಿ ಇಸ್ ಡೆವಲಪಿಂಗ್ ಅಂತ ಬಂದಾಗ ದಟ್ ಲಾಸ್ಟ್ ಪರ್ಸನ್ ಹೂ ಎವರ್ ಇಸ್ ಕನ್ಸರ್ನ್ ವಿತ್ ದ ಗವರ್ಮೆಂಟ್ ಆಫ್ ಇಂಡಿಯಾ ಆರ್ ವಿತ್ ದ ವೆಲ್ಫೇರ್ ಸ್ಟೇಟ್ ದಟ್ ಪರ್ಸನ್ ಲೈಫ್ ಶುಡ್ ಬಿ ಸೀಯಿಂಗ್ ಸಮ್ ವಾಟ್ ಲೈಟ್ ಆಫ್ ದ ಡೇ ಆರ್ ಸಮ್ ವಾಟ್ ಬೆಟರ್ಮೆಂಟ್ ಅದಿಲ್ಲ ಯಾರೋ ಸಿಟಿಲಿ ಇರೋರು ಡೆವಲಪ್ ಆಗ್ತಿದ್ದಾರೆ ಇಲ್ಲ ಇನ್ಯಾರೋ ಡೆವಲಪ್ ಆಗ್ತಿದ್ದಾರೆ ಅಂಡ್ ದಟ್ ಲಾಸ್ಟ್ ಪರ್ಸನ್ ಹೂ ವಾಸ್ ಲೈಕ್ ಏನು 1947 ಅಲ್ಲಿದ್ದ ಇವತ್ತು ಅದೇ ಇದಾನೆ ಅಂತಂದ್ರೆ ದೇರ್ ಇಸ್ ನೋ ಪಾಯಿಂಟ್ ಇನ್ ಡೂಯಿಂಗ್ ದಿಸ್ ಕೈಂಡ್ ಆಫ್ ಎ ಡೆವಲಪ್ಮೆಂಟ್ ಸೊ ವೆನ್ ವಿ ಸೇ ಹ್ಯೂಮನ್ ಡೆವಲಪ್ಮೆಂಟ್ ವಿ ಮೀನ್ ಎಜುಕೇಶನ್ ವಿ ಮೀನ್ ಹೆಲ್ತ್ ಕರೆಕ್ಟ್ ಆರ್ ನಾಟ್ ಸರ್ ಹಲೋ ಎಸ್ ಸರ್ ವಿ ಮೀನ್ ಎಜುಕೇಶನ್ ವಿ ಮೀನ್ ಹೆಲ್ತ್ ಅಂಡ್ ವಿ ಮೀನ್ ಮೆನಿ ಅದರ್ ಥಿಂಗ್ಸ್ ಅದರಲ್ಲಿ ಇನ್ ಸ್ಪೆಸಿಫಿಕ್ ಟು ಹೂಮ್ ಡೂ ವಿ ವಾಂಟ್ ಟು ಅಡ್ರೆಸ್ ದಿಸ್ ಅಂತ ಬಂದಾಗ ವಿತ್ ರೆಸ್ಪೆಕ್ಟ್ ಟು ವಲ್ನರಬಲ್ ಸೆಕ್ಷನ್ಸ್ ಸೇ ಫಾರ್ ಎಕ್ಸಾಂಪಲ್ ಶೆಡ್ಯೂಲ್ಡ್ ಕ್ಯಾಸ್ಟ್ ಶೆಡ್ಯೂಲ್ಡ್ ಟ್ರೈಬ್ ವುಮೆನ್ ಆರ್ ಗರ್ಲ್ ಚೈಲ್ಡ್ ಎರಡು ತಗೊಂಡ್ಬೇಕಾದ್ರೆ ಅಂಡ್ ದೆನ್ ದ ಚಿಲ್ಡ್ರನ್ ಕರೆಕ್ಟಾ ಸೊ ಈ ಸೆಕ್ಟರ್ಸ್ನ ಹೌ ಈಸ್ ದೇರ್ ಎಜುಕೇಶನ್ ಹೌ ಈಸ್ ದೇರ್ ಹೆಲ್ತ್ ಹೌ ಈಸ್ ದೇರ್ ಅದರ್ ಇಂಡಿಕೇಟರ್ಸ್ ಎಲ್ಲಾನು ನೋಡೋದು ಈಸ್ ದ ಕೋರ್ ಅಜೆಂಡಾ ಆಫ್ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಆರ್ ಹ್ಯೂಮನ್ ಡೆವಲಪ್ಮೆಂಟ್ ಕ್ಲಿಯರ್ ಎಸ್ ಸರ್ ಸೊ ಟುಡೇಸ್ ಟಾಪಿಕ್ ಹ್ಯೂಮನ್ ಡೆವಲಪ್ಮೆಂಟ್ ಸೊ ಇಫ್ ಐ ಆಸ್ಕ್ ಎ ಸಿಂಪಲ್ ಕ್ವೆಶನ್ ಫ್ರಮ್ ಟೈಮ್ ಆಫ್ ಅವರ್ ಇಂಡಿಪೆಂಡೆನ್ಸ್ ದ ಹೆಲ್ತ್ ಪ್ಯಾರಾಮೀಟರ್ಸ್ ಅಂಡ್ ದ ಓವರ್ಆಲ್ ಎಜುಕೇಶನಲ್ ಪ್ಯಾರಾಮೀಟರ್ಸ್ ಇನ್ ಕರ್ನಾಟಕ ಅಂಡ್ ಅಟ್ ನ್ಯಾಷನಲ್ ಲೆವೆಲ್ ಆಲ್ಸೋ ಆರ್ ಸೀಯಿಂಗ್ ಎ ಡೆವಲಪಿಂಗ್ ಟ್ರಜೆಕ್ಟರಿ ಆರ್ ಸೀಯಿಂಗ್ ಎ ಇನ್ಕ್ರೀಸಿಂಗ್ ಟ್ರಜೆಕ್ಟರಿ ಟ್ರೂ ಆರ್ ಫಾಲ್ಸ್ ಟ್ರೂ ಸರ್ ಟ್ರೂ ಸರ್ ಟ್ರೂ ಸರ್ ಟ್ರೂ ಸೊ ವಿ ಆರ್ ಏಬಲ್ ಟು ಸೀ ಬೆಟರ್ ಥಿಂಗ್ಸ್ ಕರೆಕ್ಟ್ ಆರ್ ನಾಟ್ ಸರ್ ಹೌದು ಸರ್ ಎಸ್ ಸರ್ ಎಸ್ ಸರ್ ಸೊ ವಿ ಆರ್ ಏಬಲ್ ಟು ಸೀ ಬೆಟರ್ ಥಿಂಗ್ಸ್ ಸೊ ಹೌ ಬೆಟರ್ ವೆದರ್ ಇಟ್ ಈಸ್ ರಿಯಲಿ ಗುಡ್ ನಾವು ಅನ್ಕೊಂಡಷ್ಟು ಬಂದಿದ್ಯಾ ಬಂದಿಲ್ವಾ ದಟ್ ಈಸ್ ದ ಸ್ಟೋರಿ ಸರ್ ಸೊ ದ ಫಸ್ಟ್ ಪ್ಯಾರಾಮೀಟರ್ ದಟ್ ವಿ ಸೀ ಈಸ್ ಅವರ್ ಡೆಮೋಗ್ರಫಿಕ್ ಇಂಡಿಕೇಟರ್ಸ್ ಓನ್ಲಿ ವಿಚ್ ವಿಲ್ ಸೀ ನೌ ಎಸ್ ಸರ್ ವಾಟ್ ಈಸ್ ದ ಬರ್ತ್ ರೇಟ್ ಸರ್ ಕರ್ನಾಟಕದು ಸರ್ ಇದು ಈ ಲಾಸ್ಟ್ ಒನ್ ಸೊ 16.5 ಇಸ್ ದ ಬರ್ತ್ ರೇಟ್ ಅಂಡ್ 16.2 ಇಸ್ ದ ಡೆತ್ ರೇಟ್ ಮೆಟರ್ನಲ್ ಮೋರ್ಟಾಲಿಟಿ ರೇಟ್ ವಿಚ್ ಇಸ್ ಬೇಸಿಕಲಿ ಫಾರ್ ಎವರಿ 1 lakh ಲೈವ್ ಬರ್ತ್ ಒಂದು ಲಕ್ಷ ಲೈವ್ ಬರ್ತ್ ಗೆ ಮೆಟರ್ನಲ್ ಮೋರ್ಟಾಲಿಟಿ ರೇಟ್ ಇಸ್ 69 ಸಿ ಡಿಕ್ರೀಸಿಂಗ್ ಟ್ರೆಂಡ್ ಬರ್ತಾ ಇದೆ ಅಲ್ವಾ ಸರ್ ಇದು ಕಮ್ಮಿ ಆಗ್ತಾ ಇದೆ ಕಮ್ಮಿ ಆಗ್ತದೆ ಇನ್ಫ್ಯಾಂಟ್ ಮೋರ್ಟಾಲಿಟಿ ಫಾರ್ ಎವರಿ 1000 ಲೈವ್ ಬರ್ತ್ಸ್ 1000 ಜನ ಮಕ್ಕಳು ಇದ್ದಾಗ ಇನ್ಫ್ಯಾಂಟ್ ಮೋರ್ಟಾಲಿಟಿ ಎಷ್ಟು ಆಗ್ತಾ ಇದೆ ಸಿ ಓವರ್ ಎ ಪೀರಿಯಡ್ ಆಫ್ ಟೈಮ್ ದ ನಂಬರ್ ಆಫ್ ಡೆತ್ಸ್ ಆರ್ ಡಿಕ್ರೀಸಿಂಗ್ ಆರ್ ನಾಟ್ ಡಿಕ್ರೀಸಿಂಗ್ ಸರ್ ಡಿಕ್ರೀಸಿಂಗ್ ಸರ್ ಇದು ವರ್ಷದಲ್ಲಿ 39, 28, 26 ವೈ ದೇ ಆರ್ ಡಿಕ್ರೀಸಿಂಗ್ ಬಿಕಾಸ್ ಇನ್ಸ್ಟಿಟ್ಯೂಷನಲ್ ಡೆಲಿವರಿಗಳು ಮಾಡ್ತಾ ಇದೀವಿ ಇವಾಗ ಕರೆಕ್ಟಾ ಮೊದಲೆಲ್ಲ ಮನೆಯಲ್ಲೇ ಹೆರಿಗೆ ಆಗ್ತಾ ಇತ್ತು ಟುಡೇ ವಿ ಆರ್ ಡೂಯಿಂಗ್ ವಾಟ್ ಇಸ್ ಕಾಲ್ಡ್ ಆಸ್ ಇನ್ಸ್ಟಿಟ್ಯೂಷನಲ್ ಡೆಲಿವರಿ ಕರೆಕ್ಟಾ ಸರ್ ಎಸ್ ಸರ್ ಯಾ ನೆಕ್ಸ್ಟ್ ಅರ್ಲಿಯರ್ ಅನಿಮಿಕ್ ಪ್ರಾಬ್ಲಮ್ ಆಗ್ತಾ ಇತ್ತು ಲೈಕ್ ಐರನ್ ಕಡಿಮೆ ಇರೋದಿರ್ಬೋದು ಸೊ ಯು ಆರ್ ಗಿವಿಂಗ್ ಐರನ್ ಟ್ಯಾಬ್ಲೆಟ್ಸು ಫೋಲಿಕ್ ಆಸಿಡ್ ಟ್ಯಾಬ್ಲೆಟ್ಸು ಆಶಾ ವರ್ಕರ್ಸ್ ಇಂದ ಅದನ್ನೊಂದು ಮಾನಿಟರಿಂಗ್ ಮಾಡೋದಿರ್ಬೋದು ಇಲ್ಲ 3 ತಿಂಗಳು ಫ್ರೀಯಾಗಿ ಊಟ ಕೊಡೋದಿರ್ಬೋದು ಆರ್ ಮಿಡ್ ಡೇ ಮೀಲ್ಸ್ ಕೊಡೋದಿರ್ಬೋದು ಅಂಡ್ ಪ್ರೀ ನೇಟಲ್ ಆಂಟಿನೇಟಲ್ ಚೆಕ್ಅಪ್ಸ್ ಮಾಡೋದಿರ್ಬೋದು ಬಿಕಾಸ್ ಆಫ್ ಆಲ್ ದೀಸ್ ಥಿಂಗ್ಸ್ ಅವರ್ ಎಮ್ ಎಮ್ ಆರ್ ಐ ಎಮ್ ಆರ್ ಅಂಡ್ ವಾಟ್ ಎವರ್ ಅದರ್ ಥಿಂಗ್ಸ್ ವಿ ಆರ್ ಗೋಯಿಂಗ್ ಟು ಸೀ ನೌ ದೇ ಆರ್ ಕಮಿಂಗ್ ಡೌನ್ ಆರ್ ನಾಟ್ ಕಮಿಂಗ್ ಡೌನ್ ಸರ್ ಸೊ ಇಫ್ ಯು ಹ್ಯಾವ್ ಟು ಅಪ್ರಿಷಿಯೇಟ್ ಅವರ್ ಪ್ರೋಗ್ರಾಮ್ಸ್ ವಿಚ್ ಯು ಆರ್ ಗೋಯಿಂಗ್ ಟು ಲರ್ನ್ ಲೇಟರ್ ಅಂತ ಅಂದ್ರೆ ಸರ್ ಇದನ್ನ ಏನ್ ಪ್ರಯೋಜನ ಸರ್ ಇದೆಲ್ಲ ಮಾಡ್ತಾ ಇರೋದ್ರಿಂದ ಅಂತಂದ್ರೆ ಸಿ ವಿ ಕ್ಯಾನ್ ಸಿ ದ ಡೇಟಾ ಇಯರ್ ಸಿ 97 ಜನ ದೇ ಯೂಸ್ ಟು ಡೈ ಅಂತ ಬಂದ್ರೆ ಟುಡೇ ಓವರ್ ಎ ಪೀರಿಯಡ್ ಆಫ್ 7-8 ಇಯರ್ಸ್ ವಿ ಹ್ಯಾವ್ ರಿಡ್ಯೂಸ್ಡ್ ಇಟ್ ಟು 69 ಹ್ಯಾಪಿ ಓನ್ಲಿನಾ ನಂಬರ್ ಆಫ್ ಚಿಲ್ಡ್ರನ್ ಇನ್ಫ್ಯಾಂಟ್ ಮೋರ್ಟಾಲಿಟಿ ತಗೊಂಡಾಗ ಅಂಡರ್ ಫೇ ಮೋರ್ಟಾಲಿಟಿ ತಗೊಂಡಾಗ ಸಿ 31 ಕಿಡ್ಸ್ ಯೂಸ್ ಟು ಡೈ ಬಿಫೋರ್ 5 ಇಯರ್ಸ್ ಟುಡೇ ವಿ ಆರ್ ಗೆಟಿಂಗ್ ಇಟ್ ಟು 21 ಸೊ ಅದರಿಂದ ಕಡಿಮೆ ಮಾಡಬಹುದು ಕರೆಕ್ಟ್ ಆರ್ ನಾಟ್ ಸರ್ ಹೌದು ಸರ್ ದಟ್ ಈಸ್ ದ ಥಿಂಗ್ ಸರ್ ಅಂಡ್ ದೆನ್ ವಿ ಹ್ಯಾವ್ ವಾಟ್ ಈಸ್ ಕಾಲ್ಡ್ ಆಸ್ ಆವರೇಜ್ ಲೈಫ್ ಎಕ್ಸ್ಪೆಕ್ಟೆನ್ಸಿ ಸೊ ವೆನ್ ವಿ ಸೇ ಆವರೇಜ್ ಲೈಫ್ ಎಕ್ಸ್ಪೆಕ್ಟೆನ್ಸಿ ಮೇಲ್ ಜಾಸ್ತಿ ಇದೆಯಾ ಫಿಮೇಲ್ ಜಾಸ್ತಿ ಇದೆಯಪ್ಪ ಫಿಮೇಲ್ಸ್ ಆಲ್ವೇಸ್ ಫೀಮೇಲ್ಸ್ ಔಟ್ ಲಿವ್ ದ ಮೇಲ್ ಸರ್ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಸೊ ಬೇಸಿಕಲಿ
ಫಿಮೇಲ್ ಲೈಫ್ ಎಕ್ಸ್ಪೆಕ್ಟೆನ್ಸಿ ಜಾಸ್ತಿ ಇದೆ. ಅವ್ರು 70.9, ಇವ್ರು 67.9, 3 ವರ್ಷ ದೇ ಆರ್ ಹ್ಯಾವಿಂಗ್ ಅ ಗ್ರೇಟರ್ ಏಜ್. ಕ್ಲಿಯರ್ ಸರ್? ಎಸ್ ಸರ್. ಸೊ ಇದ್ರಲ್ಲಿ ಇರೋಂತ ಅಷ್ಟೂ ಯು ಪೀಪಲ್ ನೀಡ್ ಟು ಬೈ ಹಾರ್ಟ್ ಸರ್. ಒಂದೂ ಬಿಡೋಷ್ಟಿಲ್ಲ, ಎವ್ರಿಥಿಂಗ್ ಯು ಹ್ಯಾವ್ ಟು ಬೈ ಹಾರ್ಟ್. ಇಸ್ ಕ್ಲಿಯರ್ ಸರ್? 2020 ಮಾತ್ರ ಗೊತ್ತಾದ್ರೆ ಸಾಕಲ್ವಾ ಸರ್ ನಮ್ಗೆ? ಸಾಕು ಸಾಕು ಮೇಡಮ್, ಓನ್ಲಿ 2020. ಓಕೆ ಸರ್, ಓಕೆ, ಥ್ಯಾಂಕ್ ಯು ಸರ್. ದಿಸ್ ಇಸ್ ದ ರೀಸೆಂಟ್, ಯಾ ಮೇಡಮ್, ದಿಸ್ ಇಸ್ ದ ರೀಸೆಂಟ್ ಡೇಟಾ ವಿಚ್ ವಿ ಆರ್ ಹ್ಯಾವಿಂಗ್ ಅಷ್ಟೇ. ಸೊ 2022 ಯು ಹ್ಯಾವ್ ಟು ಬೈ ಹಾರ್ಟ್ ಅಷ್ಟೇ. ಓಕೆ ಓಕೆ ಸರ್, ಸೂಪರ್ ಸರ್. ಸೊ ಟೋಟಲ್ ಆಗಿ IMR MMR ಎವ್ರಿಥಿಂಗ್ ವಿ ಹ್ಯಾವ್ ಲರ್ನ್ಡ್ ಅಷ್ಟು ಗೊತ್ತಿದ್ರೆ ನಿಮ್ಗೆ ಸಾಕು ಸರ್, ಇನ್ನೇನಾದ್ರು ಬೇಕಾಗಿಲ್ಲ. ಅಂಡ್ ಸೇಮ್ ಥಿಂಗ್, ಇನ್ನೊಂದು ಟೇಬಲ್ ಸೇಮ್ ಥಿಂಗ್ ಹೇಳುತ್ತೆ, ಲೈಕ್ IMR MMR ಅಂಡರ್ 5 ಸೇಮ್ ಥಿಂಗ್, ಅದಕ್ಕೆ ಇನ್ನೇನು ಬೇಕಾಗಿಲ್ಲ. ಸೊ ಇದನ್ನ ಇವಾಗೆಲ್ಲ ಸರಿ ಮಾಡೋದಕ್ಕೆ ವಾಟ್ ಈಸ್ ದಟ್ ವಿ ಹ್ಯಾವ್ ಡೂಯಿಂಗ್, ವಾಟ್ ಆರ್ ದ ಸ್ಕೀಮ್ಸ್ ದಟ್ ವಿ ಹ್ಯಾವ್ ಇಂಟ್ರೊಡ್ಯೂಸ್ಡ್, ಕರೆಕ್ಟ್ ಅಲ್ವಾ ಸರ್? ಸರ್ ಸೊ ವಾಟ್ ಇಸ್ ದ ಫಸ್ಟ್ ಪ್ರೋಗ್ರಾಮ್ ಸರ್? ಜನನಿ ಶಿಶು ಸುರಕ್ಷಾ ಕಾರ್ಯಕ್ರಮ. ಜನನಿ ಶಿಶು ಸುರಕ್ಷಾ ಕಾರ್ಯಕ್ರಮ. ಸೊ ಏನ್ ಮಾಡುತ್ತೆ ಸರ್ ಈ ಪ್ರೋಗ್ರಾಮು, ಜನನಿ ಶಿಶು ಸುರಕ್ಷಾ ಪ್ರೋಗ್ರಾಮ್ ಏನ್ ಮಾಡುತ್ತೆ ಸರ್? ಸ್ಕ್ರೀನ್ ಸ್ಟಕ್ ಆಗಿದೆ ಸರ್, ನಾಟ್ ಶೂರ್. ಸ್ಕ್ರೀನ್ ಸ್ಟಕ್ ಆಗಿದ್ಯಾ? ನೀವೇನು ಬರ್ದಿಲ್ಲ ಅಂದ್ರೆ ಸ್ಟಕ್ ಆಗಿದೆ ಅಂತ ಸರ್, ಬರ್ದಿದ್ರೆ ಸ್ಟಕ್ ಆಗಿದೆ. ಅಲ್ಲ ನಿಮ್ಗೆ ಇವಾಗ ಕಾಣಿಸ್ತಾ ಇದೆಯಾ? ಐ ಆಮ್ ರೈಟಿಂಗ್ ಸಮಥಿಂಗ್. ಎಸ್ ಸರ್. ಹಾ ಅಷ್ಟೇ ಸರ್, ಇನ್ನೇನು ಬರ್ದಿಲ್ಲ, ಇಷ್ಟೇ ಸ್ಟಕ್ ಆಗಿದೆ. ಐ ಆಮ್ ನಾಟ್ ರೈಟಿಂಗ್ ಎನಿಥಿಂಗ್ ಫರ್ದರ್, ಜಸ್ಟ್ ಐ ಆಮ್ ಆಸ್ಕಿಂಗ್ ಯು ಜನನಿ ಶಿಶು ಸುರಕ್ಷಾ ಕಾರ್ಯಕ್ರಮ ಏನ್ ಮಾಡುತ್ತೆ ಅಂತ ಕೇಳ್ತಾ ಇದ್ದಾರೆ. ಸರ್ ಇದು ಪ್ರೆಗ್ನೆಂಟ್ ವುಮೆನ್ ಗೆ 3 months ಆನ್ವರ್ಡ್ಸ್ ಇಂದ ಎಲ್ಲಾ ರೀತಿಯಾದಂತ ಇಂಜೆಕ್ಷನ್ ಅದ್ರ ಬಗ್ಗೆ ಎಲ್ಲ ಗೈಡ್ ಲೈನ್ಸ್ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ ಸರ್. ನಂತರ ಫುಡ್ ಎಲ್ಲ ಕೊಡುತ್ತೆ ಸರ್, ಲೈಕ್ ಯಾವ್ಯಾವ ಅದು ಮಾತೃವಂದನ ಆಯ್ತಲ್ಲ ಮೇಡಮ್, ಅದು ಹಲೋ ಲೈಕ್ ಫುಡ್ ಎಲ್ಲ ಕೊಡೋದಲ್ಲ, ಮಾತೃಪೂರ್ಣ ಮಾತೃವಂದನ ಅದು ಆಯ್ತಲ್ಲ ಫುಡ್ ಎಲ್ಲ ಕೊಡೋದು. ಇದ್ರಲ್ಲೂ ಇಂಜೆಕ್ಷನ್ ಎಲ್ಲ ಸಜೆಸ್ಟ್ ಮಾಡ್ತಾರಲ್ಲ ಸರ್, ಯಾವ್ಯಾವ ತಿಂಗಳಲ್ಲಿ ಯಾವ್ಯಾವ ರೀತಿ ಇಂಜೆಕ್ಷನ್ಸ್ ಎಲ್ಲ ಹಾಕೋಬೇಕು ಅಂತ ಹೇಳ್ಬಿಟ್ಟು. ಓಕೆ ಫೇರ್ ಎನಫ್, ಐ ವಿಲ್ ಟೇಕ್ ದಟ್ ದೆನ್. ಸೊ ಬೇಸಿಕಲಿ ದಿಸ್ ಜನನಿ ಶಿಶು ಸುರಕ್ಷಾ ಕಾರ್ಯಕ್ರಮ ಇದು 2012 ಅಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ರು ಸರ್. ಏನಕ್ಕಪ್ಪ ಇದು ಇಂಟ್ರೊಡ್ಯೂಸ್ ಮಾಡಿದ್ದು ಅಂತ ಅಂದ್ರೆ, ಔಟ್ ಆಫ್ ಪಾಕೆಟ್ ಎಕ್ಸ್ಪೆಂಡಿಚರ್ ಏನಿದೆ, ಔಟ್ ಆಫ್ ಪಾಕೆಟ್ ಎಕ್ಸ್ಪೆಂಡಿಚರ್ ಅದನ್ನ ಕಡಿಮೆ ಮಾಡೋದಕ್ಕೆ ಟುವರ್ಡ್ಸ್ ದ ನ್ಯೂ ಸಿಕ್ ಬಾರ್ನ್ ಚಿಲ್ಡ್ರನ್. ಆರ್ ಗೆಟಿಂಗ್ ಇಟ್ ಸರ್? ಎಸ್ ಸರ್. ಓಕೆ ಸೊ ಬೇಸಿಕಲಿ ಜನನಿ ಶಿಶು ಸುರಕ್ಷಾ ಕಾರ್ಯಕ್ರಮ ಏನಿದೆ, ನಿಮ್ಮ ಡ್ರಗ್ಸ್ ಇರ್ಬೋದು, ಆರ್ ಔಷಧಿಗಳಿರ್ಬೋದು, ಆರ್ ಮೆಡಿಕಲ್ ಟೆಸ್ಟ್ ಚೆಕ್ಅಪ್ ಮಾಡಿಸೋದಿರ್ಬೋದು, ಆರ್ ಇವನ್ ಲೈಕ್ ಆಂಬುಲೆನ್ಸ್ ಅಲ್ಲಿ ಟ್ರಾನ್ಸ್ಪೋರ್ಟ್ ರೆಫರಲ್ ಟ್ರಾನ್ಸ್ಪೋರ್ಟ್ ಮಾಡೋದಿರ್ಬೋದು, ಎವ್ರಿಥಿಂಗ್ ಇಸ್ ಪ್ರೊವೈಡೆಡ್ ಇನ್ ದಿಸ್ ಜನನಿ ಶಿಶು ಸುರಕ್ಷಾ ಕಾರ್ಯಕ್ರಮ. ಕ್ಲಿಯರ್ ಸರ್? ಸರ್. ಹಲೋ ಸೂಪರ್, ಇದು ಫಸ್ಟ್ ಬಂತು ಸರ್. ಸೆಕೆಂಡ್ ಒಂದ್ ಬಂದು ನ್ಯೂಟ್ರಿಷನಲ್ ಇಂಟರ್ವೆನ್ಷನ್ ಅಂತೇಳಿ. ಸೊ ಬೇಸಿಕಲಿ ಇದು ಅನಿಮಿಯಾ ಮುಕ್ತ ಪೌಷ್ಟಿಕ ಕರ್ನಾಟಕ, ಅನಿಮಿಯಾ ANAEMIA ಅನಿಮಿಯಾ ಮುಕ್ತ ಪೌಷ್ಟಿಕ ಕರ್ನಾಟಕ, ಅನಿಮಿಯಾ ಮುಕ್ತ ಪೌಷ್ಟಿಕ ಕರ್ನಾಟಕ. ಸೊ ಅಂಡರ್ ದಿಸ್ ಸ್ಕೀಮ್ ಏನಪ್ಪ ಮಾಡ್ತಿದ್ದಾರೆ ಅವರು, ಅನಿಮಿಯಾ ಮುಕ್ತ ಪೌಷ್ಟಿಕ ಕರ್ನಾಟಕ ಸ್ಕೀಮ್ ಕೆಳಗಡೆ ಅಂತ ಅಂದ್ರೆ, ಐರನ್ ಲೈಕ್ ಪ್ರೊಫೈಲಾಕ್ಟಿಕ್ ಐರನ್ ಅಂಡ್ ಫೋಲಿಕ್ ಆಸಿಡ್ ಸಿರಪ್ ಕೊಡ್ತಾರೆ, ಸಿರಪ್ ಇನ್ಕ್ಲೂಡಿಂಗ್ ಫೋಲಿಕ್ ಆಸಿಡ್ ಅಂಡ್ ಐರನ್, ಇದೆರಡನ್ನೂ ಸಿರಪ್ ಕೊಡ್ತಾರೆ. ಯಾರು ಕೊಡ್ತಾರೆ? 6 months ಇಂದ 5 ವರ್ಷ ಇರುವಂತಹ ಮಕ್ಕಳಿಗೆ ಕೊಡ್ತಾರೆ. ಟು ವಾಟ್? ಅನಿಮಿಯಾನ ಕಡಿಮೆ ಮಾಡೋದಕ್ಕೆ. ಅನಿಮಿಯಾ ಮುಕ್ತ ಪೌಷ್ಟಿಕ ಕರ್ನಾಟಕ. ಇಸ್ ಇಟ್ ಕ್ಲಿಯರ್ ಸರ್? 6 months ಇಂದ 5 years ಸರ್? 6 months ಇಂದ 5 years ವರೆಗೂ ಕೊಡ್ತಾರೆ ಸರ್. ಓಕೆ ಡನ್, ಸೂಪರ್ ಸರ್. ಇದು ಅಲ್ದಿರಾ, ದೇರ್ ಆರ್ ಮಲ್ಟಿಪಲ್ ಥಿಂಗ್ಸ್ ದಟ್ ಆರ್ ಬೀಯಿಂಗ್ ಡನ್ ಸರ್. ಅದು ಜಸ್ಟ್ ನಿಮ್ಗೆ ಗೊತ್ತಿದ್ರೆ ಸಾಕು, ಮೈನ್ಸ್ ಅಲ್ಲಿ ಇದನ್ನ ಆನ್ಸರ್ ಬರ್ಕೊಳ್ಳೋದಕ್ಕೆ ಯೂಸ್ ಆಗುತ್ತೆ. ಪ್ರಿಲಿಮ್ಸ್ ಅಲ್ಲಿ ದೇರ್ ಇಸ್ ನೋ ಡೇಟಾ ಫಾರ್ ಅಸ್ ಇಯರ್. ಏನದು? ನ್ಯಾಷನಲ್ ವೆಕ್ಟಾರ್ ಬೋರ್ನ್ ಡಿಸೀಸಸ್ ಕಂಟ್ರೋಲ್ ಪ್ರೋಗ್ರಾಮ್. ವೆಕ್ಟಾರ್ ಬೋರ್ನ್ ಡಿಸೀಸಸ್ ಯಾವುದು? ಮಲೇರಿಯಾ, ಡೆಂಗ್ಯು, ಚಿಕನ್ ಗುನ್ಯಾ, ಇತರ ಪ್ರೋಗ್ರಾಮ್ಸ್, ಇತರ ಡಿಸೀಸಸ್ ಇದೆಯಲ್ಲ ಸರ್, ಅದಕ್ಕೆಲ್ಲ ಒಂದೊಂದು ವೆಕ್ಟಾರ್ ಇದೆ. ವೆಕ್ಟಾರ್ ಅಂದ್ರೆ ಏನು? ಸಮಥಿಂಗ್ ವಿಚ್ ಕ್ಯಾರೀಸ್ ದ ಡಿಸೀಸ್.
ಸೊ ವೆಕ್ಟಾರ್ ಬೋನ್ ಡಿಸೀಸಸ್ ಏನಿದೆ ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ಲೈಕ್ ಚಿಕನ್ ಗುನ್ಯಾ, ಡೆಂಗ್ಯೂ, ಜಫನೀಸ್ ಎನ್ಸೆಫಲೈಟಿಸ್, ಮಲೇರಿಯಾ, ಫಿಲೇರಿಯಾ ಇದನ್ನ ಕಡಿಮೆ ಮಾಡೋದಕ್ಕೆ ನ್ಯಾಷನಲ್ ಪ್ರೋಗ್ರಾಮ್ ಇದೆ. ದಟ್ ಪ್ರೋಗ್ರಾಮ್ ಇಸ್ ಕಾಲ್ಡ್ ಆಸ್ ನ್ಯಾಷನಲ್ ವೆಕ್ಟಾರ್ ಬೋರ್ ಡಿಸೀಸ್ ಕಂಟ್ರೋಲ್ ಪ್ರೋಗ್ರಾಮ್. ಅದು ಬಿಟ್ಟರೆ ವಿ ಹ್ಯಾವ್ ಸೆಕೆಂಡ್ ಪ್ರೋಗ್ರಾಮ್ ವಿಚ್ ಇಸ್ ಕಾಲ್ಡ್ ಆಸ್ ನ್ಯಾಷನಲ್ ಟ್ಯೂಬರ್ಕ್ಯುಲೋಸಿಸ್ ಕಂಟ್ರೋಲ್ ಪ್ರೋಗ್ರಾಮ್. ಸೊ ಇಂಡಿಯಾ ಈಸ್ ಹ್ಯಾವಿಂಗ್ ದ ಹೈಯೆಸ್ಟ್ ಟ್ಯೂಬರ್ಕ್ಯುಲೋಸಿಸ್ ಏನೋ ಇನ್ಸಿಡೆನ್ಸ್. ಸೊ ಅದಕ್ಕೋಸ್ಕರ ನಾವು ಅದನ್ನ ಕಡಿಮೆ ಮಾಡೋದಕ್ಕೆ ಇಂಡಿಯಾದಲ್ಲಿ ಟಿಬಿ ಇಸ್ ಎ ನೋಟಿಫೈಯಬಲ್ ಡಿಸೀಸ್. ಸೊ ದಟ್ ಈಸ್ ವೈ ನ್ಯಾಷನಲ್ ಟ್ಯೂಬರ್ಕ್ಯುಲೋಸಿಸ್ ಕಂಟ್ರೋಲ್ ಪ್ರೋಗ್ರಾಮ್ ನಾವು ಸ್ಟಾರ್ಟ್ ಮಾಡಿದೀವಿ. ಅದರಲ್ಲಿ ನಮ್ದು ಟಾರ್ಗೆಟ್ ಏನಪ್ಪಾ ಅಂತಂದ್ರೆ ಟೋಟಲ್ ಮೋರ್ಟಾಲಿಟಿನ ಝೀರೋ ಮಾಡಬೇಕು ಅನ್ನೋದು ನಮ್ದು ಟಾರ್ಗೆಟ್. ಟಾರ್ಗೆಟಿಂಗ್ ಇಟ್ಸ್ ದ ಡೆತ್ಸ್ ಬಿಕಾಸ್ ಆಫ್ ದಿಸ್ ಒನ್ ಏನಿದೆ ಅದನ್ನ ಝೀರೋ ಮಾಡಬೇಕು ಅನ್ನೋದು ನಮ್ಮ ಟಾರ್ಗೆಟ್. ಅಂಡ್ ಇವತ್ತಿಗೆ ನಮ್ಮ ಸಕ್ಸಸ್ ರೇಟ್ ಎಷ್ಟಿದೆಯಪ್ಪ ಟಿಬಿ ದಲ್ಲಿ ಅಂತಂದ್ರೆ 84.5% ಇಸ್ ದ ಸಕ್ಸಸ್ ರೇಟ್. ಆರ್ ಗೆಟಿಂಗ್ ಇಟ್ ಸರ್? ಹಲೋ, ಅದು ಬಂದು ನ್ಯಾಷನಲ್ ಟ್ಯೂಬರ್ಕ್ಯುಲೋಸಿಸ್ ಕಂಟ್ರೋಲ್ ಪ್ರೋಗ್ರಾಮ್ ಸರ್. ನೆಕ್ಸ್ಟ್ ಮಂತ್ ಸರ್, ವಾಟ್ ಇಸ್ ದಿಸ್ ಯು ಹ್ಯಾವ್ ರಿಟನ್ ಸರ್? ಎಂಡಿ ಯಾವುದು ಮೇಡಮ್? ಇದಾ ಝೀರೋ ಸಮಥಿಂಗ್ ಎನ್ಟಿಸಿಪಿ ಸರ್ ಪ್ರೋಗ್ರಾಮ್. ಮೋರ್ಟಾಲಿಟಿ, ಮೋರ್ಟಾಲಿಟಿ ಶುಡ್ ಬಿ ಝೀರೋ. ಲೈಕ್ ಟೋಟಲ್ ನಂಬರ್ ಆಫ್ ಡೆತ್ಸ್ ಬಿಕಾಸ್ ಆಫ್ ದಿಸ್ ನ್ಯಾಷನಲ್ ಟ್ಯೂಬರ್ಕ್ಯುಲೋಸಿಸ್ ಕಂಟ್ರೋಲ್ ಪ್ರೋಗ್ರಾಮ್ ಅದೇನಿದೆ, ಡೆತ್ಸ್ ಬಿಕಾಸ್ ಆಫ್ ಟ್ಯೂಬರ್ಕ್ಯುಲೋಸಿಸ್ ವಿ ಹ್ಯಾವ್ ಟು ರಿಡ್ಯೂಸ್ ಇಟ್ ಟು ಝೀರೋ. ಬೈ ವಿಚ್ ಇಯರ್ ಸರ್? ವಿಚ್ ಇಯರ್ ದ ಟಾರ್ಗೆಟ್ ಇರಬೇಕು 2030 ಅಂತ ಕೊಟ್ಟಿದ್ರು, ಬಟ್ ಆಗ್ತಾ ಇಲ್ಲ ನಮ್ಮ ಕೈಲಿ ಮಾಡೋದಕ್ಕೆ. ಓಕೆ ಸರ್. ಬಿಕಾಸ್ ಇಫ್ ಯು ಟೇಕ್ ಅಟ್ ದ ಟೋಟಲ್ ವರ್ಲ್ಡ್ ಇನ್ಸಿಡೆನ್ಸ್ ಆಫ್ ಟಿಬಿ ತಗೊಂಡ್ರೆ ಇಂಡಿಯಾ ಇಸ್ ಹೋಮ್ ಟು 70%. ಸೊ ಐ ಮೀನ್ ಲೈಕ್ 70% ಇದೆ ಅಂತ ಮಾತ್ರಕ್ಕೆ ಇಟ್ ಇಸ್ ನಾಟ್ ದಟ್ ಜಾಸ್ತಿ ಇದೆ ಅಂತ ಇಲ್ಲ, ದ ನಂಬರ್ಸ್ ಆರ್ ವೆರಿ ಲೆಸ್ ಓನ್ಲಿ, ಬಟ್ ದ ಥಿಂಗ್ ಇಸ್ ಪರ್ಸೆಂಟೇಜ್ ವೈಸ್ ಇಂಡಿಯಾ ಇಸ್ ಹ್ಯಾವಿಂಗ್ ಹೈಯೆಸ್ಟ್. ಓಕೆ ಓಕೆ ಸರ್. ನೆಕ್ಸ್ಟ್ ಒಂದು ಬಂದು ನ್ಯಾಷನಲ್ ಲೆಪ್ರಸಿ ಎರಾಡಿಕೇಶನ್ ಪ್ರೋಗ್ರಾಮ್. ಸೊ ಬೇಸಿಕಲಿ ಲೆಪ್ರಸಿ ಡಿಸೀಸ್ ಏನಿತ್ತು ಕರ್ನಾಟಕದಲ್ಲಿ, ವಿ ಆರ್ ರಿಡ್ಯೂಸ್ಡ್ ಇಟ್ ಲಾಟ್. ವೆನ್ ಐ ಸೇ ಲಾಟ್ ಅಂತ ಅಂದ್ರೆ ಸರ್, ಫಾರ್ 2015 ಅಲ್ಲಿ ಫಾರ್ 10,000 40 ವಾಸ್ ದ ಏನು ನಮ್ಮ ಪ್ರಿವೆಲೆನ್ಸ್, 40 ಫಾರ್ ಎವ್ರಿ 10,000 ಪಾಪ್ಯುಲೇಷನ್ ಇತ್ತು. ಟುಡೇ ವಿ ಹ್ಯಾವ್ ಡಿಕ್ರೀಸ್ಡ್ ಇಟ್ಟು 0.32 ಫಾರ್ ಎವ್ರಿ 10,000 ಪಾಪ್ಯುಲೇಷನ್. ಆರ್ ಗೆಟಿಂಗ್ ಇಟ್ ಸರ್? ಎಸ್ ಸರ್. ಸೊ ಆಲ್ಮೋಸ್ಟ್ ಕಡಿಮೆ ಮಾಡ್ಬಿಟ್ಟಿದೀವಿ. ಅಂಡ್ ಟುಡೇ ದಿಸ್ ಲೆಪ್ರಸಿ ಇಸ್ ಪ್ರಿವೆಲೆಂಟ್ ಇನ್ ಓನ್ಲಿ 8 ಡಿಸ್ಟ್ರಿಕ್ಟ್ಸ್ ಆಫ್ ಕರ್ನಾಟಕ. ಆರ್ ಗೆಟಿಂಗ್ ಇಟ್ ಸರ್? ಎಸ್ ಸರ್. ದಿಸ್ ಫಾರ್ ಕರ್ನಾಟಕ ಸ್ಟೇಟ್, ಸ್ಟೇಟ್ ಲೆವೆಲ್ ಆಮ್ ಟಾಕಿಂಗ್ ಸರ್ ಅಷ್ಟೇ. ಪ್ರೋಗ್ರಾಮ್ ಇಸ್ ನ್ಯಾಷನಲ್ ಲೆವೆಲ್ ಪ್ರೋಗ್ರಾಮ್ ಓನ್ಲಿ, ನ್ಯಾಷನಲ್ ಲೆಪ್ರೋಸಿ ಎರಡಿಕೇಶನ್ ಪ್ರೋಗ್ರಾಮ್ ಅದೇ ಇದೆ. ಕರ್ನಾಟಕ ಡೇಟಾ ಓನ್ಲಿ ಆಮ್ ಪ್ರೊವೈಡಿಂಗ್. ಕರ್ನಾಟಕದಲ್ಲಿ ಫಾರ್ ಎವ್ರಿ 10,000 ಪಾಪ್ಯುಲೇಷನ್ 40 ಯಾವ ವರ್ಷದಲ್ಲಿ 2015-16 ಇವಾಗ ವಿ ಹ್ಯಾವ್ ರೆಡ್ಯೂಸ್ಡ್ ದಟ್ ಟು 0.32 ಫಾರ್ ಎವ್ರಿ 10,000 ಪಾಪ್ಯುಲೇಷನ್ ಬೈ ದ ಎಂಡ್ ಆಫ್ 2023 ನಾವು ಕಡಿಮೆ ಮಾಡಿದೀವಿ. ಇವತ್ತು ಕರ್ನಾಟಕದಲ್ಲಿ 8 ಡಿಸ್ಟಿಕ್ ಅಲ್ಲಿ ಮಾತ್ರ ಇದೆ ಅಷ್ಟೇ ಲೆಪ್ರಸಿ. 8 ಡಿಸ್ಟಿಕ್ ಇದೆ, ಬಳ್ಳಾರಿ, ಬೀದರ್, ಬಳ್ಳಾರಿ ಅಂಡ್ ಬೀದರ್, ಚಾಮರಾಜನಗರ, ಬಳ್ಳಾರಿ, ಬೀದರ್, ಚಾಮರಾಜನಗರ, ಗದಗ, ಕೊಪ್ಪಳ, ರಾಯಚೂರು, ಉತ್ತರ ಕನ್ನಡ ಅಂಡ್ ವಿಜಯಪುರ. ಬಳ್ಳಾರಿ, ಬೀದರ್, ಚಾಮರಾಜನಗರ, ಗದಗ, ಕೊಪ್ಪಳ, ರಾಯಚೂರು, ಉತ್ತರ ಕನ್ನಡ, ವಿಜಯಪುರ. ಈ 8 ಡಿಸ್ಟಿಕ್ ಅಲ್ಲಿ ಬಿಟ್ಟರೆ ವಿ ಡೋಂಟ್ ಹ್ಯಾವ್ ಎನಿ ಲೆಪ್ರಸಿ ಎನಿವೇರ್ ಎಲ್ಸ್. ಕ್ಲಿಯರ್? ಸೂಪರ್ ಸರ್. ಅಂಡ್ ಮಿಕ್ಕಿದ ಪ್ರೋಗ್ರಾಮ್ಸ್ ದಂಡಿಗೆ ಮಾಡ್ತಿದ್ದಾರೆ, ಅಂಡ್ ವಿ ಡೋಂಟ್ ನೀಡ್ ಟು ರಿಮೆಂಬರ್ ದಟ್. ಲೈಕ್ ನ್ಯಾಷನಲ್ ಏನು ನಮ್ಮ ಕಮ್ಯುನಿಕಬಲ್ ಡಿಸೀಸಸ್ ಪ್ರೋಗ್ರಾಮ್ ಅಂತ ಒಂದಷ್ಟು ಮಾಡ್ತಿದ್ದಾರೆ, ಇಂಟಿಗ್ರೇಟೆಡ್ ಡಿಸೀಸ್ ಸರ್ವೆಲೆನ್ಸ್ ಪ್ರೋಗ್ರಾಮ್ ಅಂತ ಮಾಡಿವೆ. ದಿಸ್ ದಿಸ್ ಸರ್ವೆಲೆನ್ಸ್ ಅಷ್ಟೇ, ದರ್ ಇಸ್ ನಥಿಂಗ್ ಲೈಕ್ ಅದ್ರಲ್ಲಿ ಏನು ಪ್ರೋಗ್ರಾಮ್ ಅಲ್ಲಿ ಏನೋ ಇಲ್ಲ. ಲೈಕ್ ಯಾವ್ದಾನ ಡಿಸೀಸ್ ಔಟ್ ಬ್ರೇಕ್ ಆದ್ರೆ ಎಷ್ಟು ಔಟ್ ಬ್ರೇಕ್ ಆಗ್ತಿದೆ ಏನು ಅಂತ ದೇ ಆರ್ ಗೋಯಿಂಗ್ ಟು ಲುಕ್ ಇನ್ ಟು ದಟ್. ಕ್ಲಿಯರ್ ಸರ್? ಸರ್. ಸೊ ಎನಿ ಡೌಟ್, ಎನಿ ಡೌಟ್ ಅಪ್ ಟಿಲ್ ಹಿಯರ್ ಸರ್? ನೋ ಸರ್. ನೋಡು ಸೂಪರ್ ಸರ್. ಸೊ ಐ ಎಂ ಆರ್, ಎಂ ಎಂ ಆರ್ ಅಂಡ್ ಆಲ್ ದೋಸ್ ಥಿಂಗ್ಸ್ ಕ್ಲಿಯರ್ ಆಯ್ತಲ್ಲ? ಇದು ಹೆಲ್ತ್ ಗೆ ನಾನು ಹೇಳ್ತಾ ಇರೋದು ಸರ್ ಅಷ್ಟೇ. ಐ ಆಮ್ ನಾಟ್ ಇಟ್ ಇನ್ ನಾನು ಇಂಡಿವಿಜುವಲ್ ಸ್ಕೀಮ್ಸ್ ಗೆಲ್ಲ ಹೋಗಿಲ್ಲ, ಐ ಆಮ್ ಜಸ್ಟ್ ಡಿಸ್ಕಸಿಂಗ್ ದ ಹೆಲ್ತ್ ಅಷ್ಟೇ. ಇದಾದ್ಮೇಲೆ ನೆಕ್ಸ್ಟ್ ನೆಕ್ಸ್ಟ್ ಬಂದು ವಿ ಹ್ಯಾವ್ ಸಮಥಿಂಗ್ ಕಾಲ್ಡ್ ಆಸ್ ಆಯುಷ್ಮಾನ್ ಭಾರತ್ ಪ್ರಧಾನ ಮಂತ್ರಿ ಜನ್ ಆರೋಗ್ಯ ಮುಖ್ಯಮಂತ್ರಿ ಆರೋಗ್ಯ ಕರ್ನಾಟಕ ಯೋಜನಾ. ಇಟ್ಸ್ ಎ ಪ್ರೆಟಿ ಬಿಗ್ ಸ್ಕೀಮ್ ಆಯುಷ್ಮಾನ್ ಭಾರತ್. ಆಯುಷ್ಮಾನ್ ಭಾರತ್ ಪ್ರಧಾನ ಮಂತ್ರಿ ಪ್ರಧಾನ ಮಂತ್ರಿ ಜನ್ ಆರೋಗ್ಯ
ಮುಖ್ಯಮಂತ್ರಿ ಆರೋಗ್ಯ ಕರ್ನಾಟಕ ಯೋಜನಾ, ಎಬಿ ಪಿಎಂಜೆ ಸಿಎಂ ಎಆರ್ಕೆ. ಲೈಕ್ ಇಲ್ಲಿ ಸಿಎಂ ಅಂತ ಇಂಗ್ಲಿಷಲ್ಲಿ ಬರೀಬೇಕು, ಬಟ್ ಕನ್ನಡದಲ್ಲಿ ಬರೆದ್ರೆ ಮುಖ್ಯಮಂತ್ರಿ ಅಂತಲೇ ಬರುತ್ತೆ. ಸೊ ಆಯುಷ್ಮಾನ್ ಭಾರತ್ ಇಸ್ ಒನ್ ವರ್ಡ್, ಪ್ರಧಾನ ಮಂತ್ರಿ ಇಸ್ ಒನ್ ವರ್ಡ್, ಜನ ಆರೋಗ್ಯ ಇಸ್ ಒನ್ ವರ್ಡ್. ಆಯುಷ್ಮಾನ್ ಭಾರತ್, ಪ್ರಧಾನ ಮಂತ್ರಿ, ಜನ ಆರೋಗ್ಯ, ಮುಖ್ಯಮಂತ್ರಿ, ಆರೋಗ್ಯ ಕರ್ನಾಟಕ ಯೋಜನಾ. ಕ್ಲಿಯರ್? ಹಲೋ. ಎಸ್ ಸರ್. ಸೊ ಬೇಸಿಕಲಿ ಇದು ಹೆಲ್ತ್ ಇನ್ಶೂರೆನ್ಸ್ ಸ್ಕೀಮ್ ಸರ್, ಅಷ್ಟೇ, ಇನ್ನೇನಿಲ್ಲ. ಹೆಲ್ತ್ ಇನ್ಶೂರೆನ್ಸ್ ಸ್ಕೀಮ್. ಸೊ ವಾಟ್ ಎಕ್ಸಾಕ್ಟ್ಲಿ ಇಸ್ ದಿಸ್ ಹೆಲ್ತ್ ಇನ್ಶೂರೆನ್ಸ್ ಸ್ಕೀಮ್ ಗೋಯಿಂಗ್ ಟು ಡೂ? ಸೊ ಬೇಸಿಕಲಿ ಏನು ನಮ್ಮ ಔಟ್ ಆಫ್ ಪಾಕೆಟ್ ಎಕ್ಸ್ಪೆಂಡಿಚರ್ ಇರ್ಬೋದು, ಆರ್ ಹೆಲ್ತ್ ಎಮರ್ಜೆನ್ಸೀಸ್ ಬಂದಾಗ ವಿಥೌಟ್ ಹೆಲ್ತ್ ಇನ್ಶೂರೆನ್ಸ್ ತುಂಬಾ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ಲೈಕ್ ಮರ್ಜಿಂಗ್ ಬೋತ್ ದ ಸ್ಕೀಮ್ಸ್, ಏನು ಸೆಂಟ್ರಲ್ ಗವರ್ಮೆಂಟ್ ಸ್ಕೀಮು ಪ್ಲಸ್ ಈ ಸ್ಟೇಟ್ ಗವರ್ಮೆಂಟ್ ಸ್ಕೀಮ್, ಎರಡು ಮರ್ಜ್ ಮಾಡಿ ದೇ ಆರ್ ಗೋಯಿಂಗ್ ಟು ಗಿವ್ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಅಪ್ ಟು 2 lakh rupees. ಆರ್ ಯು ಗೆಟಿಂಗ್ ಇಟ್ ಸರ್? ಹಲೋ. ಅಷ್ಟೇ ಸರ್, ಇನ್ನೇನಿಲ್ಲ. ಇಫ್ ಯು ಸೇ ಎಸ್ ಅಂದ್ರೆ ಇಲ್ಲಿ ಕಂಟಿನ್ಯೂ ಸರ್, ಅಷ್ಟೇ. ಸೊ ಬೇಸಿಕಲಿ ಇಸ್ ಎ ಹೆಲ್ತ್ ಇನ್ಶೂರೆನ್ಸ್ ಸ್ಕೀಮ್, 200 lakh ವರೆಗೂ 1516 ಡಿಸೀಸಸ್ ದೇ ಹ್ಯಾವ್ ಲಿಸ್ಟೆಡ್ ಸರ್, ಲೈಕ್ ಸೆಕೆಂಡರಿ ಟರ್ಷರಿ ಡಿಸೀಸಸ್ ಎಲ್ಲ ಲಿಸ್ಟ್ ಮಾಡಿದ್ದಾರೆ, ಸ್ಪೆಸಿಫೈಡ್ ಡಿಸೀಸಸ್. ಅದಕ್ಕೆ ದೇ ಆರ್ ಗೋಯಿಂಗ್ ಟು ಗಿವ್ ದಟ್ ಒನ್. ಕ್ಲಿಯರ್ ಸರ್? ಅಷ್ಟು ಸರ್, ಇನ್ನೇನು ಇಲ್ಲ. ನೆಕ್ಸ್ಟ್ ಬಂದು ಜ್ಯೋತಿ ಸಂಜೀವಿನಿ ಸ್ಕೀಮ್ ಅಂತ ಹೇಳ್ಬಿಟ್ಟು ಸರ್, JYOTHI, ಜ್ಯೋತಿ ಸಂಜೀವಿನಿ ಸ್ಕೀಮ್. ಎಸ್ ಸರ್, ಸಮ್ಮನ್ ಶುಡ್ ಬಿ ಏಬಲ್ ಟು ಸೇ ದಿಸ್ ಒನ್. ಇನ್ಶೂರೆನ್ಸ್ ಸ್ಕೀಮ್ ಫಾರ್ ಸ್ಟೇಟ್ ಗವರ್ಮೆಂಟ್, ಸ್ಟೇಟ್ ಗವರ್ಮೆಂಟ್ ಎಂಪ್ಲಾಯೀಸ್, ಕರೆಕ್ಟಾ? ಸೊ ಸ್ಟೇಟ್ ಗವರ್ಮೆಂಟ್ ಎಂಪ್ಲಾಯಿ ಅಂಡ್ ದೇರ್ ಡಿಪೆಂಡೆಂಟ್ಸ್, ಕರೆಕ್ಟಾ ಸರ್? ಜ್ಯೋತಿ ಸಂಜೀವಿನಿ ಸ್ಕೀಮ್, ಸೊ ಇಟ್ ಈಸ್ ಲಾಂಚ್ಡ್ ಫಾರ್ ಸ್ಪೆಷಲಿ ಫಾರ್ ಸ್ಟೇಟ್ ಗವರ್ಮೆಂಟ್ ಎಂಪ್ಲಾಯೀಸ್ ಅಂಡ್ ದೇರ್ ಡಿಪೆಂಡೆಂಟ್ಸ್ ವಿತೌಟ್ ಎನಿ ಕ್ಯಾಪ್. ದೇರ್ ಇಸ್ ನೋ ಕ್ಯಾಪ್ ಸರ್. ಅಲ್ಲಿ 2 lakh 3 lakh ಅಂತ ಹೇಳ್ದಲ್ಲ, ಇಲ್ಲಿ ಆ ತರ ಇಲ್ಲ. ಟೋಟಲಿ ಕ್ಯಾಶ್ಲೆಸ್ ಅಂಡ್ ಟೋಟಲಿ ನೋ ಕ್ಯಾಪ್ ಇನ್ಶೂರೆನ್ಸ್ ಸ್ಕೀಮ್. ಕ್ಲಿಯರ್? ಸೂಪರ್ ಸರ್. ನೆಕ್ಸ್ಟ್ ಸ್ಕೀಮ್ ಬಂದು ನ್ಯಾಷನಲ್ ಅಯೋಡಿನ್ ಡಿಫಿಷಿಯನ್ಸಿ ಡಿಸಾರ್ಡರ್ ಕಂಟ್ರೋಲ್ ಪ್ರೋಗ್ರಾಮ್. ನ್ಯಾಷನಲ್ ಅಯೋಡಿನ್ ಡಿಫಿಷಿಯನ್ಸಿ ಡಿಸಾರ್ಡರ್ ಕಂಟ್ರೋಲ್ ಪ್ರೋಗ್ರಾಮ್. ಸೊ ಬೇಸಿಕಲಿ ಇದನ್ನ ಏನ್ ಮಾಡ್ತಿದ್ದಾರೆ, ಅವೇರ್ನೆಸ್ ಅಬೌಟ್ ದಿ ಅಯೋಡೈಸ್ಡ್ ಸಾಲ್ಟ್ ನ ತಗೊಂಡ್ ಬರ್ತಾ ಇದ್ದಾರೆ. ಫರ್ಗೆಟ್ ಅಬೌಟ್ ಆಲ್ ದಿ ಡಿಸೀಸಸ್ ವಿಚ್ ಯು ಶುಡ್ ಹವ್ ಆಲ್ರೆಡಿ ಸ್ಟಡೀಡ್. ಒಂದು ಡಿಸೀಸ್ ನಿಮ್ಗೆ ಸೈನ್ಸ್ ಅಂಡ್ ಟೆಕ್ ಅಲ್ಲಿ ಮೋಸ್ಟ್ ರಿಪೀಟೆಡ್, ವಿಟಮಿನ್ ಇದಿಲ್ಲ ಅಂದ್ರೆ ಲಾಸ್ ಆಫ್ ವಾಟ್, ಕರೆಕ್ಟ್ ಅಲ್ವಾ? ಸೊ ದೇರ್ ಆರ್ ಮೆನಿ ಅದರ್ ಥಿಂಗ್ಸ್ ಲೈಕ್ ಮೆಂಟಲ್ ರಿಟಾರ್ಡೇಷನ್ ಇರ್ಬೋದು, ಗಾಯ್ಟರ್ ಇರ್ಬೋದು, ಆರ್ ಮೆನಿ ಅದರ್ ಡಿಸೀಸಸ್ ಆರ್ ಇದೆ, ಬಟ್ ಇಟ್ ಕ್ಯಾನ್ ಬಿ ಪ್ರಿವೆಂಟೆಡ್ ಬೈ ಯೂಸಿಂಗ್ ದ ಅಯೋಡೈಸ್ಡ್ ಸಾಲ್ಟ್. ದಟ್ ಈಸ್ ವೈ ದಿಸ್ ನ್ಯಾಷನಲ್ ಅಯೋಡಿನ್ ಡಿಫಿಷಿಯನ್ಸಿ ಡಿಸಾರ್ಡರ್ಸ್ ಕಂಟ್ರೋಲ್ ಡಿಸಾರ್ಡರ್, ಲೈಕ್ ಡಿಫಿಷಿಯನ್ಸಿ ಡಿಸಾರ್ಡರ್, ಆ ಡಿಫಿಷಿಯನ್ಸಿ ಸರ್ ಮಾಡಿದ್ರೆ ದಟ್ ವಿಲ್ ಬಿ ಟೇಕನ್ ಕೇರ್ ಆಫ್. ಸೊ ದಟ್ ಈಸ್ ವೈ ನ್ಯಾಷನಲ್ ಅಯೋಡಿನ್ ಡಿಫಿಷಿಯನ್ಸಿ ಡಿಸಾರ್ಡರ್ ಕಂಟ್ರೋಲ್ ಪ್ರೋಗ್ರಾಮ್. ಕ್ಲಿಯರ್ ಸರ್? ಸೊ ಇದನ್ನ ನಾವು ತಗೊಂಡ್ ಬಂದಿದ್ದೀವಿ, ಅಂಡ್ ಇದು ಅಲ್ದಿರ ಇನ್ ಕರ್ನಾಟಕ ಟು ಪ್ರಮೋಟ್ ಅವರ್ ಸೆಕ್ಸ್ ರೇಷಿಯೋ ಅಂಡ್ ಟು ಅವಾಯ್ಡ್ ದಿಸ್ ಸೆಕ್ಸ್ ಸೆಲೆಕ್ಟಿವ್ ಅಬಾರ್ಷನ್ಸ್, ವಿ ಹ್ಯಾವ್ ಇಂಟ್ರೊಡ್ಯೂಸ್ಡ್ ವಾಟ್ ಈಸ್ ಕಾಲ್ಡ್ ಆಸ್ ಪಿಸಿ ಪಿ ಎನ್ ಡಿ ಟಿ ಆಕ್ಟ್ ಆಫ್ ವಿಚ್ ಇಯರ್ ಸರ್? ಎಸ್ ಸರ್, 1994. So preconception and prenatal diagnostics techniques act, preconception prenatal diagnostic techniques act of 1994. ಏನಕ್ಕೆ ಇದು ಸೆಕ್ಸ್ ಡಿಟೆಕ್ಷನ್ ಮಾಡಬಾರ್ದು ಆರ್ ಸೆಕ್ಸ್ ಸೆಲೆಕ್ಟಿವ್ ಅಬಾರ್ಷನ್ ಮಾಡಬಾರ್ದು ಅಂತ ಹೇಳಿ, ಬೇಸಿಕಲಿ ಮೈನ್ ಗೋಲ್ ಇಸ್ ಟು ಇನ್ಕ್ರೀಸ್ ದ ಸೆಕ್ಸ್ ರೇಷಿಯೋ. ಅದಕ್ಕೋಸ್ಕರ ದಿಸ್ ಆಕ್ಟ್ ಇಸ್ ಇನ್ ಇಂಡಿಯಾ, ಐ ಮೀನ್ ಇಂಡಿಯಾ ಲೆವೆಲ್ ಆಕ್ಟ್, ಇಟ್ ಇಸ್ ಇಂಟ್ರೊಡ್ಯೂಸ್ ಕರ್ನಾಟಕ ಆಲ್ಸೋ. ಕ್ಲಿಯರಾ ಸರ್? ಸೂಪರ್ ಸರ್. ನೆಕ್ಸ್ಟ್ ಸರ್, ಪ್ರಿಕನ್ಸೆಪ್ಷನ್ ಪ್ರಿನೇಟಲ್, ಪ್ರಿಕನ್ಸೆಪ್ಷನ್ ಪ್ರಿನೇಟಲ್ ಡಯಾಗ್ನೋಸ್ಟಿಕ್ ಟೆಕ್ನಿಕ್ಸ್ ಆಕ್ಟ್ PNDT, ಪ್ರಿಕನ್ಸೆಪ್ಷನ್ ಪ್ರಿನೇಟಲ್ ಡಯಾಗ್ನೋಸ್ಟಿಕ್ ಟೆಕ್ನಿಕ್ಸ್ ಆಕ್ಟ್, ಲೈಕ್ ಸ್ಕ್ಯಾನಿಂಗ್. ಬೇಸಿಕಲಿ ಡಯಾಗ್ನೋಸ್ಟಿಕ್ ಟೆಕ್ನಿಕ್ಸ್ ಇಸ್ ಬೇಸಿಕಲಿ ಸ್ಕ್ಯಾನಿಂಗ್.
ಓಕೆ. ಹಲೋ ಸರ್. ಸೂಪರ್ ಸರ್. ನೆಕ್ಸ್ಟ್ ಬಂದು ವಿ ಹ್ಯಾವ್ ಒನ್ ಥಿಂಗ್ ಕಾಲ್ ಶುಚಿ ಯೋಜನೆ, SHUCHI ಶುಚಿ ಯೋಜನೆ. ಸೊ ಬೇಸಿಕಲಿ ಎ ಗರ್ಲ್ ಚೈಲ್ಡ್ 17-18 ಇಯರ್ಸ್ ಅಲ್ಲಿ ಮೆನ್ಸ್ಟ್ರಲ್ ಹೈಜಿನ್ಗೋಸ್ಕರ ದಿಸ್ ಪ್ರೋಗ್ರಾಮ್ ಹ್ಯಾಸ್ ಬಿನ್ ಇಂಟ್ರೊಡ್ಯೂಸ್ಡ್ ಅಂಡ್ ಸ್ಕೂಲ್ಸ್ ಅಲ್ಲಿ ಕಾಲೇಜಸ್ ಅಲ್ಲೆಲ್ಲಾದ್ರು ವಿ ಕ್ರಿಯೇಟ್ ದ ಅವೇರ್ನೆಸ್. ಈವನ್ ಇಂದ ಅಂಗನವಾಡಿನಲ್ಲಿ ಅಲ್ಲಿ ಪ್ರೋಗ್ರಾಮ್ ತರ ಮಾಡಿ ರೆಸಿಡೆನ್ಶಿಯಲ್ ಸ್ಕೂಲ್ ಅಲ್ಲಿ ಕಾಲೇಜ್ ಅಲ್ಲಿ ಬೇಸಿಕಲಿ ಫ್ರಮ್ ಆಲ್ ದಿ ಸ್ಕೂಲ್ ಚಿಲ್ಡ್ರನ್ ಅಲ್ಲಿ ವಿ ಆರ್ ಗೋಯಿಂಗ್ ಟು ಗೆಟ್ ದಿಸ್ ಅವೇರ್ನೆಸ್ ತಗೊಂಬಂದು 17-18 ಇಯರ್ಸ್ ಈ ಟಾರ್ಗೆಟ್ ಏಜ್ ನ ಅಡೋಲೆಸೆಂಟ್ ಗರ್ಲ್ಸ್ ಏನಿದ್ದಾರೆ ಅವ್ರಿಗೆ ಈ ಹೈಜಿನ್ ಬಗ್ಗೆ ಅವೇರ್ನೆಸ್ ಕೊಡೋದಕ್ಕೆ ದಿಸ್ ಪ್ರೋಗ್ರಾಮ್ ಹ್ಯಾಸ್ ಬಿನ್ ಇಂಟ್ರೊಡ್ಯೂಸ್ಡ್ ಶುಚಿ ಯೋಜನೆ. ಅಂಡ್ ದೆನ್ ವಿ ಹ್ಯಾವ್ ವಾಟ್ ಈಸ್ ಕಾಲ್ಡ್ ಎಸ್ ಯೂನಿವರ್ಸಲ್ ಇಮ್ಯುನೈಸೇಷನ್ ಪ್ರೋಗ್ರಾಮ್ ವಿಚ್ ವಿ ಆಲ್ ನೋ. ಸೊ ವಾಟ್ ಈಸ್ ದಿಸ್ ಯೂನಿವರ್ಸಲ್ ಇಮ್ಯುನೈಸೇಷನ್ ಪ್ರೋಗ್ರಾಮ್ ಸರ್? ಸರ್, ಎಲ್ಲ ಮಕ್ಕಳಿಗೆ ಸರ್ಟನ್ ಸೆಟ್ ಆಫ್ ವ್ಯಾಕ್ಸಿನೇಷನ್ ಮಾಡಲೇಬೇಕಾಗುತ್ತೆ. ಓಕೆ, ವಾಟ್ ಇಸ್ ಸರ್, ವಾಟ್ ಇಸ್ ದಟ್ ಸರ್ಟನ್ ಸೆಟ್? ಯಾವ ಯಾವ ಮಾಡ್ತಾರೆ ಅದರಲ್ಲಿ? ಎನಿ ಐ ಲೈಕ್ 3-4 ಇಫ್ ಯು ಸೇ ಆಲ್ಸೋ ಐ ಆಮ್ ಹ್ಯಾಪಿ ಆನ್. ಡಿಪಿಟಿ, ಪೋಲಿಯೋ, ಎಂಎಂಆರ್, ಪೋಲಿಯೋ. ಓಕೆ, ಎಂಎಂಆರ್, ಪೋಲಿಯೋ, ರೋಟಾ, ರೋಟಾ ವೈರಸ್, ರೋಟಾ, ಪೆಂಟಾ, ಎಂಎಂಆರ್. ಓಕೆ, ಡಿಪಿಟಿ, ಡಿಪಿಟಿ. ಓಕೆ, ಸೊ ಅದಕ್ಕೆ ಫೀಸ್ ಏನ ಕೊಡಬೇಕಾ ಸರ್? ನೋ ಸರ್, ಫ್ರೀ ಸರ್, ದೋಸ್ ಆರ್ ಆಲ್ ಫ್ರೀ ಸರ್. ದೋಸ್ ಆರ್ ಆಲ್ ಫ್ರೀ, ಲೈಕ್ ಡಿಪಿಟಿ ಆಸ್ ಇನ್ ಡಿಪ್ತೀರಿಯಾ, ಪರ್ಟುಸಿಸ್, ಟೆಟನಸ್, ಪೋಲಿಯೋ, ಮೀಸಲ್ಸ್, ಎವ್ರಿಥಿಂಗ್ ಕರೆಕ್ಟ್ ಅಲ್ವಾ? ಎಸ್ ಸರ್, ಕರೆಕ್ಟ್ ಅಲ್ವಾ ಸರ್? ಸೊ ಬೇಸಿಕಲಿ 12 ಸರ್, ಟೋಟಲಿ 12. ವಾಟ್ ಡು ವಿ ರೈಟ್ ದೇರ್? ಬರೀ 12 ಅಂತ ಬಂದು ವಿ ಹ್ಯಾವ್ ಟು ಸೇ 12 ವ್ಯಾಕ್ಸಿನ್ ಪ್ರಿವೆಂಟಬಲ್ ಡಿಸೀಸಸ್. ವ್ಯಾಕ್ಸಿನ್ಸ್ ನ್ಯೂಮೋಕೋಕಲ್ ಇದೆ ಅಲ್ವಾ ಸರ್? ಸರ್, ನ್ಯೂಮೋಕೋಕಲ್ ಆಡ್ ಆಗಿದೆ ಅಲ್ಲ ಸರ್? ಅದನ್ನ ಎಸ್ ಸರ್, ಎಸ್ ಸರ್, ನ್ಯೂಮೋಕೋಕಲ್ ನಿಮೋನಿಯಾ, ದಟ್ ಇಸ್ ಆಲ್ಸೋ ಆಡೆಡ್. ಲೈಕ್ ಡಿಪ್ತೀರಿಯಾ, ಪರ್ಟುಸಿಸ್, ಟೆಟನಸ್, ಡಿಪಿಟಿ, ಪೋಲಿಯೋ, ಮೀಸಲ್ಸ್, ರುಬೆಲ್ಲಾ. ಸೊ 6 ಡಿಪಿಟಿ, ಪೋಲಿಯೋ, ರುಬೆಲ್ಸ್, ರುಬೆಲ್ಲಾ, ಟ್ಯೂಬರ್ಕ್ಯುಲೋಸಿಸ್, ರೋಟಾ ವೈರಸ್, ಡಿಪ್ತೀರಿಯಾ, ಹೆಪಟೈಟಿಸ್ ಬಿ, ಅಂಡ್ ದೆನ್ ಇದು ಯಾವುದು ನೀವು ಹೇಳಿದ್ವಿ, ನ್ಯೂಮೋಕೋಕಲ್ ನಿಮೋನಿಯಾ. ಕ್ಲಿಯರ್? ಅಂಡ್ ಈವನ್ ಇನ್ ಸಮ್ ಆಫ್ ದಿ ಡಿಸ್ಟ್ರಿಕ್ಸ್ ಅಲ್ಲಿ ವಿ ಈವನ್ ಪ್ರೊವೈಡ್ ಫಾರ್ ಜಪನೀಸ್ ಎನ್ಸೆಫಲೈಟಿಸ್ ಆಲ್ಸೋ, ಬಟ್ ಓನ್ಲಿ ಇನ್ ಸರ್ಟನ್ ಡಿಸ್ಟ್ರಿಕ್ಸ್ ವೇರ್ ಜೆಇ ಇಸ್ ಪ್ರಿವೆಲೆಂಟ್. ಅದು ಬಿಟ್ರೆ ವಿ ಡೋಂಟ್ ಕೋಸ್ಟಲ್ ರೀಜನ್. ಕೋಸ್ಟಲ್ ರೀಜನ್ ಅಲ್ವಾ ಸರ್ ಅದು? ಆಕ್ಸ್ಫರ್ಡ್ ಸರ್. ಯಾ ಯಾ ಯಾ, ಲೈಕ್ ವೇರ್ ಎವರ್ ಇಸ್ ಪ್ರಿವೆಲೆಂಟ್ ಎಲ್ಲಿದೆ ಅಲ್ಲಿ ವಿ ಗಿವ್ ದಟ್ ಒನ್. ಓಕೆ ಸರ್. ಓಕೆ, ಡನ್ ಸರ್. ಸೊ ಇದು ದಿಸ್ ಇಸ್ ಆಲ್ಸೋ ಬೀಯಿಂಗ್ ಡನ್ ಇನ್ ಕರ್ನಾಟಕ. ನೆಕ್ಸ್ಟ್ ಬಂದು ಸರ್, ಕಮ್ಯುನಿಟಿ ಮೆಂಟಲ್ ಹೆಲ್ತ್ ಸೆಂಟರ್ ಪ್ರೋಗ್ರಾಮ್. ಕಮ್ಯುನಿಟಿ ಮೆಂಟಲ್ ಹೆಲ್ತ್ ಸೆಂಟರ್ ಪ್ರೋಗ್ರಾಮ್. ಕಮ್ಯುನಿಟಿ ಮೆಂಟಲ್ ಹೆಲ್ತ್ ಸೆಂಟರ್ ಪ್ರೋಗ್ರಾಮ್ ಬೇಸಿಕಲಿ ಒಂದು ಡೇ ಕೇರ್ ಪ್ರೋಗ್ರಾಮ್ ಸರ್. ರಿಹಾಬಿಲಿಟೇಷನ್, ಮೆಂಟಲ್ ಇಲ್ ಪರ್ಸನ್ ರಿಹಾಬಿಲಿಟೇಷನ್ ಆದ್ಮೇಲಿಂದ ಅವ್ರಿಗೆ ಇಲ್ಲಿ ಒಂಚೂರು ಒಂದು ಡೇ ಕೇರ್ ತರ ಕೊಟ್ಟು ಸೊ ದಟ್ ದೇ ಕೆನ್ ರಿಕವರಿನೇ ಬೆಟರ್ ವೇ ಅಂತ ಒಂದು ಮಾಡ್ತಾ ಇದೀವಿ. ಆರ್ ಯು ಗೆಟಿಂಗ್ ಇಟ್ ಸರ್? ಹಲೋ, ಇದರ ಹೆಸರು ಬಂದು ನೇಮ್ ಇದೇನ್ ಕೊಟ್ಟಿದೀವಲ್ಲ, ಇದರ ಹೆಸರು ಬಂದು ಮಾನಸಧಾರ. MANASADHARA ಮಾನಸಧಾರ. ಕ್ಲಿಯರ್? ಹಲೋ, ಓಕೆ. ನೆಕ್ಸ್ಟ್ ಬಂದು ಸೇಮ್ ವೇ ಫಾರ್ ಸೇಮ್ ಮೆಂಟಲಿ ಇಲ್ ಪರ್ಸನ್ಸ್ಗೆನೆ ಆರ್ ಮೆಂಟಲ್ ಹೆಲ್ತ್ ಬೆಟರ್ನೆಸ್ಗೆನೆ ಸೂಪರ್ ಟೂಸ್ಡೇ ಕ್ಲಿನಿಕ್ ಅಂತ ಒಂದು ಮಾಡಿದ್ದೀವಿ ಸರ್. ಸೂಪರ್ ಟೂಸ್ಡೇ ಕ್ಲಿನಿಕ್ ವೇರ್ ಯುವರ್ ಸೈಕಿಯಾಟ್ರಿಸ್ಟ್ ಡಿಸ್ಟ್ರಿಕ್ ಹೆಲ್ತ್ ಪ್ರೋಗ್ರಾಮ್ ಇರ್ಬೋದು, ಇಲ್ಲ ಪ್ರೈವೇಟ್ ಮೆಡಿಕಲ್ ಕಾಲೇಜಸ್ಸು, ಪ್ರೈವೇಟ್ ಹಾಸ್ಪಿಟಲ್ಸ್ ಏನಿದ್ದಾರೆ ಅವರು ತಾಲೂಕ್ ಲೆವೆಲ್ ಹಾಸ್ಪಿಟಲ್ಗೆ ಬಂದು ದೇ ಆರ್ ಗೋಯಿಂಗ್ ಟು ಪ್ರೊವೈಡ್ ದಿಸ್ ಟ್ರೀಟ್ಮೆಂಟ್ ಆರ್ ಪ್ರೊವೈಡ್ ದಿಸ್ ಕೇರ್ ಫಾರ್ ದ ಮೆಂಟಲಿ ಇಲ್ ಪರ್ಸನ್ಸ್. ಸೊ ಎವ್ರಿ ಟೂಸ್ಡೇ, ಒನ್ ಇಸ್ ಲೈಕ್ ಸೆಲೆಕ್ಟೆಡ್ ಟೂಸ್ಡೇ, ನಾಟ್ ಎವ್ರಿ ಟೂಸ್ಡೇ, ಸಮ್ ಸೆಲೆಕ್ಟೆಡ್ ಟೂಸ್ಡೇಸ್ ಮಾಡ್ತಾರೆ. ದಟ್ ಈಸ್ ವೈ ಇಟ್ ಇಸ್ ಕಾಲ್ಡ್ ಆಸ್ ಸೂಪರ್ ಟೂಸ್ಡೇ ಕ್ಲಿನಿಕ್ ಅಂತ ಹೇಳ್ಬಿಟ್ಟು. ಇದ್ರ ಪ್ರೋಗ್ರಾಮ್ ಹೆಸರು ಏನಪ್ಪ ಅಂತಂದ್ರೆ ಮನೋಚೈತನ್ಯ. ಕ್ಲಿಯರ್ ಸರ್? ಮಾನಸಧಾರ, ಮನೋಚೈತನ್ಯ, ಎನಿ ಡೌಟ್ ಸರ್? ಸೊ ದಿಸ್ ಈಸ್ ವಾಟ್ ಈಸ್ ಆಲ್ ಅಬೌಟ್ ಯುವರ್ ಹೆಲ್ತ್ ಪ್ರೋಗ್ರಾಮ್ಸ್ ಇನ್ ಕರ್ನಾಟಕ ಓವರ್ ಆಲ್. ಲೈಕ್ ಐ ಆಮ್ ನಾಟ್ ಟೆಲಿಂಗ್ ಇದು ಒಂದು ಸ್ಪೆಸಿಫಿಕ್ ಗೆ ಅಂತ ಹೇಳ್ತಿಲ್ಲ, ಓವರ್ ಆಲ್ ಆಗಿ ಕರ್ನಾಟಕದಲ್ಲಿ ಇರುವಂತಹ ಸ್ಕೀಮ್ಗಳು ಇದಿಷ್ಟು ಸರ್ ಫಾರ್ ದ ಎಂಟೈರ್ ಬೆಟರ್ಮೆಂಟ್ ಆಫ್ ಎವ್ರಿ ಒನ್. ಎನಿ ಡೌಟ್ ಸರ್? ಕ್ಲಿಯರ್?
No doubt. Shall we proceed further, sir? Yes, sir. Super, sir. So the next topic which your economic survey speaks about is your education. So next topic is education, sir. Manasadhara program is for mental health daycare center. The difference between Manasadhara and Manochaitanya is ಮನೋಚೈತನ್ಯ ಎವ್ರಿ ಟ್ಯೂಸ್ಡೇ ಆಗುತ್ತೆ ಸರ್, ಸೈಕಿಯಾಟ್ರಿಸ್ಟ್ ಬಂದು ತಾಲೂಕು ಲೆವೆಲ್ ಹಾಸ್ಪಿಟಲ್ ಅಲ್ಲಿ ಬಂದು ಚೆಕ್ ಮಾಡ್ತಾರೆ ಸರ್, ಸೆಲೆಕ್ಟೆಡ್ ಟ್ಯೂಸ್ಡೇ. ಮೆಂಟಲಿ ಹೆಲ್ತ್ ಪೀಪಲ್ ತಾಲೂಕು ಲೆವೆಲ್, ಕರೆಕ್ಟ್ ಅಲ್ವಾ? ಸೂಪರ್. ಅಂಡ್ ದೆನ್ ದ ಓವರ್ ಆಲ್ ಬೆಟರ್ ಮೋರ್ಟಾಲಿಟಿ ಅಂಡ್ ಅಂಡರ್ 5 ಮೋರ್ಟಾಲಿಟಿ ಇನ್ ಕರ್ನಾಟಕ ಈಸ್ ಡಿಕ್ರೀಸಿಂಗ್ ಓವರ್ ಪೀರಿಯಡ್ ಆಫ್ ಟೈಮ್. The life expectancy of male is less than that of female. True or false? True, sir. So, what in number in a Gurthu Japa? Is it there? 70.9, 60.9. 67.9, 70.9. 67, okay. 73 difference, sir. Out, sir. Correct, sir. Yes, sir. So next is the education. So overall literacy rate Karnataka alli over a period of time jaasti aagta ide kammi aagta ide appa? Jaasti aagta ide sir. Jaasti aagta ide, correct ah? So literacy rate in Karnataka enada idu jaasti aagta ide. So basically it was 66.64 in the year 2001 alli 66.64 itto, but by the time we came to 2011 it has reached how much, sir? 75.36. Is it clear, sir? Yes, sir. Yes, sir. I'll show one screenshot. So this is the latest census, sir, 2011. 11 census only, madam. After that census agila manne, because of COVID we didn't have census. Okay. Can you see this, sir? Yes, sir. Correct, Allah. Clearly visible, sir? Yes, sir. Super. So, I'll make some statements, sir. You see this table and tell me if I'm right or wrong. Okay? Yes, sir. Overall literacy ratio of male is greater than that of female. True or false? True, sir. Yes, sir. Super. While the male literacy has crossed 90%, female rural literacy is yet to cross 70%. True, sir. The literacy rate in Karnataka, is higher than the all India level literacy rate. True, sir. Urban female are more educated compared to urban rural female. True, sir. The average female literacy rate in Karnataka is higher than the all India female literacy rate. True, sir. Yes, sir. So, what is the literacy rate of Karnataka overall anta kotre, what is the answer? 75.36. Statement 1, the literacy rate in Karnataka is 75.36. Statement number 2, the rural literacy rate is lower than that of the average literacy rate of Karnataka. Rural literacy both are true, sir. Is lesser than the average literacy rate of Karnataka or overall literacy rate of Karnataka. True, sir. Are you getting it? Both are true, sir. Are true, sir. So this is the literacy rate, 75.36.
ಟೋಟಲ್ ಓವರ್ಆಲ್ ಲಿಟ್ರಸಿ ರೇಟ್ ರೂರಲ್ ಲಿಟ್ರಸಿ ರೇಟ್ ಬಂದು 68.73. ಸೊ ಓವರ್ ಆಲ್ ಗಣನೂ ಇದು ಕಡಿಮೆನೇ ಇದೆ. ಕರೆಕ್ಟಾ? ಎಸ್ ಸರ್. ಈ ತರ ಕ್ವಶನ್ಸ್ ಸರ್. ಸೊ ಈ ನಂಬರ್ಸ್ ನೋಡ್ಕೊಂಡಿರಿ. ಬಟ್ ಯೂಶಲಿ ಕ್ವಶನ್ಸ್ ಮಾಡೋದು ಎಲ್ಲಪ್ಪ ಮಾಡ್ತಾರೆ ಅಂತಂದ್ರೆ ದಿಲ್ ಆಸ್ಕ್ ದಿಸ್ ಒನ್ ಡೈರೆಕ್ಟ್ ಆಗಿ ಕೇಳಿದ್ರೆ ಇದನ್ನ ಕೇಳ್ತಾರೆ, ವಿಚ್ ಇಸ್ ಬೇಸಿಕಲಿ ದಿಸ್ ಒನ್ 75.36 ಅಂತ ಕೇಳ್ತಾರೆ. ಇಲ್ಲ ರೇಟ್ ದಿಸ್ ಕಂಪ್ಯಾರಿಸನ್ ರೂರಲ್ ಅಂಡ್ ಅರ್ಬನ್ ಕಂಪ್ಯಾರಿಸನ್ ಅನ್ನ ಕೇಳ್ತಾರೆ. ಅದು ಬಿಟ್ರೆ ಮೇಲು ಫಿಮೇಲು ಎಲ್ಲಿ ಕೇಳೋದಿಲ್ಲ. ಬಿಕಾಸ್ ಇನ್ ವೇ ವಿಲ್ ಬಿ ನೋಯಿಂಗ್ ದಟ್ ಒನ್ ಇದು ಜಾಸ್ತಿ ಇದೆ ಇದು ಕಡಿಮೆ ಇದೆ ಅಂದ್ರೆ ನಮ್ಗೆ ಗೊತ್ತಿರುತ್ತೆ. ಸ್ಪೆಸಿಫಿಕ್ ನಂಬರ್ಸ್ ಅಂತ ಕೇಳೋದಿಲ್ಲ. ಸೊ ರೂರಲ್ ಕರ್ನಾಟಕ ರೂರಲ್ ಲಿಟ್ರಸಿ ಎಷ್ಟು, ಅರ್ಬನ್ ಲಿಟ್ರಸಿ ಎಷ್ಟು, ಇಲ್ಲ ಇದು ಎಷ್ಟು. ಆರ್ ಇಫ್ ಯು ಆಸ್ಕ್ ಮಿ ದಿಸ್ ಏನು ಜನರಲ್ ಸ್ಟೇಟ್ಮೆಂಟ್ ಅಂತ ತಗೊಳಕ್ ಹೋದ್ರೆ ನಾವು ದೇ ವಿಲ್ ಸಿಂಪ್ಲಿ ಸೇ ದಿಸ್ ಒನ್ ವೈಲ್ ದ ಮೇಲ್ ಲಿಟ್ರಸಿ ರೇಟ್ ಇನ್ ಕರ್ನಾಟಕ ಸಿ ವೈಲ್ ದ ಮೇಲ್ ಲಿಟ್ರಸಿ ರೇಟ್ ಇನ್ ಕರ್ನಾಟಕ ಹ್ಯಾಸ್ ಟಚ್ಡ್ ಆಲ್ಮೋಸ್ಟ್ 80%. ಕರೆಕ್ಟಾ? While the male literacy rate in Karnataka is almost touched 80%, whereas the female literacy rate in rural Karnataka is yet to touch 60%. Correct, sir? Yes, correct, sir. This is the statement which your economic survey makes. Like they compare male literacy with that of female rural literacy or urban literacy versus rural literacy. Overall, age thagontare. So, adanna you should be able to know that. Clear? Yes, sir. ಅಷ್ಟು ಗೊತ್ತಿದ್ರೆ ಸಾಕು ಸರ್. ಲೈಕ್ ದ ಸ್ಟೇಟ್ಮೆಂಟ್ ಇಫ್ ಹ್ಯಾವ್ ಟು ರಿಪೀಟ್ ದ ಸೇಮ್ ಸ್ಟೇಟ್ಮೆಂಟ್ ವಾಟ್ ದೇ ಮೇಡ್ ಇನ್ ಎಕನಾಮಿಕ್ಸ್ ಅಂದ್ರೆ ಅರ್ಬನ್ ಮೇಲ್ ಲಿಟ್ರಸಿ ರೇಟ್ ಇನ್ ದ ಸ್ಟೇಟ್ ಹ್ಯಾಸ್ ಕ್ರಾಸ್ಡ್ 90%, ವೇರ್ ಆಸ್ ದ ಫಿಮೇಲ್ ರೂರಲ್ ಲಿಟ್ರಸಿ ರೇಸ್ ಈಸ್ ಯೆಟ್ ಟು ಟಚ್ ದ 60% ಅಂತ ಹೇಳ್ತಾರೆ. ಸೊ ಸಿ 90% ಕ್ರಾಸ್ ಆಗಿದೆ, ಇದನ್ನ 60% ಟಚ್ ಆಗಿಲ್ಲ ಅಂತ ಹಿ ಮೇಕ್ಸ್. ಸೊ ಮೇ ಬಿ ಈ ಸ್ಟೇಟ್ಮೆಂಟ್ ಹಾಗೆ ಕಾಪಿ ಪೇಸ್ಟ್ ಏನ ಮಾಡಿದ್ರೆ ಎಕ್ಸಾಮ್ ಅಲ್ಲಿ ವಿ ಶುಡ್ ಬಿ ಏಬಲ್ ಟು ನೋ. ಬಟ್ ಈಸಿಗೆ ಮಾಡ್ತೀವಿ ನಾವು, ಅರ್ಬನ್ ಲಿಟ್ರಸಿ ಜಾಸ್ತಿ ಇದೆ ರೂರಲ್ ಲಿಟ್ರಸಿ ಕಮ್ಮಿ ಇದೆ ಅಂತ ನಮ್ಗೆ ಗೊತ್ತಿರೋದು. ಕ್ಲಿಯರ್ ಸರ್? ಸೂಪರ್ ಸರ್. ಅಂಡ್ ವಿತ್ ರೆಸ್ಪೆಕ್ಟ್ ಟು ಲಿಟ್ರಸಿ ಕರ್ನಾಟಕದ ಬಂದು 9th ರ್ಯಾಂಕ್ ಸರ್. ರೆಸ್ಪೆಕ್ಟ್ ಟು ಲಿಟ್ರಸಿ ಕರ್ನಾಟಕ ಈಸ್ ಹ್ಯಾವಿಂಗ್ ದ 9th ರ್ಯಾಂಕ್. ಆ 2001 ಅಲ್ಲಿ ಅದೇ ರ್ಯಾಂಕ್ ಇತ್ತು, 2011 ಅಲ್ಲಿ ಅದೇ ರ್ಯಾಂಕ್ ಇದೆ. ಕ್ಲಿಯರ್? ಎಸ್ ಸರ್. ಸೂಪರ್ ಸರ್, ಅಷ್ಟೇ ಸರ್, ಇನ್ನೇನು ಇಲ್ಲ. ಸೊ ಇವಾಗ ಈ ಲಿಟ್ರಸಿ ಜಾಸ್ತಿ ಮಾಡೋದಕ್ಕೆ ಫ್ರೀ ಯೂನಿಫಾರ್ಮು, ಫ್ರೀ ಟೆಕ್ಸ್ಟ್ ಬುಕ್, ಮಿಡ್ ಡೇ ಮೀಲ್ಸ್, ಕ್ಷೀರಭಾಗ್ಯ, ವಿಟಮಿನ್ ಟ್ಯಾಬ್ಲೆಟ್ ಎಲ್ಲ ಕೊಡ್ತಾ ಇದೀವ ಸರ್. ಇವಾಗ ಇದಲ್ದಿರ ನೆಕ್ಸ್ಟ್ ಪ್ರೋಗ್ರಾಮ್ ದಟ್ ವಿ ಹ್ಯಾವ್ ಟು ಡೂ ಇಸ್ ದ ಇನ್ಫ್ರಾಸ್ಟ್ರಕ್ಚರ್. ಕರೆಕ್ಟಾ? ಸೊ ಇನ್ಫ್ರಾಸ್ಟ್ರಕ್ಚರ್ ಏನೇನ್ ಬೇಕಪ್ಪ ಸ್ಕೂಲ್ಗಳಿಗೆ? ಸ್ಕೂಲ್ ಬಿಲ್ಡಿಂಗ್ ಬೇಕು ಸರ್, ಬೋರ್ಡ್ ಬೇಕು, ಸ್ಕೂಲ್ ಬಿಲ್ಡಿಂಗ್ ಬೇಕು, ಬೋರ್ಡ್ ಬೇಕು, ಆಮೇಲೆ ಬೆಂಚ್, ಓಕೆ, ಟಾಯ್ಲೆಟ್ಸ್, ಟಾಯ್ಲೆಟ್ಸ್ ಬೇಕು, ಸೂಪರ್, ಡ್ರಿಂಕಿಂಗ್ ವಾಟರ್, ಹ್ಯಾಪಿ, ದಟ್ಸ್ ಆಲ್. ಕರೆಕ್ಟಾ ಸರ್? ಇನ್ನೇನು ಕೊಡ್ಬೇಕಾ ಸರ್ ಅವ್ರಿಗೆ? ಹಲೋ, ಪ್ಲೇ ಗ್ರೌಂಡ್ ಕೊಡೋಣ ಸರ್, ಹ್ಯಾಪಿ ಓನ್ಲಿ. ನೆಕ್ಸ್ಟ್ ಬಿಲ್ಡಿಂಗ್ ಸರ್. ಸರ್ ಬಿಲ್ಡಿಂಗ್ ಎಸ್ ಸರ್, ಬಿಲ್ಡಿಂಗ್ ಇದೆ, ಬಿಲ್ಡಿಂಗ್ ವಿ ಹ್ಯಾವ್ ಟು ಪ್ರೊವೈಡ್. ದೆನ್ ಲೈಬ್ರರಿ ಸರ್. ಲೈಬ್ರರಿ ವೈ ಮೇಡಮ್, ಸ್ಕೂಲ್ ಅಲ್ಲಿ ಮೇಡಮ್ ಇಲ್ಲ ಅಂದ್ರೆ ನೀವು ಲೈಬ್ರರಿ ಕೊಡ್ತಾ ಇದೀರಾ? ಅದೇ ಸರ್ ಹೇಳ್ಬೇಕು ಅಂತಿದ್ದೆ, ಮೇಡಮ್ ಕೊಡ್ಬೇಕು, ಟೀಚರ್ ಸ್ಟಾಫ್ ಕೊಡ್ಬೇಕು ಸರ್. ಸ್ಟಾಫ್ ಸ್ಟಾಫ್, ಬಟ್ ಅದೆಲ್ಲ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಹೆಂಗ್ ಸರ್ ಬರುತ್ತೆ? ಸ್ಕೂಲ್ ಬಿಲ್ಡಿಂಗ್ ಇಸ್ ಇನ್ಫ್ರಾಸ್ಟ್ರಕ್ಚರ್, ಹೌ ಇಸ್ ಮೇಡಮ್ ಮಂಡಲ್ ಇಸ್ ಇನ್ಫ್ರಾಸ್ಟ್ರಕ್ಚರ್. ಕರೆಕ್ಟ್ ಅಲ್ವಾ ಸರ್? ಎಸ್ ಸರ್. ಸೋ ವಿ ಕ್ಯಾನ್ಟ್ ಗಿವ್ ಮೇಡಮ್ ಮಂಡಲ್ ಅಂಡರ್ ದಿಸ್ ಒನ್. ಕರೆಕ್ಟಾ ಸರ್? ಮಾಡರ್ನ್ ಸರ್, ಸ್ಕೂಲ್ ಮಕ್ಕಳು ಸರ್ ಅವರು. ನಾನು ಮಾಡರ್ನೈಸ್ಡ್ ಅಂದ್ರೆ ಫುಲ್ ಹೈ ಎಂಡ್ ಅಲ್ಲ, ಲೋ ಎಂಡ್ ಲೈಕ್ ಇಂಟ್ರೆಸ್ಟಿಂಗ್ ಆಗಿ ಸೈನ್ಸ್ ಕಲಿಯಂಗೆ, ಲೈಕ್ ವಿ ಕ್ಯಾನ್ ಪ್ರಮೋಟ್ ಸೈನ್ಸ್ ಆರ್ ಮ್ಯಾಥ್ಸ್ ಇನ್ ಸ್ಕೂಲ್ ಚಿಲ್ಡ್ರನ್, ಲೈಕ್ ದಟ್ಸ್ ವಾಟ್ ದೇ ಆರ್ ಡೂಯಿಂಗ್. ಓಕೆ ಸರ್, ಸೂಪರ್, ಫೇರ್ ಎನಫ್ ಸರ್, ವಿಲ್ ಪ್ರೊವೈಡ್ ಲ್ಯಾಬೊರೇಟರೀಸ್. ಸೂಪರ್ ಸರ್. ಸೊ ಬೇಸಿಕ್ ಫೆಸಿಲಿಟಿ ನಮ್ಮ ಸಮಗ್ರ ಶಿಕ್ಷಣ ಅಂತ ಏನಿದೆ ಅಲ್ಲ ಸರ್, ಅದರಲ್ಲಿ ವಿ ಆರ್ ಪ್ರೊವೈಡಿಂಗ್ ಮೋಸ್ಟ್ ಆಫ್ ದಿ ಥಿಂಗ್ಸ್. ನೀವು ಹೇಳಿದ್ದೆಲ್ಲಾನು ಕೊಡ್ತಾ ಇದೀವಿ, ಸ್ಕೂಲ್ ಬಿಲ್ಡಿಂಗು ಕೊಡ್ತಾ ಇದೀವಿ, ಆಮೇಲೆ ವಿ ಆರ್ ಪ್ರೊವೈಡಿಂಗ್ ವಿತ್ ಲೈಬ್ರರಿ, ಲೈಕ್ ಲೈಬ್ರರೀಸ್ ಕೊಡ್ತಾ ಇದೀವಿ, ಲ್ಯಾಬ್ಗಳು ಕೊಡ್ತಾ ಇದೀವಿ, ಇವನ್ ವಿ ಆರ್ ಪ್ರೊವೈಡಿಂಗ್ ಡಿಜಿಟಲ್ ಇನ್ಫ್ರಾಸ್ಟ್ರಕ್ಚರ್ ಆಲ್ಸೋ ದೀಸ್ ಡೇಸ್. ಕರೆಕ್ಟ್ ಅಲ್ವಾ? ಪ್ರತಿಯೊಂದು ಸ್ಕೂಲ್ಗೂ ಕಂಪ್ಯೂಟರ್ಸ್ ಕೊಡ್ತಾ ಇದೀವಿ, ಮೆನಿ ಥಿಂಗ್ಸ್ ವಿ ಆರ್ ಪ್ರೊವೈಡಿಂಗ್. ಬಟ್ ನಮಗ್ ಕ್ವಶನ್ ಮಾಡಕ್ಕೆ ಇದರಲ್ಲೆಲ್ಲ ಕ್ವಶನ್ ಮಾಡಕ್ ಆಗಲ್ಲ. ಕರೆಕ್ಟ್, ಏನ್ ಕೊಡ್ತಾ ಇದೀವಿ, ಏನ್ ಕೊಡ್ತಾ ಇಲ್ಲ ಅಂತ ಕೇಳಕ್ ಆಗಲ್ಲ. ದ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ದಟ್ ವಿ ಆರ್ ಪ್ರೊವೈಡಿಂಗ್ ಇಸ್ ಪಂಚ ಸೌಲಭ್ಯ. ಕರೆಕ್ಟಾ?
Yes, sir. Pancha Saulabhya. So before I tell what are those Pancha Saulabhya, please solve this question. Here KPSC itself has asked in a KAS paper, Pancha Saulabhya under Sarva Shiksha Abhiyan refers to anta avare kottidare. So ಯಾವ್ದು ಇರಬೇಕು ಅಂತ ನೀವೇ ಹೇಳ್ಬಿಡಿ ಸರ್, ಸೊ ದಟ್ ವಿಲ್ ಅಂಡರ್ಸ್ಟ್ಯಾಂಡ್ ವೆದರ್ ಇಟ್ ಇಸ್ ರೈಟ್ ಆರ್ ರಾಂಗ್ ಅಂತ. ಫಸ್ಟ್ ಆಪ್ಷನ್ 1 ಸರ್. ಪ್ಲೇಗ್ರೌಂಡ್, ಕಾಂಪೌಂಡ್ ವಾಲ್ಸ್, ಸ್ಕೂಲ್ ಬಿಲ್ಡಿಂಗ್ ಸರ್, 1-2. ಬಟ್ ಲೈಬ್ರರಿ ಇರಬೇಕು ಅಂತ ನೀವೇ ಹೇಳಿದ್ರಿ ಸರ್. ಆಪ್ಷನ್ 3 ಸರ್. ಆಪ್ಷನ್ 3, ಓಕೆ. ಎಸ್ ಸರ್. ಸರ್, 3 ಅಲ್ಲಿ ಡ್ರಿಂಕಿಂಗ್ ವಾಟರ್ ಇಲ್ಲ ಸರ್. 1 ಸರ್, ಬಿಕಾಸ್ ಆಪ್ಷನ್ 3 ಅಲ್ಲಿ ಬರೀ ಗರ್ಲ್ಸ್ ಟಾಯ್ಲೆಟ್ ಅಂತ ಇದೆ. ಪಾಪ ಬಾಯ್ಸ್ ಏನ್ ಮಾಡ್ಬೇಕು ಸರ್, ಕಮಾ ಟಾಯ್ಲೆಟ್ಸ್ ಇದೆ. ಆಪ್ಷನ್ 1 ಇಸ್ ದ ರೈಟ್ ಆನ್ಸರ್ ಅಂತ ಹೇಳ್ತಿದ್ದೀರಾ, ಓಕೆ ಸರ್, ಸೂಪರ್. ಸೊ ಬೇಸಿಕಲಿ ಪಂಚ ಸೌಲಭ್ಯ, ಡ್ರಿಂಕಿಂಗ್ ವಾಟರ್ ಟಾಯ್ಲೆಟ್, ಡ್ರಿಂಕಿಂಗ್ ವಾಟರ್ ಟಾಯ್ಲೆಟ್, ಪ್ಲೇ ಗ್ರೌಂಡ್, ಕಾಂಪೌಂಡ್ ವಾಲ್, ಅಂಡ್ ಲಾಸ್ಟ್ ಒನ್ ಇಸ್ ಸ್ಕೂಲ್ ಬಿಲ್ಡಿಂಗ್. ಇವಾಗಿದೆ ಸರ್ ಪಂಚ ಸೌಲಭ್ಯ, 2011 ನ ಕ್ವಶನ್ ಇದು. ಸೊ ಅವಾಗಿಂದನೂ ಸೇಮ್ ಇದೆ, ಪಂಚ ಸೌಲಭ್ಯ ಅಂತ ಅದೇ ಬರ್ತಾ ಇದೆ, ಬೇರೆ ಏನು ಚೇಂಜ್ ಆಗಿಲ್ಲ. ಸೊ ದಿಸ್ ಇಸ್ ವಾಟ್ ಇಸ್ ವಿತ್ ರೆಸ್ಪೆಕ್ಟ್ ಟು ದ ಪಂಚ ಸೌಲಭ್ಯ ಸರ್. ಕ್ಲಿಯರ್ ಸರ್? ಸೊ ಪ್ಲೀಸ್ ರಿಮೆಂಬರ್ ದಿಸ್ ಒನ್. ಬಂದಿದ ಕ್ವಶನ್ ಆಲ್ರೆಡಿ, ಮತ್ತೆ ಬರಬಾರ್ದು ಅಂತ ಏನಿಲ್ಲ, ಬರಬಹುದೇನೋ, ಬಟ್ ಪಂಚ ಸೌಲಭ್ಯ ಅಂತ ನಾವು ಕೊಡ್ತಾ ಇದೀವಿ. ಎಲ್ಲನ ಎಕ್ಸಾಮ್ ಅಲ್ಲಿ ಬೇಕಾದ್ರೆ ಯು ಕ್ಯಾನ್ ಯೂಸ್ ದಟ್ ಒನ್. ಅಂಡ್ ಟು ಶೋ ಯು ಅದರ್ ಕ್ವಶನ್, ಇದು ಕ್ವಶನ್ ಹಳೇದಿದು, ನಾಟ್ ಟುಡೇಸ್ ಕ್ವಶನ್ ಇದು. ಸೊ ಅದರಿಂದ ಇಟ್ ಮೈ ನಾಟ್ ಬಿ ದಟ್ ಮಚ್ ಯೂಸ್ಫುಲ್ ಟುಡೇ, ಬಟ್ ಈ ತರ ಕ್ವಶನ್ ಬರಬಹುದು ಅಂತ ನಿಮ್ಗೊಂದು ಐಡಿಯಾಗೋಸ್ಕರ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ. ಈ ತರ ಕ್ವಶನ್ ದೇ ಹ್ಯಾವ್ ಆಸ್ಕ್ಡ್, ಇದನ್ನ ಇವತ್ತರ ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ, ಕರೆಕ್ಟಾ? ಮಾಡಿಲ್ಲ ಅನ್ಕೊಂತೀನಿ, ಇದನ್ನ ಮಾಡಿಲ್ಲ ನಾನು, ಬರೀ ಐ ಎಂ ಆರ್ ಎಂ ಎಂ ಆರ್ ಮಾಡಿದ್ದೀನಿ ಅಷ್ಟೇ. ಸೊ ಇದು ನೆಕ್ಸ್ಟ್ ಬರುತ್ತೆ. ಸೊ ಐ ಎಂ ಆರ್ ಎಂ ಎಂ ಆರ್ ಇದತ್ರ ಮಾಡ್ಬೋದಲ್ವ ಅವರು, ಐ ಎಂ ಆರ್ ಎಂ ಎಂ ಆರ್, ಇಲ್ಲೊಂದು ಲಿಟ್ರಸಿ ರೇಟು, ಇಲ್ಲಿ ಲೈಫ್ ಎಕ್ಸ್ಪೆಕ್ಟೆನ್ಸಿ, ಈ ತರ ಹಾಕ್ಬಿಟ್ಟು ದೇ ಮೇ ಆಸ್ ದ ಸೇಮ್ ಕ್ವಶನ್. ಈ ತರ ಪಾಯಿಂಟ್ ಈ ತರ ಕೊಟ್ಬಿಟ್ಟು ಯು ಹ್ಯಾವ್ ಟು ಡೂ ಮ್ಯಾಥ್ ದ ಫಾಲೋಯಿಂಗ್. ಆರ್ ಯು ಗೆಟಿಂಗ್ ಇಟ್ ಸರ್? ಎಸ್ ಸರ್. ಸೊ ದಟ್ ಈಸ್ ಹೌ ದೇ ಮೇ ಮೇಕ್ ಎ ಕ್ವಶನ್ ಸರ್. ಸೊ ಪ್ಲೀಸ್ ರೀಡ್ ದಟ್ ಒನ್. ಡನ್. ಸೊ ವಿ ಹ್ಯಾವ್ ಟು ಫರ್ಟಿಲಿಟಿ ರೇಟ್ ಶುಡ್ ಬಿ ಲೆಸ್ ಒಂದು ಹಂಗ್ ನೋಡಿದ್ದು ಸರ್, ಜಸ್ಟ್ ಲಾಜಿಕಲ್. ಇಲ್ಲ ಐ ಡೋಂಟ್ ನೋ ದಿಸ್ ಫರ್ಟಿಲಿಟಿ ಏನೋ ಗೊತ್ತಿಲ್ಲ ಸರ್, ನಂಗೆ ಲೈಫ್ ಎಕ್ಸ್ಪೆಕ್ಟೆನ್ಸಿ, ಲೈಫ್ ಎಕ್ಸ್ಪೆಕ್ಟೆನ್ಸಿ 2-40 ಡಿಗೆ 1 ಬರಬೇಕು. ಸೊ ಇವೆರಡೂ ಎಲಿಮಿನೇಟ್ ಆಗೋಗುತ್ತೆ. ಇವೆರಡರಲ್ಲಿ ಇವಾಗ ಆಟ ಆಡಿದ್ರೆ ವಾಟ್ ಎವರ್ ಲಾಜಿಕ್ ಯು ಸೆಡ್ ಅದನ್ನು ಯೂಸ್ ಮಾಡಿಕೊಂಡು ಐ ಕ್ಯಾನ್ ಕಮ್ ಅಟ್ ಸಮ್ ಕನ್ಕ್ಲೂಷನ್, ಕರೆಕ್ಟಾ? ಹಲೋ, ಎಸ್ ಸರ್. ಸೊ ಸಮಥಿಂಗ್ ಲೈಕ್ ಯು ಹ್ಯಾವ್ ಟು ಯೂಸ್ ದಮ್ ಲಾಜಿಕ್ ಅಂಡ್ ದೆನ್ ಎಲಿಮಿನೇಟ್ ಅಷ್ಟೇ. ಲೈಕ್ ನಮ್ಗೆ ನಂಬರ್ಸ್ ಗೊತ್ತಿಲ್ದಿದ್ರು ಯೂಸಿಂಗ್ ಸಮ್ ಲಾಜಿಕ್ ಯು ಕ್ಯಾನ್ ಕಮ್ ಅಟ್ ದ ಆನ್ಸರ್, ಬಿಕಾಸ್ ನಂಬರ್ಸ್ ಎಲ್ಲಾನು ಲೈಕ್ ತುಂಬಾ ವೇರಿಯೇಷನ್ ಇರುತ್ತೆ ಇದರಲ್ಲಿ. ಅದರಿಂದ ವಿ ಕ್ಯಾನ್ ಈಸಿಲಿ ಡೂ ಇಟ್. ಲೈಕ್ ಟೋಟಲ್ ಫರ್ಟಿಲಿಟಿ, ಇನ್ಫ್ಯಾಕ್ಟ್ ಮೋರ್ಟಾಲಿಟಿ, ಲೈಫ್ ಎಕ್ಸ್ಪೆಕ್ಟೆನ್ಸಿ, ಅಂಡ್ ಕ್ರೂಡ್ ಬರ್ತ್ ರೇಟ್, ಕ್ರೂಡ್ ಡೆತ್ ರೇಟ್, ಕರೆಕ್ಟಾ? ಎಸ್ ಸರ್. ಹಲೋ, ಯಾ ಅಷ್ಟೇ ಸರ್, ಇನ್ನೇನು ಇಲ್ಲ. ಸೊ ಆ ಥರ ಆಟ ಆಡ್ಬೋದು, ಬಟ್ ವಿಲ್ ಸಿ ಈ ವರ್ಷದ ಏನಿದೆ ಅದು ಡೇಟಾ ನೋಡೋಣ ನಾವು. ನೆಕ್ಸ್ಟ್ ಬಂದು ಟೀಚರ್ ಟು ಪೀಪಲ್ ರೇಷಿಯೋ ಸರ್. ಲೈಕ್ ಎಜುಕೇಶನ್ ಅಲ್ಲಿ ಬಂದಾಗ ಫಸ್ಟ್ ಒಂದು ಇಸ್ ಪಂಚ ಸೌಲಭ್ಯ, ನೆಕ್ಸ್ಟ್ ಒಂದ್ ಇಸ್ ಟೀಚರ್ ಟು ಪೀಪಲ್ ರೇಷಿಯೋ. ಸೊ ದ ಆವರೇಜ್ ಟೀಚರ್ ಟು ಪೀಪಲ್ ರೇಷಿಯೋ ಇನ್ ಎಲಿಮೆಂಟರಿ ಸ್ಕೂಲ್ ಏನಿದೆಯಪ್ಪ ಅಂದ್ರೆ 1:25 ಇದೆ ಸರ್ ನಮ್ಮ ಹತ್ರ. ಓಕೆ ಓಕೆ ಸರ್. ಹಲೋ ಸರ್, ನಾ ಇದು ಗೌರ್ಮೆಂಟ್ ಸ್ಕೂಲ್ ಅಲ್ಲಿ ಸರ್. ಅದೇ ಪ್ರೈವೇಟ್ ಸ್ಕೂಲ್ ಅಲ್ಲಿ ಆರ್ ಪ್ರೈವೇಟ್ ಅನ್ಏಡೆಡ್ ಎಲ್ಲ ತಗೊಂಡ್ರೆ, ಸೊ ಬೇಸಿಕಲಿ ಪ್ರೈವೇಟ್ ಸ್ಕೂಲ್ಸ್ ಅಲ್ಲಿ ಇಟ್ ಇಸ್ 1:55, ವೇರ್ ಆಸ್ ಅನ್ಏಡೆಡ್ ಸ್ಕೂಲ್ ಅಲ್ಲಿ ತಗೊಂಡ್ರೆ ಇಟ್ ಇಸ್ 1:31. ಬಟ್ ವಿ ಆರ್ ಕನ್ಸರ್ನ್ ವಿತ್ ಓನ್ಲಿ ದಿಸ್ ನಂಬರ್. ಆವರೇಜ್ ಪಿ ಟಿ ಆರ್ ಎಲಿಮೆಂಟರಿ ಸ್ಟೇಜ್ ಅಲ್ಲಿ ಇಟ್ ಇಸ್ 1:25. ಕ್ಲಿಯರ್ ಸರ್? ಸರ್, ಹಂಗಂದ್ರೆ ಗೌರ್ಮೆಂಟ್ ಸ್ಕೂಲ್ ಬೆಟರ್ ಇದೆ ಅಲ್ವಾ ಸರ್? ಎಸ್ ಸರ್, ಗೌರ್ಮೆಂಟ್ ಸ್ಕೂಲ್ ಅಲ್ಲಿ ದೇ ಹೈರ್ ಮೋರ್ ಮೆನಿ ಮೋರ್ ಪೀಪಲ್ ಅಲ್ವಾ ಸರ್, ವೆರಸ್ ಪ್ರೈವೇಟ್ ಅಲ್ಲಿ ದೇ ಡೋಂಟ್ ಹೈರ್ ಮಚ್ ಅಲ್ಲ. ಕರೆಕ್ಟ್ ಸರ್. ಎಸ್ ಸರ್, ದಟ್ ಇಸ್ ದ ಥಿಂಗ್ ಸರ್. ಸೊ ನೆಕ್ಸ್ಟ್ ಬಂದು, ನೆಕ್ಸ್ಟ್ ಪ್ರೋಗ್ರಾಮ್ ಬಂದು ಕಲಿಕಾ ಕೆಎ ಎಲ್ಐ ಕೆಎ ಕಲಿಕಾ ಬಲವರ್ಧನೆ. ಎಸ್
ಕಲಿಕಾ ಬಲವರ್ಧನೆ. ಸೊ ಬೇಸಿಕಲಿ ಒಂದರಿಂದ ಒಂಬತ್ತನೇ ಕ್ಲಾಸ್ ಮಕ್ಕಳಿಗೆ ಸರ್, ಒಂದರಿಂದ ಒಂಬತ್ತನೇ ಕ್ಲಾಸ್ ಮಕ್ಕಳಿಗೆ ಅವ್ರಿಗೆ ಒಂಚೂರು ಔಟ್ಕಮ್ ಬೇಸ್ಡ್ ಲರ್ನಿಂಗ್ ಮಾಡಿ, ಒಂಚೂರು ಅವ್ರಿಗೆ ಸ್ಟೂಡೆಂಟ್ ಆಕ್ಟಿವಿಟಿ ಬುಕ್ ಅಂತ ಮಾಡಿ ಅವ್ರಿಗೆ ಒಂಚೂರು ಆಕ್ಟಿವಿಟೀಸ್ ಮಾಡಿಸಿ ಅವರ ಎನ್ಹ್ಯಾನ್ಸ್ ಲರ್ನಿಂಗ್ ಮಾಡೋದಕ್ಕೆ, ಅದರ ಕ್ವಾಲಿಟಿ ಆಫ್ ಲರ್ನಿಂಗ್ನ ಜಾಸ್ತಿ ಮಾಡೋದಕ್ಕೆ ಈ ಪ್ರೋಗ್ರಾಮ್ನ ತೊಗೊಂಬಂದಿದ್ದೀವಿ ಸರ್. ದಟ್ ಪ್ರೋಗ್ರಾಮ್ ನೇಮ್ ಇಸ್ ಕಲಿಕಾ ಬಲವರ್ಧನೆ. ಕ್ಲಿಯರಾ ಸರ್? ಅಷ್ಟೇ ಸರ್, ಇನ್ನೇನು ಇಲ್ಲ. ನೆಕ್ಸ್ಟ್ ಒಂದು ಬಂದು ಸಂಭ್ರಮ ವಿಚಾರ ಸರ್. ಸಟರ್ಡೇ ಸರ್. ಸಂಭ್ರಮ ಶನಿವಾರ. ಸಂಭ್ರಮ ಶನಿವಾರ ಏನ್ ಮಾಡ್ತಾರೆ ಮೇಡಮ್ ಅವತ್ತು? ಡ್ರಿಲ್ ಮಾಡಿಸ್ತಾರೆ ಸರ್. ಸರ್ ಸರ್ ನೋ ಬ್ಯಾಗ್ ಅಷ್ಟೇ ಸರ್, ಏನು ಇಲ್ಲ. ಸ್ಕೂಲ್ ಮಕ್ಕಳಿಗೆ ಬ್ಯಾಗ್ ಇಲ್ತರ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ಏನೋ ಒಂದು ಆಕ್ಟಿವಿಟೀಸ್ ಹೇಳಿರ್ತಾರಂತ ಆಕ್ಟಿವಿಟೀಸ್ ಅವರು ಮಾಡಿಸ್ತಾರೆ. ಸೊ ಬೇಸಿಕಲಿ ರೆಡ್ಯೂಸ್ ದ ಬ್ಯಾಗ್ ಬರ್ಡನ್ ಫಾರ್ ಸ್ಟೂಡೆಂಟ್ಸ್ ಇನ್ ಸ್ಕೂಲ್ಸ್. ಸೊ ಸಂಭ್ರಮದ ಶನಿವಾರ, ಸಂಭ್ರಮ ಶನಿವಾರ, ವಿಚ್ ಇಸ್ ಬೇಸಿಕಲಿ ಬ್ಯಾಗ್ ಲೆಸ್ ಡೇ, ಆವತ್ತು ಸಾಟರ್ಡೇ ಅದನ್ನ ಮಾಡಿಸ್ತಾರಂತೆ ಸರ್. ಕ್ಲಿಯರ್? ಹಲೋ ಸರ್. ಅಂಡ್ ಇದು ಪ್ರತಿ ಶನಿವಾರ ಅಲ್ಲ ಸರ್, ಇದು ಬರೀ ಮೂರನೇ ಶನಿವಾರ ಮಾತ್ರ. ಮತ್ತೆ ನೀವು ಪ್ರತಿ ಶನಿವಾರ ಅನ್ಕೊಂಡ್ಬಿಟ್ಟಿರಾ, ಥರ್ಡ್ ಸಾಟರ್ಡೇ ಆಫ್ ಎವ್ರಿ ಮಂತ್. ಓಕೆ. ಹಲೋ. ಎಸ್ ಥರ್ಡ್ ಸಾಟರ್ಡೇ ಆಫ್ ಎವ್ರಿ ಮಂತ್ ನ ವಿ ಆರ್ ಸೆಲೆಬ್ರೇಟಿಂಗ್ ಇಟ್ ಆಸ್ ಸಂಭ್ರಮ ಶನಿವಾರ. ಕ್ಲಿಯರ್ ಸರ್? ಅಷ್ಟೇ ಸರ್. ಇದಾದ್ಮೇಲಿಂದ ನೆಕ್ಸ್ಟ್ ವಿ ಹ್ಯಾವ್, ಇದು ಹಳೆ ವರ್ಷದ ಎಕನಾಮಿಕ್ ಸರ್ವೆ ಡೇಟಾ ಸರ್. ಇಲ್ಲರಿಗೂ ಈ ವರ್ಷದ ಎಕನಾಮಿಕ್ ಸರ್ವೆ ಇರೋ ಪ್ರೋಗ್ರಾಮ್ ಇದೆ. ಹಳೆ ವರ್ಷದ ಎಕನಾಮಿಕ್ ಸರ್ವೆ ಇಂದ ಒಂದು ಪ್ರೋಗ್ರಾಮ್ ತಗೊಂಡ್ರೆ ವಿ ಹ್ಯಾವ್ ಸಮಥಿಂಗ್ ಕಾಲ್ಡ್ ಆಸ್ ಶಿಕ್ಷಣ ಕಿರಣ. ಶಿಕ್ಷಣ ಕಿರಣ ಅಂತ ಒಂದು, ಇಟ್ಸ್ ಬೇಸಿಕಲಿ ಇದು ಸ್ಟೂಡೆಂಟ್ಸ್ ಟ್ರ್ಯಾಕಿಂಗ್ ಇದು ಸಿಸ್ಟಮ್ ಅದು. ಸೊ ವೇರ್ ಎವ್ರಿ ಸ್ಟೂಡೆಂಟ್ ಈಸ್ ಗಿವನ್ ವಿತ್ ಯುನೀಕ್ ಐಡೆಂಟಿಟಿ ನಂಬರ್, ಐಡಿ ಕೊಟ್ಟಿರ್ತಾರೆ ಒಂದು. ಸೊ ಅದರಲ್ಲಿ ನೀವು ಹೋದ್ರೆ ವೇರ್ ಯು ಕ್ಯಾನ್ ಟ್ರ್ಯಾಕ್ ಬೇಸಿಕಲಿ ಅವನು ಆರ್ ಅವಳ್ದು ಅಕಾಡೆಮಿಕ್ ಪರ್ಫಾರ್ಮೆನ್ಸು, ಪ್ರಮೋಷನ್ ಎಲ್ಲೋಯ್ತು, ಟ್ರಾನ್ಸ್ಫರ್ ಯಾವ ಸ್ಕೂಲಿಂದ ಯಾವ ಸ್ಕೂಲ್ಗಾದ್ರು ಎಲ್ಲಾನು ಗೊತ್ತಾಗ್ತಾ ಇರುತ್ತೆ. ಸೊ ಬೇಸಿಕಲಿ ವೈ ದಿಸ್ ಇಸ್ ಹೆಲ್ಪ್ಫುಲ್ ಅಂತ ಅಂದ್ರೆ, ಸೇ ಫಾರ್ ಎಕ್ಸಾಂಪಲ್ ಸರ್, ಎಸ್ ಟಿ ಎಸ್ ನಂಬರ್ ಅಂತಾರೆ ಸರ್ ಅದಕ್ಕೆ. ಓಕೆ, ಎಸ್ ಟಿ ಎಸ್. ಓಕೆ, ಸ್ಟೂಡೆಂಟ್ ಟ್ರ್ಯಾಕಿಂಗ್ ನಂಬರ್ ಅದು. ಹಾಂ ಸರ್. ಓಕೆ, ಸೂಪರ್ ಸರ್. ಸೊ ಬೇಸಿಕಲಿ ವೈ ದಿಸ್ ಇಸ್ ಹೆಲ್ಪ್ಫುಲ್ ಫಾರ್ ಅಸ್ ಅಂತ ಅಂದ್ರೆ ಸರ್, ಸಿ ಇವಾಗ ಯಾರೋ ಒಬ್ಬ ಹುಡುಗ, ಒಂದ್ ಹುಡುಗಿ ಸೆವೆಂತ್ ಪಾಸ್ ಆದ್ಲು, ಎಲ್ಲೊಂದ್ ಕಡೆ ಅವ್ರಿಗೆ ಏತ್ ಜಾಯ್ನ್ ಆಗ್ಬೇಕಾ ಸರ್ ಇವಾಗ? ಹಲೋ. ಎಸ್ ಸರ್. ಸರ್, ಸೊ ಇಫ್ ದಟ್ ಗರ್ಲ್ ಚೈಲ್ಡ್ ಕೆಲಸ ಬಿಡಿಸಿ, ಇಫ್ ಯು ಮ್ಯಾರಿ ಹರ್ ಆರ್ ಶಿ ಇಸ್ ನಾಟ್ ಕಮಿಂಗ್ ಟು ಸ್ಕೂಲ್, ಡೂ ವಿ ಅಂಡರ್ಸ್ಟ್ಯಾಂಡ್ ದಟ್ ದೇರ್ ಇಸ್ ಡ್ರಾಪ್ ಔಟ್ ಆಫ್ ಒನ್ ಗರ್ಲ್ ಚೈಲ್ಡ್ ಆರ್ ಒನ್ ಬಾಯ್ ಚೈಲ್ಡ್ ಅಂತ ನಮ್ಗೆ ಗೊತ್ತಾಗುತ್ತೆ ಸರ್? ಗೊತ್ತಾಗುತ್ತೆ ಸರ್. ದಟ್ ಈಸ್ ಬೇಸಿಕಲಿ ದ ಥಿಂಗ್ ಸರ್. ಸೊ ಸ್ಟೂಡೆಂಟ್ ಸ್ಪೆಸಿಫಿಕ್ ಡೇಟಾ ತಗೊಂಡಾಗ ಅವ್ರದ್ದು ಅಕಾಡೆಮಿಕ್ ಪರ್ಫಾರ್ಮೆನ್ಸ್ ಹೆಂಗಿದೆ ಅಂತಲೂ ಗೊತ್ತಾಗುತ್ತೆ. ಅಂಡ್ ದ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ದಟ್ ವಿ ನೋ, ಲೈಕ್ ಇಂಡೈರೆಕ್ಟ್ ನಮ್ಗೆ ಗೊತ್ತಾಗೋದು ಏನಪ್ಪ ಅಂದ್ರೆ, ಡ್ರಾಪ್ ಔಟ್ ಎಲ್ಲಿ ಆಗ್ತಾ ಇದೆ, ಯಾವ ಡಿಸ್ಟಿಕ್ ಅಲ್ಲಿ ಆಗ್ತಾ ಇದೆ, ಯಾವ ಫೇಸ್ ಅಲ್ಲಿ ಆಗ್ತಿದೆ. ಸೇ ಫಾರ್ ಎಕ್ಸಾಂಪಲ್, ಎಲ್ಲರೂ ಏತ್ ಆದ್ಮೇಲೆ ಫೈಲ್ ಡ್ರಾಪ್ ಔಟ್ ಆಗ್ತಿದಾರಾ, ನೈನ್ತ್ ಆದ್ಮೇಲೆ ಡ್ರಾಪ್ ಔಟ್ ಆಗ್ತಿದಾರಾ, ಇಲ್ಲ ಟೆಂತ್ ಆದ್ಮೇಲೆ ಡ್ರಾಪ್ ಔಟ್ ಆಗ್ತಿದಾರಾ, ವಿ ವಿಲ್ ಗೆಟ್ ಟು ನೋ ಅಂಡ್ ವಿ ಕ್ಯಾನ್ ಪ್ರೊವೈಡ್ ದಟ್ ಸ್ಪೆಸಿಫಿಕ್ ಏನು ಇಂಟರ್ವೆನ್ಷನ್ಸ್ ಮಾಡಿ ವಿ ವಿಲ್ ಬಿ ಏಬಲ್ ಟು ರೆಡ್ಯೂಸ್ ದ ಡ್ರಾಪ್ ಔಟ್ಸ್. ಆರ್ ಯು ಗೆಟಿಂಗ್ ಇಟ್ ಸರ್? ಎಸ್ ಸರ್. ಸೊ ದಟ್ ಈಸ್ ದ ಥಿಂಗ್ ವಿತ್ ರೆಸ್ಪೆಕ್ಟ್ ಟು ಎಜುಕೇಶನ್ ಸರ್. ಎನಿ ಡೌಟ್ ಸರ್? ಅಷ್ಟೇ ಸರ್, ಇದಿಷ್ಟು ಎಜುಕೇಶನ್ ರಿಲೇಟೆಡ್ ಪ್ರೋಗ್ರಾಮ್ಸ್. ಅಂಡ್ ಮಿಕ್ಕಿದ ಪ್ರೋಗ್ರಾಮ್ಸ್ ಬಂದು ಲೈಕ್ ಲ್ಯಾಪ್ಟಾಪ್ ಪ್ರೋಗ್ರಾಮ್ ಅಂತ ಒಂದು, ಲ್ಯಾಪ್ಟಾಪ್ಸ್ ಎಲ್ಲ ಮಕ್ಕಳಿಗೂ ಕೊಡ್ತಿದ್ದಾರೆ, ಇಲ್ಲ ದಾಖಲಾತಿ ಆಂದೋಲನ ಅಂತ ಒಂದು ಮಾಡ್ತಿದ್ದಾರೆ, ವೇರ್ ಬೇಸಿಕಲಿ ಇವರ ಕಾಲೇಜಸ್ ಎಲ್ಲ ಹೋಗಿ ಮಕ್ಕಳನ್ನ ಎನ್ಹಾನ್ಸ್ ದಿ ಎನ್ರೋಲ್ಮೆಂಟ್ ಮಾಡ್ತಿದ್ದಾರೆ. ಇಲ್ಲ ನವಭಾರತ್ ಸಾಕ್ಷರತಾ ಕಾರ್ಯಕ್ರಮ, ವಿಚ್ ಇಸ್ ಬೇಸಿಕಲಿ ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್, ವೇರ್ ಅಟ್ ದ ಗ್ರಾಮ ಪಂಚಾಯತ್ ಲೆವೆಲ್ಗೆ ಏನಿದೆ, ಸ್ಟೇಟ್ ಲೆವೆಲ್ ಅಲ್ಲಿ ಇದೆ, ಗ್ರಾಮ ಪಂಚಾಯತ್ ಲೆವೆಲ್ ಅಲ್ಲಿ ಇದೆ, ವೇರ್ ವಿ ಹ್ಯಾವ್ ಟು ಎನ್ಹ್ಯಾನ್ಸ್ ದ ವಾಟ್ ಯು ಕಾಲ್ ಇಟ್ ಲಿಟ್ರಸಿ, ಒಂದು ಲಿಟ್ರಸಿ ಅಷ್ಟೇ ಇಲ್ಲಿ, ಇಟ್ ಇಸ್ ನಾಟ್ ಲೈಕ್ ಸ್ಕೂಲ್ಗೆ ಅಂತಲ್ಲ, ಬೇಸಿಕಲಿ 100% ಲಿಟ್ರಸಿ ವಿತ್ ರೆಸ್ಪೆಕ್ಟ್ ಟು ಮಾಸ್ ಎಜುಕೇಷನ್, ಅದನ್ನ ನಾವು ಮಾಡಕ್ಕೆ ಮಾಡ್ತೀವಿ. ನವಭಾರತ್ ಸಾಕ್ಷರತಾ ಕಾರ್ಯಕ್ರಮ, ವಿಚ್ ಇಸ್ ಬೇಸಿಕಲಿ ಸೆಂಟ್ರಲ್ ಸ್ಪಾನ್ಸರ್ಡ್ ಸ್ಕೀಮ್, 60:40, 60% ಫ್ರಮ್ ದಿ ಸೆಂಟ್ರಲ್ ಗವರ್ಮೆಂಟ್, 40% ಫ್ರಮ್ ದಿ ಸ್ಟೇಟ್ ಗವರ್ಮೆಂಟ್. ಸರ್, ಕ್ಲಿಯರ್ ಸರ್? ಹಲೋ. ಅಷ್ಟೇ ಸರ್, ಅಂಡ್ ದೆನ್ ಅಲ್ಲಿಗೆ ವಿ ಹ್ಯಾವ್ ಫಿನಿಶ್ಡ್ ಅವರ್ ಎಜುಕೇಶನ್ ಸರ್. ದಿಸ್ ಕಂಪ್ಲೀಟ್ಸ್ ಮೈ ಎಜುಕೇಶನ್ ಸ್ಕೀಮ್ಸು, ಅದರದ್ದು ಪ್ರೋಗ್ರಾಮ್ಸು, ವಾಟ್ ಎವರ್ ಇಟ್ ಈಸ್ ಪ್ರೊವೈಡೆಡ್. ಕ್ಲಿಯರ್? ಸರ್. ಸೂಪರ್ ಸರ್.
ನೆಕ್ಸ್ಟ್ ವಿ ಹ್ಯಾವ್ ವಾಟ್ ಈಸ್ ಕಾಲ್ಡ್ ಆಸ್ ಒಂದು ನಿಮಿಷ ಸರ್ ಮೇನೇನ್ ಚೈಲ್ಡ್ ಆಯ್ತಲ್ಲ ನೆಕ್ಸ್ಟ್ ವಿ ಹ್ಯಾವ್ ದಿ ವೆಲ್ಫೇರ್ ಆಫ್ ಶೆಡ್ಯೂಲ್ ಕ್ಯಾಸ್ಟ್ ಸರ್ ಸೊ ಶಾಲ್ ಐ ಡೂ ಶೆಡ್ಯೂಲ್ ಕ್ಯಾಸ್ಟ್ ಶೆಡ್ಯೂಲ್ ಟ್ರೈಬ್ ಅಂಡ್ ಆಲ್ ದೋಸ್ ಥಿಂಗ್ ಇನ್ ದ ಲಾಸ್ಟ್ ಒಂದೇ ಸಿ ಮಾಡ್ಕೊಡ್ಲಾ ಅದನ್ನ ಸೊ ಐ ವಿಲ್ ಟೇಕ್ ದಟ್ ಶೆಡ್ಯೂಲ್ ಕ್ಯಾಸ್ಟ್ ಶೆಡ್ಯೂಲ್ ಟ್ರೈಬ್ ಅದರ್ ಬ್ಯಾಕ್ವರ್ಡ್ ಕ್ಲಾಸ್ ಎವ್ರಿಥಿಂಗ್ ಅಟ್ ದ ಎಂಡ್ ಓನ್ಲಿ ನೌ ಐ ವಿಲ್ ಡೂ ಆಫ್ ವುಮೆನ್ ಅಂಡ್ ಚಿಲ್ಡ್ರನ್ ಸೊ ದಟ್ ಶೆಡ್ಯೂಲ್ ಕ್ಯಾಸ್ಟ್ ಶೆಡ್ಯೂಲ್ ಟ್ರೈಬ್ ಅಂಡ್ ಬ್ಯಾಕ್ವರ್ಡ್ ಕ್ಲಾಸ್ ಏನಿದೆ ಮೂರು ಒಂದೇ ಸಿ ಮಾಡ್ಬೋದು ಬಿಕಾಸ್ ಆಲ್ ದ ತ್ರೀ ಡೂ ದ ಸೇಮ್ ಥಿಂಗ್ ವೆದರ್ ಗಂಗಾ ಕಲ್ಯಾಣ ಇರ್ಬೋದು ಆರ್ ವಾಟ್ ಎವರ್ ಸ್ಕೀಮ್ಸ್ ದಟ್ ವಿ ಹ್ಯಾವ್ ಎಲ್ಲದಕ್ಕೂ ಸೇಮ್ ಟು ಸೇಮ್ ಸ್ಕೀಮ್ಸ್ ಬರುತ್ತೆ ಸೇಮ್ ಟು ಸೇಮ್ ಕಂಡೀಷನಾಲಿಟೀಸ್ ಬರುತ್ತೆ ಸೊ ಐ ವಿಲ್ ಸ್ಕಿಪ್ ದೆಮ್ ನೌ ಐ ವಿಲ್ ಡೂ ಆಲ್ ಆಫ್ ದಟ್ ಇನ್ ಒನ್ ಶಾಟ್ ಅಟ್ ದಿ ಎಂಡ್ ಓಕೆ ಓಕೆ ಸರ್ ಓಕೆ ಸರ್ ಸೊ ದ ನೆಕ್ಸ್ಟ್ ಸ್ಕೀಮ್ ಬಂದು ಪ್ಲೀಸ್ ರೈಟ್ ಡೌನ್ ವುಮೆನ್ ಅಂಡ್ ಚೈಲ್ಡ್ ಡೆವಲಪ್ಮೆಂಟ್ ಸರ್ ವುಮೆನ್ ಅಂಡ್ ಚೈಲ್ಡ್ ಡೆವಲಪ್ಮೆಂಟ್ ಸರ್ ಈ ಎಜುಕೇಶನ್ ಪಾಲಿಸಿದಲ್ಲಿ ಕೆಲವೊಂದಿಷ್ಟು ಸ್ಕೀಮ್ಸ್ ಗಳು ಇದ್ವಲ್ಲ ಸರ್ ಹಳೆವು ಸರ್ವ ಶಿಕ್ಷಣ ಅಭಿಯಾನ ಅದು ಸರ್ ಅವು ಏನ್ ಇಂಪಾರ್ಟೆಂಟ್ ಅಲ್ವಾ ಈಗ ಸರ್ ಫ್ರಮ್ ಟುಡೇಸ್ ಪರ್ಸ್ಪೆಕ್ಟಿವ್ ಇಂಪಾರ್ಟೆಂಟ್ ಅಲ್ಲ ಬಟ್ ಬೇಕು ಅಂತಂದ್ರೆ ಐ ವಿಲ್ ಗಿವ್ ಎ ರೈಟ್ ಅಪ್ ಲೈಕ್ ಸರ್ ಹತ್ರ ಇದೆ ಇಲ್ಲ ನನ್ನ ಹತ್ರನೂ ಇದೆ ಬೇಕಾದ್ರೆ ಆಲ್ ದಿ ವರ್ಲ್ಡ್ ಸ್ಕೀಮ್ಸ್ ಅಂದ್ರೆ ವಿ ಕ್ಯಾನ್ ಶೇರ್ ದಟ್ ಕೋಡ್ ಓಕೆ ಸರ್ ಬಿಯಾನ್ ಆನ್ ರಿಮೈನಿಂಗ್ ಥಿಂಗ್ಸ್ ವಿ ವಿಲ್ ಡು ಓಕೆ ಬೇಕಾದ್ರೆ ನಾನು ಕಲಿಸ್ತೀನಿ ಸರ್ ಸೊ ಫಸ್ಟ್ ಮಂತ್ ಆಲ್ರೆಡಿ 2000 ರೂಪಾಯಿ ಸ್ಕೀಮ್ ನಮಗೆಲ್ಲ ಗೊತ್ತಿರೋದು ಯಾವ್ದಪ್ಪ ಅದು ಗೃಹಲಕ್ಷ್ಮಿ ಯೋಜನೆ ದಟ್ ಈಸ್ ಆಲ್ರೆಡಿ ಕಂಪ್ಲೀಟ್ ಸೊ ನೆಕ್ಸ್ಟ್ ಪ್ರೋಗ್ರಾಮ್ ಬಂದು ಸ್ತ್ರೀ ಶಕ್ತಿ ಎಸ್ ಟಿ ಆರ್ ಎಸ್ ಎಚ್ ಎ ಕೆ ಟಿ ಎಚ್ ಐ ಸ್ತ್ರೀ ಶಕ್ತಿ ಯೋಜನೆ ಸೊ ಬೇಸಿಕಲಿ ಇಟ್ಸ್ ಸೆಲ್ಫ್ ಹೆಲ್ಪ್ ಗ್ರೂಪ್ ಪ್ರೋಗ್ರಾಮ್ ಸರ್ ಅಂಡ್ ಎಕನಾಮಿಕಲಿ ವೀಕರ್ ಸೆಕ್ಷನ್ ಆಫ್ ವುಮೆನ್ ಏನಿದ್ದಾರೆ ವಿಚ್ ಇಸ್ ಬೇಸಿಕಲಿ ಬಿ ಪಿ ಎಲ್ ವುಮೆನ್ ಇರ್ಬೋದು ಆರ್ ಶೆಡ್ಯೂಲ್ಡ್ ಕ್ಯಾಸ್ಟ್ ಆರ್ ಶೆಡ್ಯೂಲ್ಡ್ ಟ್ರೈಬ್ ವುಮೆನ್ ಏನಿದ್ದಾರೆ ಅವ್ರಿಗೆ ಇದನ್ನ ನಾವು ಕೊಡ್ತಾ ಇದೀವಿ ಏನ್ ಮಾಡ್ತಾ ಇದೀವಿ ಇಲ್ಲಿ ಸೊ ವಿ ವಾಂಟ್ ದೆಮ್ ಟು ಕಮ್ ಟುಗೆದರ್ ಆಸ್ 15-20 ವುಮೆನ್ ಒಂದು ಅಸೋಸಿಯೇಷನ್ ಮಾಡ್ಕೊಳ್ಳಿ ಒಂದು ಅಸೋಸಿಯೇಷನ್ ಮಾಡ್ಕೊಂಡ್ರೆ ವಿ ವಿಲ್ ಹೆಲ್ಪ್ ಯು ಟು ಡೂ ಸಮಥಿಂಗ್ ಕಾಲ್ಡ್ ಆಸ್ ಇನ್ಕಮ್ ಜನರೇಟಿಂಗ್ ಆಕ್ಟಿವಿಟೀಸ್ ಇನ್ ದ ಫಾರ್ಮ್ ಆಫ್ ಪಾಪಡ್ ಮೇಕಿಂಗ್ ಇರ್ಬೋದು ಇಲ್ಲ ಶಿಪ್ ರೇರಿಂಗ್ ಇರ್ಬೋದು ಇಲ್ಲ ಎಸ್ ಮೇಡಮ್ ಸೆಲ್ಫ್ ಹೆಲ್ಪ್ ಗ್ರೂಪ್ ದಟ್ಸ್ ವಾಟ್ ಲೈಕ್ 15-20 ವುಮೆನ್ ಇಫ್ ದೇ ಕಮ್ ಟುಗೆದರ್ ಅವ್ರಿಗೆ ವಿ ಆರ್ ಗೋಯಿಂಗ್ ಟು ಗಿವ್ ಒನ್ ರಿವಾಲ್ವಿಂಗ್ ಫಂಡ್ ಅಂತ ಒಂದು ಕೊಡ್ತೀವಿ ಆ ರಿವಾಲ್ವಿಂಗ್ ಫಂಡ್ ಅಲ್ಲಿ ಅವ್ರಿಗೆ ದುಡ್ಡು ಕೊಟ್ಟಿರ್ತೀವಿ ಸೊ ವಿ ಆರ್ ಬೇಸಿಕಲಿ ದೇ ವಿಲ್ ಪೂಲ್ ದೇರ್ ರಿಸೋರ್ಸಸ್ ಅಂಡ್ ದೆನ್ ದೇ ಹ್ಯಾವ್ ಟು ಪೇ ಬ್ಯಾಕ್ ಸೊ ಆ ಫಂಡ್ ತಗೊಂಡು ದೇ ಕ್ಯಾನ್ ಸ್ಟಾರ್ಟ್ ಇನ್ಕಮ್ ಜನರೇಟಿಂಗ್ ಆಕ್ಟಿವಿಟೀಸ್ ಲೈಕ್ ಪೌಲ್ಟ್ರಿ ರೇರಿಂಗು ಇಲ್ಲ ಅಂದ್ರೆ ಪಾಪಡ್ ಮೇಕಿಂಗು ಆರ್ ಇಲ್ಲ ಸ್ಟಿಚಸ್ ಲೈಕ್ ಏನು ಸ್ಟಿಚಿಂಗ್ ಲೈಕ್ ಸಣ್ಣ ಪುಟ್ಟ ಮಿಷಿನ್ ಇಟ್ಕೊಂಡು ಸ್ಟಿಚ್ ಮಾಡೋದು ಈ ತರ ದೇ ಕ್ಯಾನ್ ಡೂ ದಟ್ ಒನ್ ಈವನ್ ಲೈಕ್ ಇಂಟ್ರೆಸ್ಟ್ ಸಬ್ಸಿಡಿಯಿಂದ ಅವ್ರಿಗೆ ಇಂಟ್ರೆಸ್ಟ್ ಸಬ್ವೆನ್ಷನ್ ಕೊಟ್ಟು ಅವ್ರಿಗೆ ಇಂಟ್ರೆಸ್ಟ್ ಫ್ರೀ ಲೋನ್ಸ್ ಕೊಡ್ತೀವಿ ಇಲ್ಲ ಅವ್ರಿಗೆ ಟ್ರೈನಿಂಗ್ ಕೊಡ್ತೀವಿ ಆರ್ ವಿ ವಿಲ್ ಕಾಲ್ ದೆಮ್ ಫಾರ್ ಎಕ್ಸಿಬಿಷನ್ಸ್ ವೇರ್ ದೇ ಕ್ಯಾನ್ ಕಮ್ ಅಂಡ್ ಶೋಕೇಸ್ ದೇರ್ ಪ್ರಾಡಕ್ಟ್ ಅದನ್ನೊಂದು ಪ್ರಮೋಷನ್ ಮಾಡ್ಕೊಡ್ತೀವಿ ಸೊ ದಟ್ ಈಸ್ ವಾಟ್ ಈಸ್ ಆಲ್ ಅಬೌಟ್ ಯುವರ್ ಸ್ತ್ರೀ ಶಕ್ತಿ ಪ್ರೋಗ್ರಾಮ್ ವಿಚ್ ಇಸ್ ಫಾರ್ ದ ವುಮೆನ್ ಅರ್ಥ ಆಯ್ತಾ ಸರ್ ಕಾನ್ಸೆಪ್ಟ್ ಅದು ಒಂದು ಮಾಡ್ತಾ ಇದೀನಿ ಸರ್ ಅದಲ್ದಿರ ನೆಕ್ಸ್ಟ್ ಒಂದು ಬಂದು ವೆನ್ ಐ ವಾಸ್ ಡೂಯಿಂಗ್ ಬಜೆಟಿಂಗ್ ಅಂತ ಇದನ್ನ ಹೇಳ್ಬೇಕಾದ್ರೆ ಜೆಂಡರ್ ಬೇಸ್ಡ್ ಬಜೆಟಿಂಗ್ ಅಂತ ಇದನ್ನ ಹೇಳಿದೀರಾ ಸರ್ ಸೊ ಬೇಸಿಕಲಿ ಜೆಂಡರ್ ಬೇಸ್ಡ್ ಬಜೆಟಿಂಗ್ ಅಲ್ಲಿ ವೇರ್ ವುಮೆನ್ ಕಾಂಪೊನೆಂಟ್ ಅಂತ ನಾವು ತಗೊಂಡ್ಬರ್ತೀವಿ ಅಂತ ನಾವು ಹೇಳಿರ್ತೀನಿ ಕರೆಕ್ಟಾ ಸೊ ಈ ವುಮೆನ್ ಕಾಂಪೊನೆಂಟ್ ಅಲ್ಲಿ ವಿ ಹ್ಯಾವ್ ವಾಟ್ ಈಸ್ ಕಾಲ್ಡ್ ಎಸ್ ತ್ರೀ ಕ್ಯಾಟಗರೀಸ್ ಆಫ್ ಪ್ರೋಗ್ರಾಮ್ಸ್ ಕ್ಯಾಟಗರಿ ಎ ಕ್ಯಾಟಗರಿ ಬಿ ಅಂಡ್ ಕ್ಯಾಟಗರಿ ಸಿ ಸೊ ವೇರ್ ಕ್ಯಾಟಗರಿ ಎ ಏನಪ್ಪಾ ಅಂತಂದ್ರೆ ಕಂಪ್ಲೀಟ್ 100% ಬಜೆಟ್ ವುಮೆನ್ಗೇನೆ ಓಕೆ ಲೈಕ್ ವುಮೆನ್ ರಿಲೇಟೆಡ್ ಪ್ರೋಗ್ರಾಮ್ ಇವಾಗ ಜನನಿ ಶಿಶು ಸುರಕ್ಷಾ ಕಾರ್ಯಕ್ರಮ ಇಲ್ಲ ಜನನಿ ವಂದನಾ ಯೋಜನಾ ಏನೋ ಒಂದು ಮಾಡಿದ್ರೆ ದಟ್ ಈಸ್ ಫಾರ್ ಜನನಿ ಮೀನ್ಸ್ ಇಟ್ ಈಸ್ ಫಾರ್ ವುಮೆನ್ ಓನ್ಲಿ ಐ ಕ್ಯಾನಾಟ್ ಬ್ರಿಂಗ್ ಮೇಲ್ ದೇರ್ ಕರೆಕ್ಟ್ ಆರ್ ನಾಟ್ ಸರ್ ದಟ್ ಕೈಂಡ್ ಆಫ್ ಎ ಪ್ರೋಗ್ರಾಮ್ ವಿಚ್ ಇಸ್ ವೇರ್ 100% ಆಫ್ ದಿ ಕಾಂಪೊನೆಂಟ್ ಈಸ್ ಫಾರ್ ವುಮೆನ್ ದಟ್ ವಿಲ್ ಕಮ್ ಅಂಡರ್ ಗ್ರೂಪ್ ಎ ಸೆಕೆಂಡ್ ಕೈಂಡ್ ಆಫ್ ಪ್ರೋಗ್ರಾಮ್ ಏನಪ್ಪಾ ಅಂತಂದ್ರೆ ವೇರ್ ಅಟ್ಲೀಸ್ಟ್ 30% ಇಟ್ ಮೇ ಬಿ 31 ಆರ್ ಇಟ್ ಮೇ ಬಿ ಎನಿಥಿಂಗ್ ಅಟ್ಲೀಸ್ಟ್ 30% ಈಸ್ ಫಾರ್ ವುಮೆನ್ ದಟ್ ಈಸ್ ಕಾಲ್ಡ್ ಆಸ್ ಯುವರ್ ಕ್ಯಾಟಗರಿ ಬಿ ಸೊ ಅಂದ್ರೆ ಅದನ್ನ ಏನ್ ಬರೀಬೋದು ಇಲ್ಲಿ 100% ಇಲ್ಲಿ ಕೊಟ್ರೆ 30-99 ಇಲ್ಲಿ ಬರುತ್ತೆ ಕರೆಕ್ಟಾ ಸರ್ ಕ್ಯಾಟಗರಿ ಸಿ ಬಂದು ಲೆಸ್ ದನ್ ಆರ್ ಬಿಲೋ 30% ಬಜೆಟ್ ಏನಾರ ನಾನು ಕೊಟ್ಟಿದ್ರೆ ವುಮೆನ್ಗೆ ದಟ್ ಈಸ್ ಕಾಲ್ಡ್ ಆಸ್ ಯುವರ್
ಕ್ಯಾಟಗರಿ ಸಿ ಪ್ರೋಗ್ರಾಮ್. ಸೊ ಜೆಂಡರ್ ಬೇಸ್ಡ್ ಬಜೆಟಿಂಗ್ ವೇರ್ ವುಮೆನ್ ಕಾಂಪೊನೆಂಟ್ ಕೊಟ್ಟೆ ಕೊಡ್ತೀವಿ, ಅದರಲ್ಲಿ ಮೂರ್ ತರ ಕ್ಯಾಟಗರಿ ಮಾಡಿದೀವಿ. ಏನಾ ಮೂರ್ ತರ ಕ್ಯಾಟಗರಿ? ವೇರ್ 100% ವುಮೆನ್ಗೆ ಕೊಟ್ರೆ ಅದು ಕ್ಯಾಟಗರಿ ಎ, 30-99 ಆರ್ ಲೇಜಿಂಗ್ ಲೆಸ್ ದನ್ ಆರ್ ಅಟ್ ಲೀಸ್ಟ್ 30% ಕೊಟ್ರೆ ದಟ್ ಈಸ್ ಕಮಿಂಗ್ ಅಂಡರ್ ಯುವರ್ ಕ್ಯಾಟಗರಿ ಬಿ, ಲೆಸ್ ದನ್ 30% ಕೊಟ್ರೆ ದಟ್ ಈಸ್ ಕಮಿಂಗ್ ಅಂಡರ್ ಕ್ಯಾಟಗರಿ ಸಿ ಪ್ರೋಗ್ರಾಮ್. ಇಸ್ ಇಟ್ ಕ್ಲಿಯರ್ ಸರ್? ಎಸ್ ಸರ್. ಡನ್. ನೆಕ್ಸ್ಟ್ ಅಮೃತ ಸ್ವಸಹಾಯ ಕಿರು ಉದ್ದಿಮೆ ಯೋಜನೆ. ಅಮೃತ ಸ್ವಸಹಾಯ ಕಿರು ಉದ್ದಿಮೆ ಯೋಜನೆ. ಸೊ ಬೇಸಿಕಲಿ 75th year ಇಂಡಿಪೆಂಡೆನ್ಸ್ಗೆ ವಿ ಆರ್ ಡೂಯಿಂಗ್ ದಿಸ್ ಒನ್. ಸೊ 75 crore ಸೀಡ್ ಮನಿ ಕೊಟ್ಟಿದ್ದಾರೆ, ಲೈಕ್ ಅಂದ್ರೆ ಲೈಕ್ ರಿವಾಲ್ವಿಂಗ್ ಮನಿ ಅನ್ಕೊಳ್ಳಿ, ಇಲ್ಲ ಬೇಸಿಕ್ ಇನ್ವೆಸ್ಟ್ಮೆಂಟ್ ತರ ಅನ್ಕೊಳ್ಳಿ, ವಿಚ್ ಹ್ಯಾಸ್ ಟು ಬಿ ರಿಪೇಡ್. ಸೊ ಇದು ದಿಸ್ ಇಸ್ ಗಿವನ್ ಟು ಎಸ್ ಎಚ್ಜಿಸ್ ಸೊ ದಟ್ ದೇ ಕ್ಯಾನ್ ಕನ್ವರ್ಟ್ ಎ ಸೆಲ್ಫ್ ಹೆಲ್ಪ್ ಗ್ರೂಪ್ ಇನ್ ಟು ವಾಟ್ ಈಸ್ ಕಾಲ್ಡ್ ಆಸ್ ಎ ಸ್ಮಾಲ್ ಎಂಟರ್ಪ್ರೈಸಸ್. ಸೊ ವಿಚ್ ಅಮಾಂಗ್ ದಿ ಫಾಲೋಯಿಂಗ್ ಸ್ಕೀಮ್ಸ್ ಗಿವ್ಸ್ ಆರ್ ಟ್ರೈಸ್ ಟು ಕನ್ವರ್ಟ್ ಎಸ್ ಎಚ್ಜಿಸ್ ಇನ್ ಟು ಸ್ಮಾಲ್ ಎಂಟರ್ಪ್ರೈಸಸ್ ಅಂದ್ರೆ ಅಮೃತ ಸ್ವಸಹಾಯ ಕಿರು ಉದ್ದಿಮೆ ಯೋಜನೆ. ಕ್ಲಿಯರ್ ಸರ್? ಎಸ್ ಸರ್. ಸೂಪರ್ ಸರ್. ನೆಕ್ಸ್ಟ್ ಒಂದ್ ಬಂದು ಸಖಿ, ಎಸ್ ಎ ಕೆ ಎಚ್ ಐ. ಎಸ್ ಎ ಕೆ ಎಚ್ ಐ. ಸೊ ವಾಟ್ ಈಸ್ ಎ ಸಖಿ ಸರ್? ಒನ್ ಸ್ಟಾಪ್ ಸೆಂಟರ್ ಟು ಅಡ್ರೆಸ್ ದ ಅಟ್ರಾಸಿಟೀಸ್ ಅಗೇನ್ಸ್ಟ್ ವುಮೆನ್. ಕರೆಕ್ಟ್ ಸರ್. ಸೊ ಬೇಸಿಕಲಿ ವಯೋಲೆನ್ಸ್ ಏನಾಗಿರುತ್ತೆ ಅಲ್ಲಿ ಮೆಡಿಕಲ್ ಅಸಿಸ್ಟೆನ್ಸ್ ಇರ್ಬೋದು, ಇಲ್ಲ ಪೊಲೀಸ್ ಅಸಿಸ್ಟೆನ್ಸ್ ಇರ್ಬೋದು, ಅಂಡರ್ ಒನ್ ರೂಫ್ ಇಲ್ಲಿ ಹೂ ಎವರ್ ಆಸ್ ವುಮೆನ್ ಹೂ ಹಸ್ ಬಿನ್ ಅಫೆಕ್ಟೆಡ್ ಬೈ ವಯೋಲೆನ್ಸ್. ಸೊ ಅಟ್ ದಿ ಡಿಸ್ಟ್ರಿಕ್ಟ್ ಲೆವೆಲ್ ಎಲ್ಲ 31 ಡಿಸ್ಟ್ರಿಕ್ಟ್ ಅಲ್ಲಿ ನಾವು ಎಸ್ಟಾಬ್ಲಿಷ್ ಮಾಡಿದೀವಿ. ಸೊ ಇಟ್ ಇಸ್ ಬೇಸಿಕಲಿ ಒನ್ ಸ್ಟಾಪ್ ಸೆಂಟರ್ ಫಾರ್ ವಾಟ್ ಫಾರ್ ಡೊಮೆಸ್ಟಿಕಲಿ ಆರ್ ನಾಟ್ ಜಸ್ಟ್ ಡೊಮೆಸ್ಟಿಕಲಿ ಫಾರ್ ಎನಿ ವಯೋಲೆನ್ಸ್ ಅಫೆಕ್ಟೆಡ್ ವುಮೆನ್, ದಟ್ ಈಸ್ ವಾಟ್ ಈಸ್ ಯುವರ್ ಒನ್ ಸ್ಟಾಪ್ ಸೆಂಟರ್. ಕ್ಲಿಯರ್? ಎಸ್. ಸೂಪರ್ ಸರ್. ಅಲ್ಲಿಗೆ ಇದು ಆಯ್ತು, ಸಖಿ ಆಯ್ತು ಸರ್. ಸೊ ನೆಕ್ಸ್ಟ್ ಮಂತ್ ಬಂದು ಈ ಸಾಂತ್ವನ ಸೆಂಟರ್ ಅಂಡ್ ಸ್ವಧಾರ್, ಸ್ವಧಾರ್ ಎಸ್ ಡಬ್ಲ್ಯೂ ಎ ಡಿ ಎಚ್ ಎ ಆರ್, ಸ್ವಧಾರ್ ಅಂಡ್ ಸಾಂತ್ವನ ಸೆಂಟರ್. ಸ್ವಾಂತ್ವನ ಶುಡ್ ಬಿ ಸ್ವಾಂತ್ವನ, ಯಾ ಸ್ವಾಂತ್ವನ ಸೆಂಟರ್, ಸ್ವಾಂತ್ವನ ಸೆಂಟರ್. ಸೊ ಬೇಸಿಕಲಿ ಡೊಮೆಸ್ಟಿಕ್ ವಯಲೆನ್ಸ್ ಇಂದ ಯಾರನ್ನ ಮಹಿಳೆ ಇದಾಗಿದ್ರೆ ಅದನ್ನ ವಿ ಆರ್ ಗೋಯಿಂಗ್ ಟು ಪ್ರೊವೈಡ್ ಶೆಲ್ಟರ್ ಅಂಡ್ ಕೌನ್ಸಿಲಿಂಗ್ ಟು ದಟ್ ವುಮೆನ್ ಅಂಡರ್ ದಿಸ್ ಸ್ವಧೇರ್ಗರ್ ಆರ್ ಸ್ವಾಂತ್ವನ ಸೆಂಟರ್, ಎರಡೂ ಅದೇ. ಸೊ ದಟ್ ಈಸ್ ದ ಥಿಂಗ್ ಸರ್. ಸೊ ಎನಿ ವಯಲೆನ್ಸ್ ಈ ಸಖಿ ಅಂಡ್ ಡೊಮೆಸ್ಟಿಕ್ ವಯಲೆನ್ಸ್ ಅಲ್ಲಿ ಇದಾಗಿದ್ರೆ ಒಂದು ಕೌನ್ಸಿಲಿಂಗ್ ಸೆಂಟರ್ ಆರ್ ರಿಹಾಬಿಲಿಟೇಷನ್ ಕೊಡೋದು, ಇಟ್ ಈಸ್ ದ ಯಾವ್ದು ಸರ್ ದಿಸ್ ಒನ್ ಸ್ವಧೇರ್ಗರ್ ಅಂಡ್ ಸ್ವಾಂತ್ವನ ಸೆಂಟರ್ಸ್. ಕ್ಲಿಯರ್? ಸ್ವಾಂತ್ವನ ಏನಿದೆ ದಟ್ ಇಸ್ ದ ಸೇಮ್ ಥಿಂಗ್, ದಟ್ ಪ್ರೋಗ್ರಾಮ್ ಇದೆ. ವಾಟ್ ಇಸ್ ದಟ್ ಪ್ರೋಗ್ರಾಮ್ ಅಂದ್ರೆ ಇಟ್ ಇಸ್ ಅ ಲೀಗಲ್ ಅಸಿಸ್ಟೆನ್ಸ್ ಅಂಡ್ ಕೌನ್ಸಿಲಿಂಗ್ ಟು ವುಮೆನ್, ಲೀಗಲ್ ಅಸಿಸ್ಟೆನ್ಸ್. ಸ್ವಾಂತ್ವನ ಸೆಂಟರ್ ಅಲ್ಲಿ ಸ್ವಾಂತ್ವನ ಪ್ರೋಗ್ರಾಮ್. ವಾಟ್ ಇಸ್ ದಟ್ ಸ್ವಾಂತ್ವನ ಪ್ರೋಗ್ರಾಮ್? ಲೀಗಲ್ ಅಸಿಸ್ಟೆಂಟ್ ಅಂಡ್ ಕೌನ್ಸಿಲಿಂಗ್ ಟು ವುಮೆನ್ ಹೂ ಆರ್ ಫೇಸಿಂಗ್ ಡೌರಿ ಅಂಡ್ ಸೆಕ್ಚುಯಲ್ ಹರಾಸ್ಮೆಂಟ್, ಫ್ಯಾಮಿಲಿ ವಯೋಲೆನ್ಸ್, ರೇಪು, ಈ ಕಂಡೀಷನ್ಸ್ ಗೆ ವಿ ಆರ್ ಗೋಯಿಂಗ್ ಟು ಪ್ರೊವೈಡ್ ಅಂಡರ್ ಸ್ವಾಂತ್ವನ ಸೆಂಟರ್. ಇಸ್ ಇಟ್ ಕ್ಲಿಯರ್ ಸರ್? ಎಸ್ ಸರ್. ಅಲ್ಲಿಗೆ ಮಹಿಳೆ ಅಂತ ಬಂದಾಗ ಮೆಜಾರಿಟಿ ಆಫ್ ದಿ ಪ್ರೋಗ್ರಾಮ್ಸ್ ಆರ್ ಡನ್ ಸರ್. ಎನಿಥಿಂಗ್ ಎಲ್ಸ್ ಸರ್? ಇನ್ನೇನಿದ್ಯಪ್ಪ? ಹಲೋ. ನಥಿಂಗ್ ಸರ್. ಇದು ಈ ವರ್ಷದ ಎಕನಾಮಿಕ್ ಸರ್ವೆಯಲ್ಲಿ ಮುಗಿತು ಸರ್. ಪ್ರೀವಿಯಸ್ ಇಯರ್ ಎಕನಾಮಿಕ್ ಸರ್ವೇಸ್ ಅಂತ ನಾನು ತಗೊಂಡ್ರೆ ದೇರ್ ಇಸ್ ಒಂದು ಪ್ರೋಗ್ರಾಮ್ ಕಾಲ್ಡ್ ಆಸ್ ಉದ್ಯೋಗಿನಿ ಸರ್. ಇದು ಈ ವರ್ಷ ಎಕನಾಮಿಕ್ ಸರ್ವೆಯಲ್ಲಿ ಕೊಟ್ಟಿಲ್ಲ. ಸೊ ಇಫ್ ಯು ವಾಂಟ್ ಟು ರೈಟ್ ಡೌನ್ ಅಂದ್ರೆ ಯು ಕ್ಯಾನ್ ರೈಟ್ ಡೌನ್ ಉದ್ಯೋಗಿನಿ. ಸೊ ಬೇಸಿಕಲಿ 18-55 years ಇರ್ತಕ್ಕಂತ ಒಂದು ಮಹಿಳೆಯರಿಗೆ ಸೆಲ್ಫ್ ಎಂಪ್ಲಾಯ್ಮೆಂಟ್ಗೆ ವಿ ಆರ್ ಗೋಯಿಂಗ್ ಟು ಪ್ರೊವೈಡ್. ಎಷ್ಟು ಕೊಡ್ತೀವಿ? 1 lakh to 3 lakh ವರೆಗೂ ಕೊಡ್ತೀವಿ. ಅದರಲ್ಲಿ 50% ಲೋನ್ ಕೊಡ್ತೀವಿ, 50% ಸಬ್ಸಿಡಿ. ಆರ್ ಗೆಟಿಂಗ್ ಇಟ್ ಸರ್? ಸರ್ ರಿಪೀಟ್ ಸರ್. ಸರ್ 1 lakh ಟು ಸರ್ 1-3 lakh. 1 lakh to 3 lakh ಕೊಡ್ತೀವಿ, 50% ಲೋನು, 50% ಇಟ್ ಡಿಪೆಂಡ್ಸ್ ಲೈಕ್ ಡಿಫ್ರೆಂಟ್ ಕ್ಯಾಟಗರಿ ಡಿಫ್ರೆಂಟ್ ಅಮೌಂಟ್ ಕೊಡ್ತಾರೆ. ಸೊ ವಿ ನೀಡ್ ನಾಟ್ ಗೆಟ್ ಇನ್ ಟು ದಟ್ ಒನ್ ಲೈಕ್ ಎಸ್ಸಿಗೆ ಎಷ್ಟು ಕೊಡ್ತಾರೆ, ಎಸ್ಟಿಗೆ ಎಷ್ಟು ಕೊಡ್ತಾರೆ, ಬಿ ಸಿಗೆ, ಅದು ನಮ್ಗೆ ಬೇಕಾಗಿಲ್ಲ. ಸೊ ಬೇಸಿಕಲಿ ಉದ್ಯೋಗಿನಿ ಸ್ಕೀಮ್ ಏನಪ್ಪಾ ಅಂತಂದ್ರೆ ಒಂದು ಸೆಲ್ಫ್ ಹೆಲ್ಪ್ ಫಾರ್ ವುಮೆನ್, ಲೈಕ್ ಸೆಲ್ಫ್ ಎಂಪ್ಲಾಯ್ಮೆಂಟ್ ಜನರೇಷನ್ ಫಾರ್ ವುಮೆನ್. ಎಷ್ಟು ಕೊಡ್ತಾರೆ? 1-3 lakh ಕೊಡ್ತಾರೆ. ಯಾವ ಏಜ್ ಗ್ರೂಪ್ ಕೊಡ್ತಾರೆ? 18-55 ಏಜ್ ಗ್ರೂಪ್ಗೆ ಕೊಡ್ತಾರೆ. ಅದ್ರಲ್ಲಿ 50-50 ಇಸ್ ದ ರೇಷಿಯೋ.
ನಿಮ್ಗೆ 2 ಲಕ್ಷ ಕೊಟ್ರೆ 1 ಲಕ್ಷ 1 ಲಕ್ಷ ಸಬ್ಸಿಡಿ, 1 ಲಕ್ಷ ಲೋನ್. ಅದೇ 3 ಲಕ್ಷ ಕೊಟ್ರೆ 1.5 ಲಕ್ಷ ಸಬ್ಸಿಡಿ, 1.5 ಲಕ್ಷ ಆ ತರ ಕೊಡ್ತಾರೆ. ಆರ್ ಯು ಗೆಟಿಂಗ್ ಇಟ್ ಸರ್? ಅಷ್ಟು ಗುರ್ತಿಟ್ಕೊಂಡು, ಅಷ್ಟು ಗುರ್ತಿಟ್ಕೊಂಡಿರಿ ಸರ್. ಬಟ್ ಇಟ್ ವೇರೀಸ್, ಲೈಕ್ ಎಸ್ ಸಿ ಎಸ್ ಟಿಗೆ ಒಂಚೂರು 50 ಕೊಡ್ತಾರೆ, ಬಿ ಸಿಗೆ 30, ಜನರಲ್ಗೆ 30, ಡಿಫ್ರೆಂಟ್ ಕ್ಯಾಟಗರೀಸ್ ಇದೆ. ಬಟ್ ಇನ್ ಜನರಲ್ ಯು ರಿಮೆಂಬರ್ ದೀಸ್ 3 ಥಿಂಗ್ಸ್, ಉದ್ಯೋಗಿನಿ ಇದೆ, ಸೆಲ್ಫ್ ಎಂಪ್ಲಾಯ್ಮೆಂಟ್ ಆರ್ ಸೆಲ್ಫ್ ಎಂಪ್ಲಾಯ್ಮೆಂಟ್ ಇದು ಪ್ರೋಗ್ರಾಮು ಫಾರ್ 18 to 55 ಇಯರ್ಸ್ ಆಫ್ ಏಜು, ಎಸ್ಪೆಷಲಿ ವುಮೆನ್, ಅಂಡ್ 1 to 3 ಲ್ಯಾಕ್ ವರೆಗೂ ಕೊಡ್ತಾರೆ ಅವ್ರಿಗೆ. ಅಷ್ಟು ಗೊತ್ತಿರ ನಿಮ್ಗೆ, ಮೋರ್ ದನ್ ಸಫಿಷಿಯಂಟ್. ಕ್ಲಿಯರ್? ಸೂಪರ್ ಸರ್. ನೆಕ್ಸ್ಟ್ ಒನ್ ದಿಸ್ ದೇವದಾಸಿ ರಿಹ್ಯಾಬಿಲಿಟೇಷನ್ ಪ್ರೋಗ್ರಾಮ್. ದೇವದಾಸಿ ರಿಹ್ಯಾಬಿಲಿಟೇಷನ್ ಪ್ರೋಗ್ರಾಮ್, ಇದರಲ್ಲಿ ಎಕ್ಸ್ ದೇವದಾಸಿಸ್ಗೆ ವಿ ಆರ್ ಗೋಯಿಂಗ್ ಟು ಪ್ರೊವೈಡ್ ವಿತ್ 30,000 rupees ಒನ್ ಟೈಮ್ ಫಿಕ್ಸ್ಡ್. ಇದು ಏನಕ್ಕೆ ಇದು? ಸೊ ಟು ಸ್ಟಾರ್ಟ್ ಅಪ್ ಎ ಬಿಸಿನೆಸ್ ನ ಅವ್ರಿಗೆ ಕೊಡ್ತೀವಿ. ಇವಾಗ ದೇವದಾಸಿ ಪೆನ್ಷನ್ ಅನ್ನೋದು ಮೊನ್ನೆ ಜಾಸ್ತಿ ಮಾಡಿದೀವಿ ಅಂತ ನಾನು ಬಜೆಟ್ ಮಾಡಿದಾಗ ಹೇಳಿದೆ, ಕರೆಕ್ಟ್? ದ ಸೇಮ್ ಥಿಂಗ್ಸ್, ಆ ಬಜೆಟ್ ಅದು ಪೆನ್ಷನ್ ಕೊಡ್ತಾರೆ, ಅದಲ್ದಿರ 30,000 rupees ಒನ್ ಟೈಮ್ ಇದು ಕೊಡ್ತಾರೆ. ಏನು ಒಂದು ಇನ್ವೆಸ್ಟ್ಮೆಂಟ್ ತರ ಅನ್ಕೋಬೋದಾರೆ, ಒಂದು ಸ್ಮಾಲ್ ಅಂಗಡಿ ಇಟ್ಕೊಳ್ಳೋದಕ್ಕೋ ಇಲ್ಲ ಪೆಟ್ಟಿ ಶಾಪ್ಸ್ ಇಟ್ಕೊಳ್ಳೋದಕ್ಕೋ ಇಲ್ಲ ಪೌಲ್ಟ್ರಿನೋ ಪಾಪಡ್ ಮೇಕಿಂಗೋ ಪಿಕಲ್ ಮಾಡೋದೋ ಏನೋ ಒಂದು ಮಾಡೋದಕ್ಕೆ ಒಂದು 30,000 rupees, ಸೊ ದಟ್ ದೇ ಸ್ಟಾರ್ಟ್ ದೇರ್ ಓನ್ ಬಿಸ್ನೆಸ್ ತರ ಮಾಡೋದಕ್ಕೆ. ದಟ್ ಈಸ್ ದ ಥಿಂಗ್ ಸರ್. ಕ್ಲಿಯರ್? ಅದು ದೇವದಾಸ್ ಇದು ಸರ್. ನೆಕ್ಸ್ಟ್ ಒನ್ ಇಸ್ ಚೇತನ, CHETANA. ಇದೂ ಸೇಮ್ ಥಿಂಗ್ ಸರ್, ಸೆಲ್ಫ್ ಎಂಪ್ಲಾಯ್ಮೆಂಟ್ ಟ್ರೈನಿಂಗು ಪ್ಲಸ್ 30,000. ಯಾರಿಗೆ? ಸೆಕ್ಸ್ ವರ್ಕರ್ಸ್ ಹೂ ಕಮ್ ಔಟ್ ಆಫ್ ದಟ್ ಪ್ರೊಫೆಷನ್. ಸೆಕ್ಸ್ ವರ್ಕರ್ಸ್ ಹೂ ಕಮ್ ಔಟ್ ಆಫ್ ದಟ್ ಪ್ರೊಫೆಷನ್ ಏನಿರ್ತಾರೆ ಅವ್ರು ಆಚೆ ಬಂದ್ರೆ ಟು ಸೆಟ್ ಅಪ್ ಸ್ಮಾಲ್ ಬಿಸ್ನೆಸ್, ಅವ್ರಿಗೆ ಟ್ರೈನಿಂಗು ಕೊಡ್ತೀವಿ ಪ್ಲಸ್ 30,000 rupees ಫಂಡು ಕೊಡ್ತೀವಿ ಟು ಸ್ಟಾರ್ಟ್ ದೇರ್ ಓನ್ ಸೆಲ್ಫ್ ಎಂಪ್ಲಾಯ್ಮೆಂಟ್ ಥಿಂಗ್. ಕ್ಲಿಯರ್? ಇದಿಷ್ಟು ಕೊಡ್ತಾ ಇದೀವಿ ಸರ್. ಇದೇ ತರ ಚೇತನ ಇಸ್ ಫಾರ್ ಸೆಕ್ಸ್ ವರ್ಕರ್ಸ್. ಆದ್ರೆ ದೇರ್ ಇಸ್ ಒನ್ ಮೋರ್ ಸ್ಕೀಮ್ ಕಾಲ್ಡ್ ಎಸ್ ಧನಶ್ರೀ, DHANESREE, ಧನಶ್ರೀ ಯೋಜನೆ ಅಂತ ಹೇಳಿ. ಇದು ಸೇಮ್ ಥಿಂಗ್, ದಿಸ್ ಇಸ್ ಫಾರ್ ದ ಹೆಚ್ ಐ ವಿ ಇನ್ಫೆಕ್ಟೆಡ್ ಆರ್ ಅಫೆಕ್ಟೆಡ್ ವುಮೆನ್ ಗೆ. ಹೆಚ್ ಐ ವಿ ಇನ್ಫೆಕ್ಟೆಡ್ ಆರ್ ಅಫೆಕ್ಟೆಡ್ ವುಮೆನ್ ಗೆ ವಿ ಆರ್ ಗೋಯಿಂಗ್ ಟು ಪ್ರೊವೈಡ್ ಒನ್ಸ್ ಅಗೇನ್ 30,000 rupees ಟು ಸ್ಟಾರ್ಟ್ ದೇರ್ ಓನ್ ಬಿಸಿನೆಸ್. ಕ್ಲಿಯರ್? ಸೊ ಉದ್ಯೋಗಿನಿ, ಚೇತನ, ಧನಶ್ರೀ, ದೇವದಾಸಿ ರಿಹ್ಯಾಬಿಲಿಟೇಷನ್, ದೇವದಾಸಿ ಪೆನ್ಷನ್, ಸಖಿ, ಸ್ವದೇರ್ಗರ್, ಸಾಂತ್ವನ, ಎನಿ ಡೌಟ್ ಸರ್? ಎಸ್ ಸರ್, ಏನ್ ಡೌಟ್ ಇದೆಯಪ್ಪ? ಅಮೃತ ಸ್ವಾಸ್ಥ್ಯ ಕಿರು ಉದ್ಯಮೆ ಯೋಜನೆ ಹ್ಯಾಸ್ ಎ ಸೀಡ್ ಫಂಡ್ ಆಫ್ 25 crore, 50 crore, 75 crore, 100 crore. 75 crore. Which among the following is the name of a one stop center for the victims of violence? Sakhi. Super. Which among the following is a program for legal assistance and counseling to women, especially from domestic violence? Santwana. Super. Which among the following programs gives a loan of so and so amount for ages between 18 to 55 years of age? Udyogini. Which among the following is the amount of rehabilitation provided to the ex devadasis? 20,000, 10,000, 30,000. 30,000. The options are devadasi rehabilitation, chetana, santwana, ಧನಶ್ರೀ ಎಕ್ಸೆಟ್ರಾ ಎಕ್ಸೆಟ್ರಾ. ದ ಕ್ವಶನ್ ಇಸ್ ವಿಚ್ ಅಮಂಗ್ ದಿ ಫಾಲೋಯಿಂಗ್ ಪ್ರೋಗ್ರಾಮ್ ಗಿವ್ಸ್ 30,000 rupees ಟು ಎಕ್ಸ್ ವರ್ಕರ್ಸ್? ಮೈ ಕ್ವಶನ್ ವಾಸ್ ಇಟ್ ಗಿವ್ಸ್ 30,000 ಫಾರ್ ದ ಸೆಕ್ಸ್ ವರ್ಕರ್ಸ್ ಹೂ ಕಮ್ ಔಟ್ ಆಫ್ ದ ಪ್ರೊಫೆಷನ್. ಓನ್ಲಿ ಚೇತನ. ಸೊ ದಿ ಸೇಮ್ ಕ್ವಶನ್ ಟು ದ ಹೆಚ್ ಐ ವಿ ಅಫೆಕ್ಟೆಡ್ ವುಮೆನ್, ಧನಶ್ರೀ. ಕ್ಲಿಯರ್ ಸರ್? ಆಲ್ ದ ವುಮೆನ್ ರಿಲೇಟೆಡ್ ಪ್ರೋಗ್ರಾಮ್ಸ್, ಮೆಜಾರಿಟಿ ಆಫ್ ದ ಪ್ರೋಗ್ರಾಮ್ಸ್ ವಿ ಹ್ಯಾವ್ ಕವರ್ಡ್ ಫಾಸ್ಟ್ 2-3 ಎಕನಾಮಿಕ್ ಸರ್ವೆ ಏನ್ ಬಂದಿದೆ ಅಷ್ಟೊಂದು ಮುಗಿಸ್ಕೊಟ್ಟಿದ್ದೀವಿ. ಕ್ಲಿಯರ್? ಸೂಪರ್ ಸರ್. ಸೊ ನೆಕ್ಸ್ಟ್ ಬಂದು ಚೈಲ್ಡ್. ದ ಫಸ್ಟ್ ಸ್ಕೀಮ್ ಇಸ್ ಭಾಗ್ಯಲಕ್ಷ್ಮಿ ಸರ್. ಇದ್ರಲ್ಲಿ ಏನ್ ಮಾಡ್ತೀವಿ ಸರ್ ನಾವು? ಭಾಗ್ಯಲಕ್ಷ್ಮಿ ಸುಕನ್ಯಾ ಸಮೃದ್ಧಿ ಯೋಜನಾ, ಕರೆಕ್ಟಾ? ಸೊ ಏನಕ್ಕೆ ಸರ್ ಇದು ಬೇಸಿಕಲಿ? ಸರ್ ಏನಕ್ಕೆ ಸರ್ ಇದು?
ಅವರು 18 ಇಯರ್ಸ್ ಆಗೋಷ್ಟೊತ್ತಿಗೆ ಅವ್ರಿಗೆ ಫಂಡ್ ಬರುತ್ತೆ ಸರ್, ಎಜುಕೇಶನ್ಗೆ ಅಥವಾ ಮ್ಯಾರೇಜ್ಗೆ ನಾವು ಯೂಸ್ ಮಾಡೋದಂತದ್ದು ಸರ್. ಓಕೆ ಸರ್, ಸೆಕ್ಸ್ ರೇಷಿಯೋ ಮೇಂಟೈನ್ ಮಾಡಕ್ಕೆ ಮ್ಯಾಮ್ ಗರ್ಲ್ ಸೆಕ್ಸ್ ರೇಷಿಯೋ ಇಂಪ್ರೂವ್ಮೆಂಟ್ ಮಾಡಕ್ಕೆ ಸರ್, ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಫಾರ್ ದಿ ಗರ್ಲ್ ಚೈಲ್ಡ್ ಸರ್. ಓಕೆ ಡನ್, ಸೂಪರ್. ನೆಕ್ಸ್ಟ್ ಗರ್ಲ್ ಚೈಲ್ಡ್ ಬೆಳೆಯಕ್ಕೆ ಸರ್. ಗರ್ಲ್ ಚೈಲ್ಡ್ ಬೆಳೆಯಕ್ಕೆ, ಸೂಪರ್ ಸರ್. ಸೊ ಬೇಸಿಕಲಿ ದಟ್ ವಾಟ್ ಎವರ್ ಯು ಪೀಪಲ್ ಸೆಡ್ ಇಸ್ ಕರೆಕ್ಟ್ ಕೊಡಿ ಸರ್. ಇದು ಸೆಕ್ಸ್ ರೇಷಿಯೋ ಫಿಮೇಲ್ ಫಿಟಿಸೈಡ್ ಅಂತ ಏನಿದೆ ಅದನ್ನ ಕಡಿಮೆ ಮಾಡೋದಕ್ಕೆ ಅಂಡ್ ಎನ್ಕರೇಜ್ ದ ಬರ್ತ್ ಆಫ್ ಎ ಗರ್ಲ್ ಚೈಲ್ಡ್, ಕರೆಕ್ಟ್ ಅಲ್ವಾ? ಎಸ್ ಸರ್, ದಟ್ ಈಸ್ ದ ಥಿಂಗ್ ಸರ್. ದ ಬರ್ತ್ ಆಫ್ ಎ ಗರ್ಲ್ ಚೈಲ್ಡ್ ಈಸ್ ಅನ್ವೆಲ್ಕಮ್. ಮೈ ಸ್ಟೇಟ್ಮೆಂಟ್ಸ್ ವಿತ್ ಇಫ್ ಟೆಲ್ ಮೀ ಇಫ್ ಐ ಆಮ್ ರೈಟ್ ಆರ್ ರಾಂಗ್ ಸರ್. ದ ಬರ್ತ್ ಆಫ್ ಎ ಗರ್ಲ್ ಚೈಲ್ಡ್ ಈಸ್ ಅನ್ವೆಲ್ಕಮ್, ಹರ್ ಅಪ್ಬ್ರಿಂಗಿಂಗ್ ಈಸ್ ಟೈರ್ಸಮ್, ಅಂಡ್ ಹರ್ ಮ್ಯಾರೇಜ್ ಈಸ್ ವರಿಸಮ್. ಟ್ರೂ ಆರ್ ಫಾಲ್ಸ್? ಟ್ರೂ ಸರ್. ಟ್ರೂ ಅಲ್ವಾ? ಫಾಲ್ಸ್ ಸರ್. ವೈ ಸರ್ ಫಾಲ್ಸ್? ಸರ್ ಐ ಆಮ್ ನಾಟ್ ಟೆಲ್ಲಿಂಗ್, ನೋ ನೋ, ಐ ಆಮ್ ಟೆಲ್ಲಿಂಗ್ ಫ್ರಮ್ ದ ಕರೆಂಟ್ ಮೈಂಡ್ ಸೆಟ್ ಆಫ್ ಸೊಸೈಟಿ. ಸೊಸೈಟಿ ಇಸ್ ದ ಥಿಂಕಿಂಗ್ ಅಂತ ಐ ಆಮ್ ಟೆಲ್ಲಿಂಗ್ ಯು. ದ ಬರ್ತ್ ಆಫ್ ಎ ಗರ್ಲ್ ಚೈಲ್ಡ್ ಈಸ್ ಅನ್ವೆಲ್ಕಮ್, ಹರ್ ಅಪ್ಬ್ರಿಂಗಿಂಗ್ ಇಸ್ ಟೈರ್ಸಮ್, ವೇರ್ ಆಸ್ ಹರ್ ಮ್ಯಾರೇಜ್ ಇಸ್ ವರಿಸಮ್. ಕರೆಂಟ್ ಇಂಡಿಯಾ ಪೇಟ್ರಿಯಾರ್ಕಿ, ಪುರುಷ ಪ್ರಧಾನ ಸಮಾಜ, ಕರೆಕ್ಟ್ ಅಲ್ವಾ? ಈ ತರ ಇದ್ದಾಗ ವಿ ಹ್ಯಾವ್ ಟು ಚೇಂಜ್ ದಿಸ್ ಮೈಂಡ್ ಸೆಟ್. ದಟ್ ಈಸ್ ವೈ ವಿ ಹ್ಯಾವ್ ಬೇಟಿ ಬಚಾವೋ ಬೇಟಿ ಪಡಾವೋ, ಕರೆಕ್ಟ್ ಆರ್ ನಾಟ್ ಸರ್? ಬೇಟಿ ಬಚಾವೋ ಬೇಟಿ ಪಡಾವೋ ಎಕ್ಸೆಟ್ರಾ ಆರ್ ದ ರೀಸೆಂಟ್ ಒನ್ಸ್. ಸೊ ದಿಸ್ ಭಾಗ್ಯಲಕ್ಷ್ಮಿ ಏನಿದೆ, ಸೊ ಬೇಸಿಕಲಿ ಟು ಪ್ರಿವೆಂಟ್ ದಿಸ್ ಫಿಮೇಲ್ ಫಿಟಿಸ್ ಇರ್ಬೋದು, ಆರ್ ಈವನ್ ದಿಸ್ ಚೈಲ್ಡ್ ಮ್ಯಾರೇಜಸ್ ಏನಿದೆ, ಗರ್ಲ್ ಚೈಲ್ಡ್ ಮ್ಯಾರೇಜಸ್. ಬೇಸಿಕಲಿ ನಾವೇನ್ ಬೇಗ ಫಾಸ್ಟ್ ಆಗಿ ಮಾಡ್ಬಿಡ್ಬೇಕು, ಆ ರೆಸ್ಪಾನ್ಸಿಬಿಲಿಟಿ ಆಗೋಗ್ಬಿಡ್ಲಿ ಅಂತ ಏನು ಬೇಗ ಬೇಗ ಗರ್ಲ್ ಚೈಲ್ಡ್ ಮ್ಯಾರೇಜ್ ಮಾಡ್ತಾರೆ, ಅದನ್ನ ಕಡಿಮೆ ಮಾಡೋದಕ್ಕೆ ಅಂಡ್ ಟು ಎನ್ಕರೇಜ್ ದ ಬರ್ತ್ ಆಫ್ ಎ ಗರ್ಲ್ ಚೈಲ್ಡ್, ವಿ ವೆಂಟ್ ವಿತ್ ದಿಸ್ ಒನ್ ಭಾಗ್ಯಲಕ್ಷ್ಮಿ, ವೇರ್ ಒಂದು ಫಿಕ್ಸ್ಡ್ ಅಮೌಂಟ್ ಈಸ್ ಡೆಪಾಸಿಟೆಡ್ ಇನ್ ದ ಏನು ನಮ್ಮ ಎಲ್ ಐ ಸಿ, ಎಸ್ಪೆಷಲಿ ಅದು ಪಾರ್ಟ್ನರ್ ಇದೆ ಅದು ಎಲ್ ಐ ಸಿ ಅಂತ ಅನ್ಕೊಂಡ್ರೆ ಅದರಲ್ಲಿ ಒಂದು ಇಡ್ತಾರೆ. ಪೋಸ್ಟ್ ದಟ್ ವಿ ಕ್ಯಾನ್ ಏನೋ ಅಟ್ ದ ಏಜ್ ಆಫ್ ದಟ್ 18 ಇಯರ್ಸ್ ಯು ಕ್ಯಾನ್ ಗೆಟ್ ದಟ್ ಒನ್, ಕರೆಕ್ಟಾ? ಆರ್ ಬಿಫೋರ್ ದಟ್ ಆಲ್ಸೋ ಮ್ಯಾಕ್ಸಿಮಮ್ ಅಮೌಂಟ್ ಆಫ್ 50% ಯು ಕ್ಯಾನ್ ವಿತ್ಡ್ರಾ, ಕರೆಕ್ಟಾ ನಾಟ್ ಸರ್? 50% ಯು ಕ್ಯಾನ್ ವಿತ್ಡ್ರಾ ಫಾರ್ ದ ಹೈಯರ್ ಎಜುಕೇಶನ್ ಪರ್ಪಸಸ್ ಆಫ್ ದಿ ಗರ್ಲ್ ಚೈಲ್ಡ್, ಕರೆಕ್ಟಾ ನಾಟ್ ಸರ್? ಎಸ್ ಸರ್. ಸೊ ದಿಸ್ ಇಸ್ ಗಿವನ್ ಟು ಟೂ ಗರ್ಲ್ ಚೈಲ್ಡ್, ಫಸ್ಟ್ ಎರಡು ಆದ್ರೆ ಎರಡು, ವಾಟ್ ಎವರ್ ಇಟ್ ಮೇ ಬಿ. ಸೊ ಫಸ್ಟ್ ಟೂ ಚಿಲ್ಡ್ರನ್ ಆರ್ ಟೂ ಗರ್ಲ್ ಚಿಲ್ಡ್ರನ್ ಗೆ ಇದನ್ನ ನಾವು ಕೊಡ್ತೀವಿ. ಫಿಕ್ಸ್ಡ್ ಅಮೌಂಟ್ ಇಸ್ ಡೆಪಾಸಿಟೆಡ್, ಅದು 18 ವರ್ಷ ಆದ್ಮೇಲೆ ಮೆಚುರಿಟಿ ಆದ್ಮೇಲೆ ಇಟ್ ವಿಲ್ ಕಮ್. ಸೊ ಯು ಕ್ಯಾನ್ ಯೂಸ್ ದಟ್ 18 ಲಕ್ಷ ಫಾರ್ ಯುವರ್ ಐ ಮೀನ್ 18 ವರ್ಷ ಆದ್ಮೇಲೆ ಬರೋ ಅಮೌಂಟ್ ನ ಯು ಕ್ಯಾನ್ ಯೂಸ್ ದಟ್ ಫಾರ್ ದ ಮ್ಯಾರೇಜ್ ಆಲ್ಸೋ, ಆರ್ ಯು ಕ್ಯಾನ್ ಯೂಸ್ ದಟ್ ಫಾರ್ ಹೈಯರ್ ಎಜುಕೇಶನ್ ಆಲ್ಸೋ. ಬಟ್ ಬೇಸಿಕಲಿ ಎನ್ಶೂರಿಂಗ್ ದಟ್ 18 ವರ್ಷ ವರ್ಗೂ ಮ್ಯಾರೇಜ್ ಆಗ್ತಿಲ್ಲ, ಆ ಮಗು ಸ್ಕೂಲ್ಗೆ ಹೋಗ್ತಿದೆ ಎಕ್ಸೆಟ್ರಾ ಎಕ್ಸೆಟ್ರಾ, ವಿಚ್ ಇಸ್ ಗುಡ್ ಓನ್ಲಿ, ಕರೆಕ್ಟ್ ಆರ್ ನಾಟ್ ಸರ್? ದಟ್ ಈಸ್ ದ ಥಿಂಗ್ ಸರ್. ಸೊ ದಟ್ ಈಸ್ ವಾಟ್ ವಿ ಆರ್ ಟ್ರೈಂಗ್ ಟು ಡೂ ವಿತ್ ರೆಸ್ಪೆಕ್ಟ್ ಟು ಭಾಗ್ಯಲಕ್ಷ್ಮಿ ಸುಕನ್ಯಾ ಸಮೃದ್ಧಿ ಯೋಜನೆ. ಇದ್ರ ವಿತ್ಡ್ರಾನೇ ಮಾಡೋಂಗಿಲ್ಲ ಅಂತ ಇಲ್ಲ, ಯು ಕ್ಯಾನ್ ವಿತ್ಡ್ರಾ ಅಪ್ ಟು ಮ್ಯಾಕ್ಸಿಮಮ್ ಆಫ್ 50% ಪ್ರೊವೈಡೆಡ್ ಫಾರ್ ದಿ ಎಜುಕೇಶನ್ ಅಲ್ಲ ಹೈಯರ್ ಎಜುಕೇಶನ್ ಪರ್ಪಸ್. ಕ್ಲಿಯರ್ ಸರ್? ಅಮೌಂಟ್ ಏನಾದರೂ ಬರಿಬೇಕಾ ಸರ್ ಇದಕ್ಕೆ? ಇಲ್ಲ ಇಲ್ಲ, ಏನು ಬೇಡ ಡೆಪಾಸಿಟ್ ಅಮೌಂಟ್, ಇಲ್ಲ ಇಲ್ಲ, ಏನು ಬೇಡ. ಸೊ ಬೇಸಿಕಲಿ ಇದು ಪ್ರತಿ ವರ್ಷ 3,000 ಡೆಪಾಸಿಟ್ ಮಾಡ್ತಾರೆ 18 ಇಯರ್ಸ್, 18 3 54 ಆಗುತ್ತಾ? ಯಾ, 54,000 ಆಗುತ್ತೆ. ಅದಾದ್ಮೇಲಿಂದ ಲೈಕ್ ಎಲ್ ಐ ಸಿ ವಿಲ್ ಗಿವ್ ಯು 1.27 lakh, ಬಟ್ ನೋ ನೀಡ್ ಟು ರಿಮೆಂಬರ್ ಆಲ್ ಆಫ್ ದಿಸ್ ಡೇಟಾ. ಓಕೆ ಸರ್. ಓಕೆ ಫೈನ್ ಸರ್. ಸೊ ನೆಕ್ಸ್ಟ್ ಒನ್ ಇಸ್ ಯುವರ್ ICDS, ಇಂಟಿಗ್ರೇಟೆಡ್ ಚೈಲ್ಡ್ ಡೆವಲಪ್ಮೆಂಟ್ ಸರ್ವಿಸಸ್. ಇದು ಸ್ಕೀಮ್ ಅಲ್ಲ ಸರ್, ಇದು ಸರ್ವಿಸ್ ಸ್ಟೈಲ್, ಇಂಟಿಗ್ರೇಟೆಡ್ ಚೈಲ್ಡ್ ಡೆವಲಪ್ಮೆಂಟ್ ಸರ್ವಿಸಸ್. ಸೊ ವಾಟ್ ಈಸ್ ದಿಸ್ ಇಂಟಿಗ್ರೇಟೆಡ್ ಚೈಲ್ಡ್ ಡೆವಲಪ್ಮೆಂಟ್ ಸರ್ವಿಸಸ್ ಅಂತಂದ್ರೆ, ಅಗೇನ್ ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್. ಇಲ್ಲಿ ಏನ್ ಮಾಡ್ತಿದ್ದಾರೆ, 3 to 6 years ಮಕ್ಳು ಏನಿದ್ದಾರೆ ಇವ್ರಿಗೆ ಒಂದು 5-6 ಸರ್ವಿಸಸ್ ಕೊಡ್ತಾರೆ. ಏನೇ 5-6 ಸರ್ವಿಸಸ್? ಸಪ್ಲಿಮೆಂಟರಿ ನ್ಯೂಟ್ರಿಷನ್, ಇಮ್ಯುನೈಸೇಷನ್, ಹೆಲ್ತ್ ಚೆಕಪ್, ರೆಫರಲ್ಸ್, ಏನೋ ಹೈಯರ್ ಚೆಕಪ್ ಏನೋ ರೆಫರಲ್ಸ್, ಇಲ್ಲ ಅಂತಂದ್ರೆ ನ್ಯೂಟ್ರಿಷನ್ ಅಂಡ್ ಹೆಲ್ತ್ ಎಜುಕೇಶನ್ ಸರ್ವಿಸಸ್. ದಿಸ್ ಆರ್ ಆಲ್ ಪ್ರೊವೈಡ್, ಇಟ್ಸ್ ಲೈಕ್ ಸರ್ವಿಸಸ್, ಇಟ್ಸ್ ನಾಟ್ ಎ ಸ್ಕೀಮ್, ಬಟ್ ಇಟ್ ಇಸ್ ಇಂಟಿಗ್ರೇಟೆಡ್. ಎವ್ರಿಥಿಂಗ್ ಇಸ್ ಟೇಕನ್ ಕೇರ್, ನ್ಯೂಟ್ರಿಷನ್ ಇಸ್ ಟೇಕನ್ ಕೇರ್, ಯುವರ್ ಇಮ್ಯುನೈಸೇಷನ್ ಇಸ್ ಟೇಕನ್ ಕೇರ್, ಯುವರ್ ಹೆಲ್ತ್ ಚೆಕಪ್ ಇಸ್ ಟೇಕನ್ ಕೇರ್, ಅಂಡ್ ಹೆಲ್ತ್ ಎಜುಕೇಶನ್ ಫಾರ್ ದಿ ಮದರ್ ಎಕ್ಸೆಟ್ರಾ ಇಸ್ ಆಲ್ಸೋ ಟೇಕನ್ ಕೇರ್. ಸೊ ದಟ್ ಓವರ್ಆಲ್ ಆಗಿ ಒಂದು ಮಗು 6 ವರ್ಷದವರೆಗೂ ಡೆವಲಪ್ ಆಗೋದಕ್ಕೆ ಏನೇನ್ ಬೇಕೋ ಅದನ್ನೆಲ್ಲ ನಾವು ನೋಡ್ಕೊಂತ ಇದೀವಿ. ಕ್ಲಿಯರ್ ಸರ್? ನೆಕ್ಸ್ಟ್ ಒಂದ್ ಬಂದು ಕ್ಷೀರಭಾಗ್ಯ. ಇದು ಆಲ್ರೆಡಿ ಮಾಡ್ಕೊಟ್ಟಿದ್ದೀನಿ ಸರ್. ಎಷ್ಟು ದಿನ ಕೊಡ್ತಾರೆ ಸರ್ ಇದರಲ್ಲಿ ಇವಾಗ ಹಾಲು? 5 ಡೇಸ್ ಕೊಡ್ತಾರೆ. ಇದಕ್ಕೆ ಸಪೋರ್ಟ್ ಮಾಡ್ತಿರೋದು ಯಾವ್ದು ಸರ್? ಯಾವ್ದು ಮಿಲ್ಕ್ ಫೆಡರೇಷನ್ ಕೊಡುತ್ತಂತ ಇದಕ್ಕೆ ಸಪೋರ್ಟ್?
ಎಷ್ಟು ಗ್ರಾಮ್ ಮಿಲ್ಕ್ ಕೊಡ್ತಾರೆ ಸರ್ ಒಂದು ಮಗು? 18 ಗ್ರಾಮ್ ಮಿಲ್ಕ್ ಪೌಡರ್, 18 ಗ್ರಾಮ್ ಶುಗರ್. ಶುಗರ್ ಮಿಲ್ಕ್ ಪೌಡರ್ ಅದೇ ಅಂಗನವಾಡಿಗೆ 15 ಗ್ರಾಮ್ ಮಿಲ್ಕ್ ಪೌಡರ್ ಮತ್ತೆ 10 ಗ್ರಾಮ್ ಎರಡು ಆ್ಯಡ್ ಮಾಡಿದ್ರೆ 150 ಎಂ ಎಲ್ ಆಗುತ್ತೆ ಅಂತ ಸರ್. ಅಂದ್ರೆ ಇದಕ್ಕೆ 150 ಎಂ ಎಲ್ ನೀರು ಹಾಕ್ಬೇಕು ನೀವು. ಸೊ ಇಟ್ ವಿಲ್ ಗಿವ್ 150 ಎಂ ಎಲ್ ಆಫ್ ಕ್ರೀಮಿ ಮಿಲ್ಕ್ ಅಂತ, ಐ ಮೀನ್ ಕ್ರೀಮಿ ಮಿಲ್ಕ್ ಅಂತ ಅವ್ರು ಹೇಳ್ತಾರೆ. ಸೊ 150 ಎಂ ಎಲ್ ಆಗುತ್ತಂತೆ. ಸೊ ಅದನ್ನ 5 ದಿನ ದೇ ಆರ್ ಪ್ರೊವೈಡೆಡ್ ಇನ್ ದ ಅಂಗನವಾಡಿ. ಚಿಲ್ಡ್ರನ್, ವಿ ಆರ್ ಟಾಕಿಂಗ್ ಆಫ್ ಚಿಲ್ಡ್ರನ್ ಆಗಿರೋದ್ರಿಂದ ಐ ಎಮ್ ಸೇಯಿಂಗ್ ವಿತ್ ರೆಸ್ಪೆಕ್ಟ್ ಟು ಅಂಗನವಾಡಿ. ಓಕೆ ಸರ್. ಸೂಪರ್ ಸರ್. ನೆಕ್ಸ್ಟ್ ಬಂದು ಸೃಷ್ಟಿ ಸ್ಕೀಮ್, ಎಸ್ ಆರ್ ಐ ಎಸ್ ಎಚ್ ಟಿ ಐ, ಸೃಷ್ಟಿ ಸ್ಕೀಮ್. ಸೊ ವಾಟ್ ಇಸ್ ದಿ ಸೃಷ್ಟಿ ಸ್ಕೀಮ್ ಸರ್? ಎಗ್ ಪ್ರೊವೈಡ್ ಮಾಡ್ತಾರೆ. ಎಗ್ನ ಪ್ರೊವೈಡ್ ಮಾಡ್ತಾರೆ ಸರ್. ಸೊ ಬೇಸಿಕಲಿ 3-6 ವರ್ಷ ಇರುವಂತ ಮಕ್ಕಳಿಗೆ ಎಷ್ಟು ದಿನ ಕೊಡ್ತಾರೆ ಸರ್? 2 ಡೇಸ್ ಕೊಡ್ತಾರೆ ಸರ್. ಅದೇ ಇಫ್ ದ ಚಿಲ್ಡ್ರನ್ ಆರ್ ಸ್ಯಾಮ್ ಅಂಡ್ ಮ್ಯಾಮ್. ವಾಟ್ ಈಸ್ ಸ್ಯಾಮ್ ಅಂಡ್ ಮ್ಯಾಮ್ ಸರ್? ಎಸ್ ಎ ಎಂ, ಎಂ ಎ ಎಂ, ಸಿವಿಯರ್ ಅಕ್ಯೂಟ್ ಮಾಲ್ ನ್ಯೂಟ್ರಿಷನ್. ಸಿವಿಯರ್ ಅಕ್ಯೂಟ್ ಮಾಲ್ ನ್ಯೂಟ್ರಿಷನ್ ಮ್ಯಾಮ್ ಅಂದ್ರೆ ಮಾಡರೇಟ್ ಅಕ್ಯೂಟ್ ಮಾಲ್ ನ್ಯೂಟ್ರಿಷನ್. ಲೈಕ್ ಮಾಲ್ ನ್ಯೂಟ್ರಿಷನ್ ಲೆವೆಲ್ ಎಷ್ಟಿದೆ ಅಂತ ನೋಡ್ತಾರೆ. ಇಫ್ ಅದು ಮಾಲ್ ನ್ಯೂಟ್ರಿಷನ್ ಲೆವೆಲ್ ಏನಾದ್ರೂ ಜಾಸ್ತಿನೇ ಇದ್ರೆ ಇನ್ನೊಂದ್ ದಿನ ಜಾಸ್ತಿ 3 ಡೇಸ್ ಕೊಡ್ತಾರೆ. ಆರ್ ಯು ಗೆಟಿಂಗ್ ಇಟ್ ಸರ್? ಇದು 6 months to 3 years ಇದ್ರೆ, ಮೀನ್ 6 months to 3 years ಇದ್ರೆ. ಅದೇ 3 to 6 years ಏನಾರ ಸ್ಯಾಮ್ ಅಂಡ್ ಮ್ಯಾಮ್ ಇದ್ರೆ ನಿಮ್ಗೆ 5 ದಿನಾನು ಕೊಡ್ತಾರೆ. ಓಕೆ ಹಲೋ, ಅದು ಕೊಡ್ತಾರೆ ಸರ್. ಅಟ್ ಸರ್ ನಾನು ಮೊಟ್ಟೆ ತಿನ್ನಲ್ಲ ಸರ್ ಅನ್ನೋಂಗಿದ್ರೆ ನಿಮ್ಗೆ ಹಾಲು 5 ಕೊಡಬಹುದು. 6 ದಿನಾನು ನಿಮ್ಗೆ ಮಿಲ್ಕ್ ನ ಕೊಡ್ತಾರಂತೆ. ಕ್ಲಿಯರ್? ಯಾರು ಮೊಟ್ಟೆ ತಿನ್ನಲ್ಲ ಅವ್ರಿಗೆ 6 ದಿನಾನು ಹಾಲು ಕೊಡ್ತಾರೆ. ಡನ್ ಸರ್, ಕ್ಲಿಯರ್? ಸೂಪರ್ ಸರ್. ನೆಕ್ಸ್ಟ್ ಪ್ರೋಗ್ರಾಮ್ ಒಂದು ಮಾತೃಪೂರ್ಣ, ಎಂ ಎ ಟಿ ಹೆಚ್ ಆರ್ ಯು ಪಿ ಓ ಆರ್ ಎನ್ ಎ. ಸೊ ದಿಸ್ ಮಾತೃಪೂರ್ಣ ಸ್ಕೀಮ್ ಏನಿದೆ, ಇದರಲ್ಲಿ ಅಂಗನವಾಡಿ ಸೆಂಟರ್ ಅಲ್ಲಿ ದ ಪ್ರೆಗ್ನೆಂಟ್ ಅಂಡ್ ಈವನ್ ನರ್ಸಿಂಗ್ ಮದರ್ಸ್ ಯಾರಿರ್ತಾರೆ ಅವ್ರಿಗೆ ದೇ ಆರ್ ಗೋಯಿಂಗ್ ಟು ಗಿವ್ ದ ಗುಡ್ ಮೀಲ್ಸ್. ನೀಟಾಗಿ ನಿಮ್ಗೆ ಅಡುಗೆ ಮಾಡಿ ಅವ್ರಿಗೆ ಕೊಡ್ತಾರೆ ಸರ್. ಸೊ ಬೇಸಿಕಲಿ ಇದು ಕೊಡ್ತಾರೆ. ಬೇಸಿಕಲಿ ಕಾಸ್ಟ್ ಬಂದು 21 ರೂಪಾಯಿ ಬೀಳುತ್ತೆ ಒಂದು ಸತಿಗೆ, ಒಂದು ಫಾರ್ ಒನ್ ಮದರ್. ಸೊ ಬೇಸಿಕಲಿ ಪ್ರೆಗ್ನೆಂಟ್ ವುಮೆನ್ ಆರ್ ನರ್ಸಿಂಗ್ ಮದರ್ ಯಾರಿರ್ತಾರೆ ಅವ್ರಿಗೆ ಹಾಟ್ ಕುಕ್ಕುಡ್ ಮೀಲ್ಸ್ ಇಸ್ ಪ್ರೊವೈಡೆಡ್ ಇನ್ ಅಂಗನವಾಡಿ ಸೆಂಟರ್ ಅಟ್ ದ ಕಾಸ್ಟ್ ಆಫ್ 21 ರೂಪೀಸ್, ಲೈಕ್ 21 ರೂಪಾಯಿ. ಕ್ಲಿಯರ್? ಸೂಪರ್ ಸರ್. ನೆಕ್ಸ್ಟ್ ಅಂತ ಬಂದು ಪಿ ಎಂ ಪ್ರಧಾನ ಮಂತ್ರಿ ಮಾತೃ ವಂದನಾ ಯೋಜನಾ, ಎಂ ಎ ಟಿ ಎಚ್ ಆರ್ ಯು ಮಾತೃ ವಂದನಾ ಯೋಜನಾ, ವೈ ಓ ಜೆ ಎನ್ ಎ, ಪ್ರಧಾನ ಮಂತ್ರಿ ಮಾತೃ ವಂದನಾ ಯೋಜನಾ. ಸೊ ಏನ್ ಸರ್ ಇದು ಮಾತೃ ವಂದನಾ ಯೋಜನಾ ಅಂದ್ರೆ? ಫೈನಾನ್ಶಿಯಲ್ ಅಸಿಸ್ಟೆನ್ಸ್ ಟು ಪ್ರೆಗ್ನೆಂಟ್ ವುಮನ್, 6000 ಐ ಥಿಂಕ್, 3000 ಟೈಮ್ ಅಲ್ಲಿ ಇಫ್ ದೇ ಲೂಸ್ ದ ಜಾಬ್ ಆರ್ ಸಮಥಿಂಗ್ ಸರ್, ಜಾಬ್ ಸೆಕ್ಯೂರಿಟಿ ಏನಾದ್ರು ತೊಂದ್ರೆ ಬಂದ್ರೆ ಡೆಲಿವರಿ ಟೈಮ್ ಪೋಸ್ಟ್ ಡೆಲಿವರಿ ಟೈಮ್ ಆ ಟೈಮ್ ಅಲ್ಲಿ ಆ ಟೈಮ್ ಅಲ್ಲಿ ಅಸಿಸ್ಟೆನ್ಸ್ ಕೊಡ್ತಾರೆ. ಕರೆಕ್ಟಾ? ಎಸ್ ಸರ್. ಎಸ್ ಸರ್. 5000 ಮತ್ತೆ 6000, ಲೈಕ್ ಫಸ್ಟ್ ಬರ್ತ್ ಗೆ 5000, ಸೆಕೆಂಡ್ ಬರ್ತ್ ಗೆ 6000 ಕೊಡ್ತಾರೆ. ಓಕೆ ಹಲೋ. ಎಸ್ ಸರ್. ಅದು ಕೊಡ್ತಾರೆ, ಪ್ರೊವೈಡೆಡ್ ಅಟ್ಲೀಸ್ಟ್ ಒನ್ ಆಫ್ ದಿ ಬೇಬಿ ಇಸ್ ಗರ್ಲ್ ಚೈಲ್ಡ್, ಅಟ್ಲೀಸ್ಟ್ ಒಂದನ ಗರ್ಲ್ ಚೈಲ್ಡ್ ಆಗಿರ್ಬೇಕು, ಒನ್ ಚೈಲ್ಡ್ ಮಸ್ಟ್ ಬಿ ಗರ್ಲ್ ಚೈಲ್ಡ್. ಓಕೆ ಓಕೆ ಸರ್. ಹಲೋ. ಅದು ಕೊಡ್ತಾರೆ ಸರ್. ಎಸ್ ಸರ್. ಅದಕ್ಕೆ ಅಲ್ಲಿ ಕೊಡ್ತಿದ್ದಾರೆ. ನೆಕ್ಸ್ಟ್ ಒನ್ ಇಸ್ ದ ಪೋಷಣ್ ಅಭಿಯಾನ್. ಸೊ ವಾಟ್ ಇಸ್ ಅಭಿಯಾನ್? ಒನ್ಸ್ ಅಗೇನ್, ಇಟ್ ಇಸ್ ನಾಟ್ ಎ ಸ್ಕೀಮ್. ಸೊ ಇಟ್ಸ್ ಲೈಕ್ ಪೋಷಣ್ ಅಭಿಯಾನ್ ವೇರ್ ನ್ಯೂಟ್ರಿಷನಲ್ ಸ್ಟಡೀಸ್ ಆಫ್ ಚಿಲ್ಡ್ರನ್ ಇರ್ಬೋದು, ಅಡಲಸೆಂಟ್ ಗರ್ಲ್ಸ್ ಇರ್ಬೋದು, ಪ್ರೆಗ್ನೆಂಟ್ ಅಂಡ್ ಲ್ಯಾಕ್ಟೇಟಿಂಗ್ ಮದರ್ಸ್, ಇವರೆಲ್ಲರೂ ಏನಿದ್ದಾರೆ, ಇವ್ರದ ಒಂದು ಅನಿಮಿಯಾನ ರೆಡ್ಯೂಸ್ ಮಾಡೋದಕ್ಕೆ ವಿ ಆರ್ ಡೂಯಿಂಗ್ ದಿಸ್ ಪ್ರೋಗ್ರಾಮ್. ಸೊ ಇಟ್ಸ್ ಅಭಿಯಾನ್, ಅಷ್ಟೇ. ಇಟ್ಸ್ ನಾಟ್ ಲೈಕ್ ಏನ್ ಸ್ಕೀಮ್ ಅಂತ ಏನಿಲ್ಲ, ಇದು ಪೋಷಣ್ ಅಭಿಯಾನ್ ವೇರ್ ನ್ಯೂಟ್ರಿಷನ್ ಸ್ಟಡೀಸ್ ಇಂಪ್ರೂವ್ ಮಾಡೋದಕ್ಕೆ ಮಲ್ಟಿಪಲ್ ಇಂಟರ್ವೆನ್ಷನ್ಸ್ ಆರ್ ಬೀಯಿಂಗ್ ಟೇಕನ್ ಕೇರ್. ಸೊ ಇಂಥದ್ದು ಅಂತ ಏನಿಲ್ಲ, ಮಲ್ಟಿಪಲ್ ಇಂಟರ್ವೆನ್ಷನ್ಸ್ ಆರ್ ಟೇಕನ್ ಕೇರ್. ಕ್ಲಿಯರ್? ಯೆಸ್ ಸರ್. ಅಂಡ್ ದೆನ್ ನೆಕ್ಸ್ಟ್ ಸ್ಫೂರ್ತಿ, ಎಸ್ ಪಿ ಓ ಆರ್ ಟಿ ಎಚ್ ಐ,
ಸ್ಫೂರ್ತಿ ಅಂತ ಒಂದು ಪ್ರೋಗ್ರಾಮ್ ಸರ್. ಸೊ ಈ ಸ್ಫೂರ್ತಿ ಪ್ರೋಗ್ರಾಮ್ ಏನಪ್ಪ ಅಂತಂದ್ರೆ, ವಿಚ್ ಇಸ್ ಬೇಸಿಕಲಿ ಲೈಫ್ ಸ್ಕಿಲ್ಸ್ ಬೇಸ್ಡ್ ಪ್ರೋಗ್ರಾಮ್ ಅಂತ ಹೇಳಿ ಫಾರ್ ದ ಚಿಲ್ಡ್ರನ್ ಫ್ರಮ್ 12 to 18 years. ಲೈಫ್ ಸ್ಕಿಲ್ ಬೇಸ್ಡ್ ಪ್ರೋಗ್ರಾಮ್ ಫಾರ್ ಚಿಲ್ಡ್ರನ್ ಫ್ರಮ್ 12 to 18 years ಟು ಪ್ರಿವೆಂಟ್ ಚೈಲ್ಡ್ ಮ್ಯಾರೇಜ್ ಇರ್ಬೋದು, ಇಲ್ಲ ಡ್ರಾಪ್ ಔಟ್ ರೇಟ್ ಕಡಿಮೆ ಮಾಡೋದಕ್ಕೆ ಇರ್ಬೋದು, ಆರ್ ದ ನ್ಯೂಟ್ರಿಷನಲ್ ಇಂಟೇಕ್ ಅವ್ರದ್ದು ಜಾಸ್ತಿ ಮಾಡೋದಕ್ಕೆ, ಅದೆಲ್ಲ ಮಾಡೋದಕ್ಕೆ ವಿ ಆರ್ ಇಂಟ್ರೊಡ್ಯೂಸಿಂಗ್ ದಿಸ್ ಪ್ರೋಗ್ರಾಮ್. ಅಂಡ್ ಕರ್ನಾಟಕದಲ್ಲಿ ಇದೀವಾಗ 5 ಡಿಸ್ಟ್ರಿಕ್ಟ್ ಇದೆ ಸರ್, ಬಾಗಲಕೋಟೆ ವಿಜಯಪುರ ರಾಯಚೂರು ಬೆಳಗಾವಿ ಕಲಬುರಗಿ. ಸೊ ಈ 5 ಡಿಸ್ಟ್ರಿಕ್ಟ್ ಅಲ್ಲಿ ಇವಾಗ ಇದನ್ನ ಮಾಡ್ತಾ ಇದೀವಿ ಸರ್. ಸೊ ದಿಸ್ ಇಸ್ ವಾಟ್ ಇಸ್ ವಿತ್ ರೆಸ್ಪೆಕ್ಟ್ ಟು ಸ್ಫೂರ್ತಿ ಲೈಫ್ ಸ್ಕಿಲ್ಸ್ ಬೇಸ್ಡ್ ಪ್ರೋಗ್ರಾಮ್. ಕ್ಲಿಯರ್ ಸರ್? ಡಿಸ್ಟ್ರಿಕ್ಟ್ಸ್ ಮಾಡಿ ಸರ್, ರಾಯಚೂರು ಬೆಳಗಾವಿ ಅಂಡ್ ಕಲಬುರಗಿ. ಬಾಗಲಕೋಟೆ ವಿಜಯಪುರ ರಾಯಚೂರ್ ಬೆಳಗಾವಿ ಕಲಬುರಗಿ. ಓಕೆ ಸರ್. ಬೆಳಗಾವಿ ಅಂಡ್ ಕಲಬುರಗಿ. ಕ್ಲಿಯರ್ ಸರ್? ನೆಕ್ಸ್ಟ್ ಒಂದ್ ಬಂದು ಸ್ಕೀಮ್ ಫಾರ್ ಅಡೋಲೆಸೆಂಟ್ ಗರ್ಲ್ಸ್ ಅಂತ ಸ್ಕೀಮ್ ಹೆಸರು, ಬಟ್ ಅದರ ಆಕ್ಚುಯಲ್ ಇವಾಗ ತಗೊಂಡು ಸಬಲ SABLA ನೇಮ್ ಇಸ್ ರಿವ್ಯಾಂಪ್ಡ್ ಸ್ಕೀಮ್. ಲೈಕ್ ಅರ್ಲಿಯರ್ ಅದನ್ನ ಏನಂತ ಕರಿತಾ ಇದ್ವಿ ಅಂದ್ರೆ ಸ್ಕೀಮ್ ಫಾರ್ ಅಡೋಲೆಸೆಂಟ್ ಗರ್ಲ್ಸ್ ಅಂತ ನಾವು ಅದನ್ನ ಕರಿತಾ ಇದ್ವಿ. ಇದನ್ನ ವಿ ಆರ್ ಇಂಪ್ಲಿಮೆಂಟಿಂಗ್ ದಿಸ್ ಇನ್ ದ ಆಸ್ಪಿರೇಷನಲ್ ಡಿಸ್ಟ್ರಿಕ್ಸ್, ಎರಡು ಡಿಸ್ಟ್ರಿಕ್ಸ್, ಒನ್ ಇಸ್ ದ ಯಾದಗಿರ್ ಅಂಡ್ ಅದರ್ ಒನ್ ಇಸ್ ರಾಯಚೂರ್. ಇದಕ್ಕೆ ಏಜ್ ಬಂದು 14 to 18 years. ಕ್ಲಿಯರ್? ಸರ್ ಈ ಪ್ರೋಗ್ರಾಮ್ ಅಲ್ಲಿ ಏನ್ ಸರ್ ಹಲೋ ಹಲೋ ಸರ್ ಈ ಪ್ರೋಗ್ರಾಮ್ ಏನ್ ಮಾಡುತ್ತೆ ಸರ್ ಏನ್ ಗೊತ್ತಾಗಲಿಲ್ಲ. ಹೌದು, ಹೆಲ್ತ್ ಸ್ಟೇಟಸ್ ಇಂಪ್ರೂವ್ ಮಾಡೋದು, ಲೈಕ್ ಬೇಸಿಕಲಿ ಅವ್ರದ್ದು ಹೆಲ್ತ್ ಸ್ಟೇಟಸ್, ನ್ಯೂಟ್ರಿಷನ್, ಹೈಜಿನ್, ಹೆಲ್ತ್, ಲೈಫ್ ಸ್ಕಿಲ್ಸ್ ಅದೆಲ್ಲ ವಿ ಆರ್ ಗೋಯಿಂಗ್ ಟು ಪ್ರೊವೈಡ್ ದೆಮ್ ಅಷ್ಟೇ ಮೇಡಮ್, ಇನ್ನೇನು ಇಲ್ಲ. ಬಟ್ ಏಜ್ ಇಸ್ 14 to 18 years ಆ ತರ. ಕ್ಲಿಯರ್? ಯಾಟ್ಸ್ ಆಲ್ ಸರ್. ಅಂಡ್ ದ ಲಾಸ್ಟ್ ಪ್ರೋಗ್ರಾಮ್ ಬಂದು ಮಿಷನ್ ವಾತ್ಸಲ್ಯ ಅಂತ ಒಂದು ಪ್ರೋಗ್ರಾಮ್ ಸರ್. ಇದು ಮಿಷನ್ ವಾತ್ಸಲ್ಯ, MISSION ಮಿಷನ್ ವಾತ್ಸಲ್ಯ ಸರ್. ಸ್ಫೂರ್ತಿ, ಮಿಷನ್ ವಾತ್ಸಲ್ಯ, ಆಲ್ ಆಫ್ ದೀಸ್ ಆರ್ ನಾಟ್ ದೇರ್ ಇನ್ ಯುವರ್ ಎಕನಾಮಿಕ್ ಸರ್ವೆ. ಡೀಟೇಲ್ ಆಗಿ ಕೊಟ್ಟಿಲ್ಲ ನೀವು ಆಫ್ ದ ಸ್ಕೀಮ್ಸ್ ನಾನು ಆಡ್ ಮಾಡ್ತಾ ಇದ್ದೀನಿ. ಸೊ ದಟ್ ಈಸ್ ವೈ ಪ್ಲೀಸ್ ಡೂ ರೈಟ್ ಡೌನ್ ವೇರ್ ಎವರ್ ಅದಿಲ್ಲ ಅಂದ್ರೆ ಬರ್ಕೊಳ್ಳಿ ಮಿಷನ್ ವಾತ್ಸಲ್ಯ. ಸೊ ವೇರ್ ಬೇಸಿಕಲಿ ದಿಸ್ ಇಸ್ ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ ಓನ್ಲಿ, ವೇರ್ ಫಾರ್ ದ ಚಿಲ್ಡ್ರನ್ ಆಫ್ ಲೈಕ್ ಬೇಸಿಕಲಿ ದೇ ಆರ್ ಕಾಲ್ಡ್ ಎಸ್ ಡಿಫಿಕಲ್ಟ್ ಲೈಕ್ ಅಂಡರ್ ಡಿಫಿಕಲ್ಟಿ ಚಿಲ್ಡ್ರನ್ ಆರ್ ಚಿಲ್ಡ್ರನ್ ಹೂ ಆರ್ ಇನ್ ದ ಫೇಸ್ ಆಫ್ ಡಿಫಿಕಲ್ಟಿ. ಸೇ ಫಾರ್ ಎಕ್ಸಾಂಪಲ್ ಚಿಲ್ಡ್ರನ್ ಹೂ ಆರ್ ಅಬ್ಯಾಂಡೆಂಡ್, ಚಿಲ್ಡ್ರನ್ ಹೂ ಆರ್ ಆರ್ಫನ್ಸ್, ಚಿಲ್ಡ್ರನ್ ಹೂ ಆರ್ ಅಬ್ಯಾಂಡೆಂಡ್ ಆರ್ ಇವನ್ ಚಿಲ್ಡ್ರನ್ ಹೂ ಹ್ಯಾವ್ ರನ್ ಅವೇ ಫ್ರಮ್ ದೇರ್ ಹೋಮ್ಸ್ ಲೈಕ್ ರನ್ ಅವೇ ಚಿಲ್ಡ್ರನ್. ಇಂಥ ಮಕ್ಕಳಿಗೆ ವಿ ಆರ್ ಗೋಯಿಂಗ್ ಟು ಪ್ರೊವೈಡ್ ದ ವೆಲ್ಫೇರ್ ಆಫ್ ದಿಸ್ ಚಿಲ್ಡ್ರನ್. ದಟ್ ಸ್ಕೀಮ್ ನೇಮ್ ಬಂದು ಮಿಷನ್ ವಾತ್ಸಲ್ಯ. ಇಸ್ ಇಟ್ ಕ್ಲಿಯರ್ ಸರ್? ಮೇಡಮ್ ಮಿಷನ್ ವಾತ್ಸಲ್ಯ VATSALYA ವೇರ್ ಬೇಸಿಕಲಿ ದ ಚಿಲ್ಡ್ರನ್ ಹೂ ಹ್ಯಾವ್ ರನ್ ಅವೇ ಫ್ರಮ್ ಹೋಮ್ ಆರ್ ಚಿಲ್ಡ್ರನ್ ಹೂ ಆರ್ ಅಬ್ಯಾಂಡೆಂಡ್ ಚಿಲ್ಡ್ರನ್ ಹೂ ಆರ್ ಆರ್ಫನ್ಸ್. ಸೊ ಇಂಥ ಮಕ್ಕಳನ್ನ ವಿ ಆರ್ ಗೋಯಿಂಗ್ ಟು ಟೇಕ್ ಕೇರ್ ಆಫ್ ದಿ ವೆಲ್ಫೇರ್ ಆಫ್ ದೋಸ್ ಚಿಲ್ಡ್ರನ್. ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್, ಸೊ ಅದನ್ನ ವಿ ಆರ್ ಗೋಯಿಂಗ್ ಟು ಟೇಕ್ ಕೇರ್. ಕ್ಲಿಯರ್? ಓಕೆ ಸರ್. ಡನ್ ಸರ್. ಸೊ ಅಲ್ಲಿಗೆ ಎವ್ರಿಥಿಂಗ್ ಈಸ್ ಡನ್ ಸರ್. ನೆಕ್ಸ್ಟ್ ಬಂದು ವಿಶೇಷ ಪಾಲನಾ ಯೋಜನೆ, VISHESHA ವಿಶೇಷ ಪಾಲನಾ ಯೋಜನೆ. ವಿಶೇಷ ಪಾಲನಾ ಯೋಜನೆ, ಸಿ ವಿಶೇಷ ಪಾಲನಾ ಯೋಜನೆ ಅಂತ ಏನಪ್ಪ ಅಂದ್ರೆ, ದ ಚಿಲ್ಡ್ರನ್ ಹೂ ಅಫೆಕ್ಟೆಡ್ ವಿತ್ HIV ಇನ್ಫೆಕ್ಟೆಡ್ ಆರ್ HIV ಅಫೆಕ್ಟೆಡ್ ಚಿಲ್ಡ್ರನ್ ಯಾರಿರ್ತಾರೆ ಇವ್ರಿಗೆ ಯು ಆರ್ ಗೋಯಿಂಗ್ ಟು ಅಲೋಕೇಟ್ ದ ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ನಾವು ಕೊಡ್ತೀವಿ. ಸೊ ಪ್ರತಿ ತಿಂಗಳಿಗೆ 1,000 rupees ಕೊಡ್ತೀವಿ ಆ ಮಕ್ಕಳಿಗೆ, ಸೊ ದಟ್ ದೇ ಕ್ಯಾನ್ ಬಿ ಟೇಕನ್ ಕೇರ್ ಆಫ್. ಸೊ ವಿಶೇಷ ಪಾಲನಾ ಯೋಜನೆ. ಕ್ಲಿಯರ್? ಮಂತ್ಲಿ ₹1,000 ಮೇಡಮ್, ವಿಶೇಷ ಪಾಲನಾ ಯೋಜನೆ. ಕ್ಲಿಯರ್? ಅಂಡ್ ದೆನ್ ಲಾಸ್ಟ್ ಒನ್, ಚೀಫ್ ಮಿನಿಸ್ಟರ್ ಕರ್ನಾಟಕ ಅಥವಾ ಮುಖ್ಯಮಂತ್ರಿಗಳ ಬಾಲ ಸೇವಾ ಯೋಜನೆ, BALASEVA ಬಾಲ ಸೇವಾ ಯೋಜನೆ, CM ಬಾಲ ಸೇವಾ ಯೋಜನೆ. ಸೊ ಬೇಸಿಕಲಿ ಇದೇನಕ್ಕಪ್ಪ ಅಂದ್ರೆ, ಕೋವಿಡ್ ಅಲ್ಲಿ ಹೂ ಎವರ್ ಹಸ್ ಲಾಸ್ಟ್ ದೇರ್ ಪೇರೆಂಟ್ಸ್ ಆರ್ ಸಿಂಗಲ್ ಪೇರೆಂಟ್, ಲೈಕ್ ಇಬ್ರು ಪೇರೆಂಟ್ ಹೋಗಿರ್ಬೋದು ಇಲ್ಲ ಒಬ್ಬ ಪೇರೆಂಟೇ ಇದ್ರು, ಅಂತ ಮಕ್ಳು ಯಾರಿದ್ದಾರೆ
ಅವರಿಗೆ 3,500 ರೂಪಾಯಿ ಕೊಡ್ತೀವಿ ತಿಂಗಳಿಗೆ, ಸೊ ದಟ್ ದೇ ಕ್ಯಾನ್ ಬಿ ಟೇಕನ್ ಕೇರ್ ಆಫ್. ಓಕೆ, ಸೊ ದಿಸ್ ಈಸ್ ವಾಟ್ ಈಸ್ ಆಲ್ ಅಬೌಟ್ ಯುವರ್ ಸ್ಕೀಮ್ಸ್ ರಿಲೇಟೆಡ್ ಟು ಚಿಲ್ಡ್ರನ್. ಸೊ ಫಸ್ಟ್ ವುಮೆನ್ ಆಯ್ತು, ನೆಕ್ಸ್ಟ್ ಬಂದು ಚಿಲ್ಡ್ರನ್ ಆಯ್ತು. ಇಸ್ ಇಟ್ ಕ್ಲಿಯರ್? ಸರ್, 3,500 ಮಂತ್ಲಿನಾ ಸರ್? ಅದು ಮಂತ್ಲಿ ಮಂತ್ಲಿ ಮೇಡಮ್, ಪರ್ ಮಂತ್. ಓಕೆ ಸರ್, ಪರ್ ಮಂತ್ ಅದನ್ನ ಕೊಡ್ತೀವಿ. ಕ್ಲಿಯರ್ ಸರ್? ಎಸ್ ಸರ್. ಸೊ ಅಲ್ಲಿಗೆ ವುಮೆನ್ ಚಿಲ್ಡ್ರನ್ ಆಯ್ತು ಸರ್. ನೋ, ಐ ಆಮ್ ಲೆಫ್ಟ್ ವಿತ್ ಓನ್ಲಿ ಶೆಡ್ಯೂಲ್ಡ್ ಕ್ಯಾಸ್ಟ್, ಶೆಡ್ಯೂಲ್ಡ್ ಟ್ರೈಬ್ ಅಂಡ್ ಬ್ಯಾಕ್ವರ್ಡ್ ಕಮ್ಯುನಿಟೀಸ್. ಡನ್? ಎಸ್ ಸರ್. ಸೊ ಇಲ್ಲಿ ಜಸ್ಟ್ ಐ ವಿಲ್ ಸೇ ಸರ್, ಸಪ್ರೇಟ್ ಆಗಿ ಏನು ಬರ್ಕೊಳ್ಳೋದೇನು ಬೇಡ. ಐ ಡೋಂಟ್ ಥಿಂಕ್ ಸೊ ಎನಿ ಸ್ಕೀಮ್ ಇಸ್ ಗೋಯಿಂಗ್ ಟು ಕಮ್ ಅಪ್ ಅಂತ ಹೇಳಿ. ಐ ವಿಲ್ ಜಸ್ಟ್ ಟೆಲ್ ದಮ್, ನೀವು ಒಂದ್ಸತಿ ಕೇಳಿಸ್ಕೊಂಡ್ರೆ ದಟ್ ಶುಡ್ ಬಿ ಮೋರ್ ದನ್ ಸಫಿಷಿಯಂಟ್ ಫಾರ್ ಯು ಟು ಅಂಡರ್ಸ್ಟ್ಯಾಂಡ್ ದಟ್ ಒನ್. ಇವಾಗ ಸೇ ಫಾರ್ ಎಕ್ಸಾಂಪಲ್, ಇಫ್ ಐ ಸೇ ಲೈಕ್ ದಿಸ್, ಫಾರ್ ದ ವೆಲ್ಫೇರ್ ಆಫ್ ಶೆಡ್ಯೂಲ್ಡ್ ಕ್ಯಾಸ್ಟ್ ಅಂತ ಹೇಳಿ ಒಂದು ಲಿಸ್ಟ್ ಇದೆ ಸರ್, ಆ ಲಿಸ್ಟ್ ಓದ್ತಾ ಹೋಗ್ತೀನಿ, ನೀವೇ ಕೇಳಿಸ್ಕೊಳ್ಳಿ, ನಿಮ್ಗೆಲ್ಲ ಅರ್ಥ ಆಗಲ್ಲ ಅಲ್ಲಿ ನಾನು ಎಕ್ಸ್ಪ್ಲನೇಷನ್ ಕೊಡ್ತೀನಿ. ಪ್ರೀ ಮೆಟ್ರಿಕ್ ಅಂಡ್ ಪೋಸ್ಟ್ ಮೆಟ್ರಿಕ್ ಹಾಸ್ಟೆಲ್ಸ್, ಅರ್ಥ ಆಯ್ತಾ ಅರ್ಥ ಆಗಿಲ್ವಪ್ಪ? ಅರ್ಥ ಆಯ್ತು, ಅರ್ಥ ಆಯ್ತು. ಪ್ರೀ ಎಕ್ಸಾಮಿನೇಷನ್, ಪ್ರೀ ಎಕ್ಸಾಮಿನೇಷನ್ ಟ್ರೈನಿಂಗ್ ಫಾರ್ ವೇರಿಯಸ್ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ ಸರ್ ಕೊಡ್ತಾ ಇದ್ದಾರೆ ಸರ್, ಕೊಡ್ತಾ ಇದ್ದಾರೆ. ಪ್ರೀ ಮೆಟ್ರಿಕ್ ಸ್ಕಾಲರ್ಶಿಪ್ ಕೊಡ್ತಿದ್ದಾರೆ ಕೊಡ್ತಿಲ್ವಪ್ಪ? ಕೊಡ್ತಾರೆ ಸರ್, ಕೊಡ್ತಾ ಇದ್ದಾರೆ. ಅಂಡ್ ದೆನ್ ದೇ ಹ್ಯಾವ್ ಓವರ್ಸೀಸ್ ಸ್ಕಾಲರ್ಶಿಪ್, ಅಂಡ್ ದೆನ್ ದೇ ಹ್ಯಾವ್ ಪ್ರೈಸಸ್ ಫಾರ್ ದ ಮೆರಿಟೋರಿಯಸ್ ಸ್ಟೂಡೆಂಟ್ಸ್ ಫ್ರಮ್ ಆಲ್ ದೀಸ್ ತ್ರೀ ಕಮ್ಯುನಿಟೀಸ್. ಇಲ್ಲಿವರೆಗೂ ಏನಾದ್ರು ಡೌಟ್ ಇದೆಯಾ ಸರ್? ಇಲ್ಲ ಸರ್, ನೋ ಡೌಟ್. ನೋ ಬಡಿ ಇಸ್ ಗೋಯಿಂಗ್ ಟು ಆಸ್ಕ್ ಯು ಲೈಕ್ ಎಷ್ಟು ಪ್ರೈಸ್ ಕೊಡ್ತಾರೆ, ಯಾವ್ದಕ್ಕೆ ಪ್ರೈಸ್ ಕೊಡ್ತಾರೆ ಅಂತ ಯಾರು ಕೇಳೋದಿಲ್ಲ. ಸೊ ಇಲ್ಲಿವರೆಗೂ ನೋ ಡೌಟ್ ಅಲ್ಲ ಸರ್? ನೋ ಡೌಟ್ ಸರ್, ನೋ ಡೌಟ್. ಸೊ ನೌ ಇಫ್ ಐ ಗೋ ಇನ್ ಸ್ಪೆಸಿಫಿಕ್ ಅಂತ ಬಂದ್ರೆ, ಸೊ ಫಸ್ಟ್ ಥಿಂಗ್ ಇಸ್ ಎಸ್ ಸಿ ಎಸ್ ಟಿ ಅಂತ ನಾನು ತಗೊಂಡ್ರೆ, ಅಲ್ಲಿ ವಿ ಹ್ಯಾವ್ ವಾಟ್ ಇಸ್ ಕಾಲ್ಡ್ ಆಸ್ ಅಟ್ರಾಸಿಟಿ ಅಗೇನ್ಸ್ಟ್ ಎಸ್ ಸಿ ಎಸ್ ಟಿ ಬೈ ನಾನ್ ಎಸ್ ಸಿ ಎಸ್ ಟಿ ಮೆಂಬರ್ಸ್ ಆರ್ ದ ರಿಜಿಸ್ಟರ್ಡ್ ಆಗಿದ್ರೆ, ಅಂದ್ರೆ ಇಟ್ ಇಸ್ ರಿಜಿಸ್ಟರ್ಡ್ ಅಂಡರ್ ಪ್ರಿವೆನ್ಷನ್ ಆಫ್ ಅಟ್ರಾಸಿಟಿ ಆಕ್ಟ್ 1989. ಆ ಇಯರ್ ನಮ್ಗೆ ಮುಖ್ಯ ಸರ್, ಪ್ರಿವೆನ್ಷನ್ ಆಫ್ ಎಸ್ ಸಿ ಎಸ್ ಟಿ ಏನಿದೆ, ಅಟ್ರಾಸಿಟೀಸ್ ಆಕ್ಟ್ 1989. ಅಂಡ್ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಟರ್ ಇಸ್ ದ ಇನ್ಚಾರ್ಜ್ ಫಾರ್ ಇನಿಷಿಯೇಟಿಂಗ್ ಇಮ್ಮಿಡಿಯೇಟ್ ರಿಲೀಫ್ ಮೆಷರ್ಸ್. ಡಿ ಸಿ ಆರ್ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಟರ್ ಅಂತ ನೋಡಿ, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಟರ್ ಇಸ್ ದ ಇನ್ಚಾರ್ಜ್ ಫಾರ್ ಇನಿಷಿಯೇಟಿಂಗ್ ಮೆಷರ್ಸ್ ಫಾರ್ ಇಮ್ಮಿಡಿಯೇಟ್ ರಿಲೀಫ್ ಅಂಡರ್ ದಿಸ್ ಆಕ್ಟ್. ಇಸ್ ಕ್ಲಿಯರ್ ಸರ್? ಸರ್, ಸೂಪರ್ ಸರ್. ಸೊ ಸರ್ ಇನ್ನೊಂದ್ಸತಿ ಹೇಳಿ ಸರ್ ಇದು. ಮೇಡಮ್, ಇನಿ ಎಸ್ ಸಿ ಎಸ್ ಟಿ ಮೇಲೆ ನಾನ್ ಎಸ್ ಸಿ ಎಸ್ ಟಿ ಏನನ್ನ ಅಟ್ರಾಸಿಟಿ ಇದಾದಾಗ, ದ ಕೇಸ್ ವಿಲ್ ಬಿ ಬುಕ್ಡ್ ಅಂಡರ್ ಎಸ್ ಸಿ ಎಸ್ ಟಿ ಪ್ರಿವೆನ್ಷನ್ ಆಫ್ ಅಟ್ರಾಸಿಟೀಸ್ ಆಕ್ಟ್ ಅಂತ ಏನಿದೆ 1989. ಸೊ ವಿ ಹ್ಯಾವ್ ಟು ರಿಮೆಂಬರ್ ದ ಇಯರ್ ಅಟ್ರಾಸಿಟಿ ಆಕ್ಟ್ ಯಾವ ವರ್ಷ ಪಾಸ್ ಆಗಿತ್ತು ಅಂತ ಕೇಳ್ಬೋದು ಕ್ವಶನ್. ದಟ್ ಈಸ್ 1989. ಅಂಡ್ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಟರ್ ಈಸ್ ದ ಇನ್ಚಾರ್ಜ್ ಅಥಾರಿಟಿ ಟು ರಿಲೀಸ್ ದ ಇಮಿಡಿಯೇಟ್ ರಿಲೀಫ್ ಮೆಷರ್ಸ್. ಕ್ಲಿಯರ್? ಎಸ್ ಸರ್, ಥ್ಯಾಂಕ್ ಯು ಸರ್. ಇದೊಂದು ಕೊಡ್ತಿದ್ದಾರೆ ಸರ್. ನೆಕ್ಸ್ಟ್ ಒಂದು ಬಂದು, ಇದು ಕೇಳೋದಿಲ್ಲ, ಅಕಸ್ಮಾತ್ ಕೇಳಿದ್ರೆ ವಿ ಆರ್ ಆಲ್ಸೋ ಪ್ರೊವೈಡಿಂಗ್ ಇನ್ಸೆಂಟಿವ್ಸ್, ವಿ ಆರ್ ಆಲ್ಸೋ ಪ್ರೊವೈಡಿಂಗ್ ಫಾರ್ ಇನ್ಸೆಂಟಿವ್ಸ್ ಫಾರ್ ಇಂಟರ್ ಕ್ಯಾಸ್ಟ್ ಮ್ಯಾರೇಜಸ್. ಇದು ಕೇಳೋದಿಲ್ಲ, ಬಟ್ ಸ್ಟಿಲ್ ಸ್ಟೇಟ್ಮೆಂಟ್ ತರ ಕೊಟ್ಟರೆ ಗುರುತಿಲ್ಲ ಅಂತ ಐ ಆಮ್ ಟೆಲಿಂಗ್ ಸರ್. ಇನ್ಸೆಂಟಿವ್ಸ್ ಫಾರ್ ಇಂಟರ್ ಕ್ಯಾಸ್ಟ್ ಮ್ಯಾರೇಜಸ್ ಕೂಡ ನಾವು ವಿ ಆರ್ ಪ್ರೊವೈಡಿಂಗ್, ಆ ಇನ್ಸೆಂಟಿವ್ ಕೊಡ್ತೀವಿ, ವಿಚ್ ಇಸ್ ಬೇಸಿಕಲಿ ಎ ಕ್ಯಾಶ್ ಇನ್ಸೆಂಟಿವ್. ಓಕೆ ಸರ್, ಓಕೆ ಸರ್. ಸೊ ಇದು ಹೆಂಗಪ್ಪ ಕೊಡ್ತೀವಿ ಅಂತಂದ್ರೆ, ಐ ವಿಲ್ ರೈಟ್ ಹಿಯರ್ ಸರ್, ಎಸ್ ಸಿ ವುಮೆನ್ ಏನನ್ನ, ಎಸ್ ಸಿ ವುಮೆನ್ ಪ್ಲಸ್ ನಾನ್ ಎಸ್ ಸಿ ಮೇಲ್, ಎಸ್ ಸಿ ವುಮೆನ್ ವಿತ್ ನಾನ್ ಎಸ್ ಸಿ ಮೇಲ್ ಆದರೆ ವಾಟ್ ಇಸ್ ದ ಇನ್ಸೆಂಟಿವ್ ಸರ್? 3 ಲಕ್ಷ. ಓಕೆ ಸರ್. ಅದೇ ಶೆಡ್ಯೂಲ್ಡ್ ಕ್ಯಾಸ್ಟ್ ಮೇಲ್, ನಾನ್ ಶೆಡ್ಯೂಲ್ಡ್ ಕ್ಯಾಸ್ಟ್ ಫಿಮೇಲ್ ಆದರೆ 2.5 ಲಕ್ಷ. ಕ್ಲಿಯರ್? ಎಸ್ ಸರ್. ಅದು ಸರ್. ದೆನ್ ವಿಡೋ ರೀಮ್ಯಾರೇಜ್, ವಿಡೋ ರೀಮ್ಯಾರೇಜ್ ಏನನ್ನ ಆದರೆ, ಅಂಡ್ ದಟ್ ಟು ಏಜ್ ಇಸ್ 18 to 48 ವರ್ಷ ಒಳಗಡೆ ಇದ್ದಾಗ ವಿಡೋ ರೀಮ್ಯಾರೇಜ್ ಆದರೆ, ಅದು ಕೂಡ ನಾವು 3 ಲಕ್ಷ ಇನ್ಸೆಂಟಿವ್ ಕೊಡ್ತಾ ಇದ್ದೀವಿ. ಕ್ಲಿಯರ್? ಸೂಪರ್ ಸರ್. ಇದು ಅಲ್ದಿರ ಲಾಸ್ಟ್ ಒಂದು ಏನಪ್ಪ ಅಂತಂದ್ರೆ, ಇಫ್ ಎನಿ ಶೆಡ್ಯೂಲ್ಡ್ ಕ್ಯಾಸ್ಟ್ ಕಮ್ಯುನಿಟಿ ಮ್ಯಾರೀಸ್ ವಿತಿನ್ 100 ಅದರ್ ಶೆಡ್ಯೂಲ್ಡ್ ಕ್ಯಾಸ್ಟ್,
ಲೈಕ್ ಬೇಸಿಕಲಿ 101 ಶೆಡ್ಯೂಲ್ ಕ್ಯಾಸ್ಟ್ ಲಿಸ್ಟ್ ಏನಿದೆ ಅದರಲ್ಲಿ ಲೈಕ್ ಎಸ್ ಸಿ ಕಪಲ್ ಏನಿದ್ದಾರೆ ಹೂ ಆರ್ ಮ್ಯಾರಿಂಗ್ ವಿತ್ ಇನ್ ದಟ್ 101 ಶೆಡ್ಯೂಲ್ ಕ್ಯಾಸ್ಟ್ ಅದರಲ್ಲೇ ಮದುವೆ ಮಾಡ್ಕೊಂಡ್ರು 200,000 ಇನ್ಸೆಂಟಿವ್ ಕೊಡ್ತೀವಿ. ಕ್ಲಿಯರ್? ಲೈಕ್ 1 ಎಸ್ ಸಿ ಮ್ಯಾರಿಂಗ್ ಇಂಟು ಅದರ್ ಎಸ್ ಸಿ ಕಮ್ಯುನಿಟಿ ಲೈಕ್ ಎಕ್ಸೋಗಮಿ, ಕರೆಕ್ಟ್ ಆರ್ ನಾಟ್ ಸರ್? ಎಸ್ ಸರ್. ದಟ್ ಈಸ್ ದ ಥಿಂಗ್ ಸರ್, ಎವ್ರಿಬಡಿ ನೋ ಅಬೌಟ್ ಎಕ್ಸೋಗಮಿ ಅಂಡ್ ಎಂಡೋಗಮಿ, ಕರೆಕ್ಟ್ ಸರ್? ಎಸ್ ಸರ್. ಯಾ, ಎಕ್ಸೋಗಮಿ ಎಂಡೋಗಮಿ ವಿಚ್ ವಿ ಆಲ್ ನೋ. ಸೊ ಇಫ್ ದೇ ಮ್ಯಾರಿ ವಿತ್ ಇನ್ ಅದರ್ ಶೆಡ್ಯೂಲ್ಡ್ ಕ್ಯಾಸ್ಟ್ ಬಿಟ್ಟು 101 ನೋಟಿಫೈಡ್ ಇದೆ ಕರ್ನಾಟಕ ಅಂತ ಹೋದಾಗ 101 ಶೆಡ್ಯೂಲ್ಡ್ ಕ್ಯಾಸ್ಟ್ ಬೇರೆ ಯಾವ್ದ್ರಲ್ಲ ಮಾಡ್ಕೊಂಡ್ರೆ ಅವ್ರಿಗೆ ಅವಾಗ 200,000 ಕೊಡ್ತೀವಿ. ಇಸ್ ಇಟ್ ಕ್ಲಿಯರ್ ಸರ್? ಎಸ್ ಸರ್. ಅದು ಕತೆ ಸರ್. ನೆಕ್ಸ್ಟ್ ಒಂದು ಬಂದು ಎನ್ಕರೇಜ್ಮೆಂಟ್ ಫಾರ್ ದೇವದಾಸಿ ಚಿಲ್ಡ್ರನ್. ನೋ ನೀಡ್ ಟು ಮಗ್ ಅಪ್ ದ ಥಿಂಗ್ ಸರ್, ಜಸ್ಟ್ ನಿಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ ಇವೆಲ್ಲ. ಬಟ್ ಸ್ಕೀಮ್ಸ್ ಅದು ಇರೋದೇ ಇದು, ಇನ್ನೇನು ಬೇರೆ ಸ್ಕೀಮ್ಸ್ ಇಲ್ಲ ಇಲ್ಲಿ. ಸೊ ಮ್ಯಾರೇಜ್ ಲೈಕ್ ಎನ್ಕರೇಜ್ಮೆಂಟ್ ಫಾರ್ ಮ್ಯಾರೇಜ್ ಆಫ್ ದೇವದಾಸಿ ಚಿಲ್ಡ್ರನ್. ಸೊ ಬೇಸಿಕಲಿ ಎಕ್ಸ್ ದೇವದಾಸಿ ಯಾರಿದ್ದಾರೆ ಅವ್ರ ಮಕ್ಕಳನ್ನ ಏನನ್ನ ಮದುವೆ ಮಾಡ್ಕೊಂಡರೆ, ಸೊ ಬೇಸಿಕಲಿ ಮೇಲ್ ಚೈಲ್ಡ್ ಆಫ್ ಎ ದೇವದಾಸಿನ ಮದುವೆ ಮಾಡ್ಕೊಂಡ್ರೆ 300,000 ಕೊಡ್ತಾರೆ, ಅದೇ ಫಿಮೇಲ್ ಚೈಲ್ಡ್ ಆಫ್ ದೇವದಾಸಿ ಮಾಡ್ಕೊಂಡ್ರೆ 500,000. ಆರ್ ಗೆಟಿಂಗ್ ಇಟ್ ಸರ್? ಲೈಕ್ ಬಾಲಕ ಬಾಲಕಿ, ಸೊ ಇಫ್ ಇಟ್ ಇಸ್ ಬಾಲಕ 300,000, ಇಫ್ ಇಟ್ ಇಸ್ ಬಾಲಕಿ 500,000, ಬಿಕಾಸ್ ಬಾಲಕಿ ವಿಲ್ ಕ್ಯಾರಿ ಹೈಯರ್ ಸ್ಟಿಗ್ಮಾ, ಕರೆಕ್ಟ್ ಆರ್ ನಾಟ್ ಸರ್? ಸೊ ದಟ್ ಈಸ್ ದ ಥಿಂಗ್ ಸರ್. ಸೊ 300,000 ಅಂಡ್ 500,000 ಕೊಡ್ತಾರೆ. ಬಟ್ ಇದಕ್ಕೆ ಏಜ್ ಲಿಮಿಟ್ ಏನಪ್ಪಾ ಅಂದ್ರೆ ಬಾಲಕ ಆದ್ರೆ 21-45. ಸೊ 21 ಇಸ್ ದ ಲಿಮಿಟ್, ಅಲ್ಲಿ ಕಡಿಮೆ ಮಾಡ್ಕೊಳ್ಳೋಂಗಿಲ್ಲ, ಮದುವೆ ಮಾಡ್ಕೊಳ್ಳೋಂಗಿಲ್ಲ. ಸೊ 21-45 ಬಾಲಕಿ ಆದ್ರೆ 18-42. ಕ್ಲಿಯರ್? ಸೂಪರ್ ಸರ್. ಇದಲ್ದಿರ ಇದ್ ಯಾವ್ದು ತಲೆನೋವು ಬೇಡ ಸರ್, ನೋಗಿ ಸಾಮೂಹಿಕ ವಿವಾಹ ಮಾಡ್ಕೊಂಡ್ ಬರ್ತೀನಿ ಅಂತ ಹೋಗ್ಬಿಟ್ಟು ಸಾಮೂಹಿಕ ವಿವಾಹ ಏನನ್ನ ಮಾಡ್ಕೊಂಡ್ರೆ ಶೆಡ್ಯೂಲ್ಡ್ ಕ್ಯಾಸ್ಟ್ ಕಪಲ್ಸ್ ಅವ್ರಿಗೆ 50,000 ಇನ್ಸೆಂಟಿವ್ ಸರ್. ಐ ಮೀನ್ ನಾಟ್ 50 lakhs, 50,000. ಯಾ, 50,000 ರುಪೀಸ್ ಅವ್ರಿಗೆ ಇನ್ಸೆಂಟಿವ್ ಕೊಡ್ತೀವಿ ಸರ್. ಲೈಕ್ ಸಿಂಪಲ್ ಮಾಸ್ ಮ್ಯಾರೇಜಸ್ ಮಾಡ್ಕೊಂಡ್ರೆ ಅಲ್ಲಿ ಹೋಗಿ ಮಾಡ್ಕೊಂಡ್ರು ಅವ್ರಿಗೆ 50,000 ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಅದ ಮ್ಯಾರೇಜ್ಗೆ ಅದಕ್ಕೆ ಅಂತ ಕೊಡ್ತೀವಿ ಸರ್. ಕ್ಲಿಯರ್? ಅಷ್ಟೇ ಸರ್. ಸೊ ಇದು ಟೋಟಲಿ ನೋ ನೀಡ್ ಟು ಪಗ್ ಅಪ್ ಎನಿ ಆಫ್ ದಿ ಡೇಟಾ. ಬಟ್ ಸ್ಕೀಮ್ಸ್ ಅಲ್ಲಿ ಇದು ಅರ್ಧ ಮುಕ್ಕಾಲು ಪೇಜ್ ಇದೆ, ಲೈಕ್ 2.5-3 ಪೇಜ್ ಇದೆ ಉದ್ದಕ್ಕೂ. ಸೊ ಐ ಹ್ಯಾವ್ ಟು ಟೆಲ್ ದಟ್. ಕ್ಲಿಯರ್? ಎಸ್ ಸರ್. ನೆಕ್ಸ್ಟ್ ಬಂತು ಶೆಡ್ಯೂಲ್ಡ್ ಕ್ಯಾಸ್ಟ್ ಲಾ ಗ್ರಾಜ್ಯುಯೇಟ್ಸ್. ಲೈಕ್ ಶೆಡ್ಯೂಲ್ಡ್ ಕ್ಯಾಸ್ಟ್ ಅಲ್ಲಿ ಯಾರನ್ನ ಲಾ ಓದಿದ್ದಾರೆ ಆ ಲಾ ಗ್ರಾಜ್ಯುಯೇಟ್ಸ್ ಏನಿದ್ದಾರೆ ಅವ್ರಿಗೆ ಇನ್ಕಮ್ ಲೆಸ್ ದನ್ 2.5 lakh ಏನನ್ನ ಇದ್ದಾರೆ, ಅವರ ಇನ್ಕಮ್ ಏನಾದ್ರು 2.5 lakh ಕಡಿಮೆ ಇದ್ರೆ ಅವ್ರಿಗೆ ಪ್ರತಿ ತಿಂಗಳು 10,000 ಸ್ಟೈಫಂಡ್ರಿ ಕೊಡ್ತೀವಿ ಟು ಅಂಡರ್ಗೋ ಟ್ರೈನಿಂಗ್ ಫ್ರಮ್ ಸೀನಿಯರ್ ಅಡ್ವೊಕೇಟ್ಸ್. ಲೈಕ್ ಸೀನಿಯರ್ ಅಡ್ವೊಕೇಟ್ ಟ್ರೈನಿಂಗ್ ತಗೊಳ್ಳೋದಕ್ಕೆ ಪ್ರತಿ ತಿಂಗಳು 10,000 ಅಸಿಸ್ಟೆನ್ಸ್ ಕೊಡ್ತೀವಿ. ಇದು ಅಲ್ದಿರ ಇಫ್ ದೇ ವಾಂಟ್ ಟು ಸ್ಟಾರ್ಟ್ ದೇರ್ ಓನ್ ಪ್ರಾಕ್ಟೀಸ್, ಒಂದು ಆಫೀಸ್ ಸೆಟಪ್ ಮಾಡೋದಕ್ಕೋ ಇಲ್ಲ ಏನೋ ಒಂದು ಸೆಟಪ್ ಮಾಡ್ಕೊಳ್ಳೋದಕ್ಕೆ, ತಾಲೂಕ್ ಲೆವೆಲ್ ಆದ್ರೆ 5,000, ಡಿಸ್ಟ್ರಿಕ್ಟ್ ಲೆವೆಲ್ ಆದ್ರೆ 100,000 ರೂಪಾಯಿ ಅಸಿಸ್ಟೆನ್ಸ್ ಕೊಡ್ತೀವಿ ಟು ಸೆಟಪ್ ದ ಆಫೀಸ್. ಕ್ಲಿಯರ್? ಇದಿಷ್ಟು ಶೆಡ್ಯೂಲ್ಡ್ ಕ್ಯಾಸ್ಟ್ ಇನ್ ಜನರಲ್ ವಾಟ್ ಎವರ್ ಐ ಸೆಡ್ ಟಿಲ್ ನೌ. ಇವಾಗ ದೇರ್ ಆರ್ ಸರ್ಟನ್ ಕಾರ್ಪೊರೇಷನ್ಸ್ ವಿಚ್ ಆರ್ ಸ್ಪೆಸಿಫಿಕಲಿ ವರ್ಕಿಂಗ್ ಫಾರ್ ದ ಡೆವಲಪ್ಮೆಂಟ್ ಆಫ್ ದಿಸ್ ಶೆಡ್ಯೂಲ್ಡ್ ಕ್ಯಾಸ್ಟ್ ಅಂತ ಬಂದಾಗ, ಫಸ್ಟ್ ಒನ್ ಇಸ್ ಬಿ ಆರ್ ಅಂಬೇಡ್ಕರ್ ಡೆವಲಪ್ಮೆಂಟ್ ಕಾರ್ಪೊರೇಷನ್. B.R. Ambedkar Development Corporation. Clear, sir? Yes, sir. So, ಯುರೇನ್ ಮಾಡ್ತಾರೆ? ಸೊ ಬೇಸಿಕಲಿ ಟು ಸೆಟ್ ಅಪ್ ಯುವರ್ ಓನ್ ಸೆಲ್ಫ್ ಎಂಪ್ಲಾಯ್ಮೆಂಟ್. ನಾನೇನೋ ಸೆಲ್ಫ್ ಎಂಪ್ಲಾಯ್ಮೆಂಟ್ ಆಕ್ಟಿವಿಟೀಸ್ ಮಾಡ್ತೀನಿ ಸರ್, ನಾನೇನೋ ಒಂದು ಗ್ರಾಸರಿ ಸ್ಟಾಪೋ ಇಲ್ಲ ಒಂದು ತರಕಾರಿ ಅಂಗಡಿನೋ ಒಂದು ಫ್ರೂಟ್ಸ್ ಅಂಗಡಿನ ಇಟ್ಕೊಂತೀನಿ ಸರ್ ಅಂತ ಹೋದ್ರೆ ಸೆಲ್ಫ್ ಎಂಪ್ಲಾಯ್ಮೆಂಟ್ಗೆ ಇವರು 100,000 ಕೊಡ್ತಾರೆ ಸರ್. ಆ 100,000 50% ಸಬ್ಸಿಡಿ, 50% ಲೋನ್. ಕ್ಲಿಯರಾ ಸರ್? ಡನ್. ಅದೇ ಇಲ್ಲ ಸರ್ ನಾನು ತರಕಾರಿ ಗಿರ್ಕಾರಿ ಎಲ್ಲ ಇಟ್ಕೊಳ್ಳೋದ್ರೆ ನನಗೆ ಲ್ಯಾಂಡ್ ಕೊಂಡ್ಕೊಂತೀನಿ, ನಾನು ಉಳುಮೆ ಮಾಡ್ತೀನಿ, ರೈತ ಆಗ್ತೀನಿ ಅಂತ ನೀವೇನೋ ಲ್ಯಾಂಡ್ ಕೊಂಡ್ಕೊಳಕ್ ಹೋದ್ರೆ ದೇ ಹ್ಯಾವ್ ದಿಸ್ ಲ್ಯಾಂಡ್ ಪರ್ಚೇಸ್ ಸ್ಕೀಮ್ ಆಲ್ಸೋ. ಅದರಲ್ಲಿ ಡ್ರೈ ಲ್ಯಾಂಡ್ ಏನಾದ್ರು ಕೊಂಡ್ಕೊಳ್ಳೋಂಗಿದ್ರೆ 2 acres ಆಗುವಷ್ಟು ದುಡ್ಡು ಕೊಡ್ತಾರೆ. ಅದೇ ನಿಮ್ಮ ವೆಟ್ ಲ್ಯಾಂಡ್ ಏನಾದ್ರು ಕೊಂಡ್ಕೊಳ್ಳೋ 1 acres ಆಗುವಷ್ಟು ದುಡ್ಡು ಕೊಡ್ತಾರೆ. ಲಿಮಿಟ್ಸ್ ಇದೆ ಇದಕ್ಕೂ, ಬಟ್ ದಟ್ ಲಿಮಿಟ್ಸ್ ನೋ ನೀಡ್ ಟು ಮಗ್ ಅಪ್, ಬಿಕಾಸ್ ಇದೇನಾಗಿದೆಪ್ಪ ಅಂತಂದ್ರೆ ಲೈಕ್ ಯೂನಿಟ್ ಕಾಸ್ಟ್ ಏನಿದೆ ಅದು 25 lakh ಅಂತ ಒಂದು ಕಡೆ ಕೊಡ್ತಾರೆ, 20 lakh ಅಂತ ಒಂದು ಕಡೆ ಕೊಡ್ತಾರೆ. ಈ 25 lakh ಬಂದ ಸ್ವಲ್ಪ ಕಾಸ್ಟ್ಲಿ ಡಿಸ್ಟ್ರಿಕ್ಟ್ಸ್ ಬೆಂಗಳೂರು ಅರ್ಬನ್, ಬೆಂಗಳೂರು ರೂರಲ್, ರಾಮನಗರ, ಚಿಕ್ಕಬಳ್ಳಾಪುರ, ಕೋಲಾರ.
ಈ ಮೂರು ಇವು ಐದು ಡಿಸ್ಟ್ರಿಕ್ಟ್ಸ್ ಟೋಟಲಿ ಫೈವ್ ಡಿಸ್ಟ್ರಿಕ್ಟ್ಸ್ ಬೆಂಗಳೂರು ಅರ್ಬನ್, ಬೆಂಗಳೂರು ರೂರಲ್, ರಾಮನಗರ, ಚಿಕ್ಕಬಳ್ಳಾಪುರ, ಕೋಲಾರ. ಸೊ ಬೇಸಿಕಲಿ ಬೆಂಗಳೂರು ಸರೌಂಡಿಂಗ್ಸ್. ಕರೆಕ್ಟಾ? ಕರೆಕ್ಟ್ ಅನ್ನ ಸರ್? ಎಸ್ ಸರ್. ಸೊ ಸೊ ಆ ಬೆಂಗಳೂರು ಸುತ್ತಮುತ್ತ ಇರೋ ಡಿಸ್ಟ್ರಿಕ್ ಆದ್ರೆ 25 ಲಕ್ಷ ಕೊಡ್ತಾರೆ. ಇನ್ ಮಿಗಿಲಿರೋ 26, 31 - 5 ಇನ್ 26 ಜಿಲ್ಲೆ ಏನಿದೆ ಇಲ್ಲೆಲ್ಲ 20 ಲಕ್ಷನೇ ಕೊಡ್ತಾರೆ. ಸೊ ಹೆಂಗ್ ಕೊಡ್ತಾರೆ? 50% ಸಬ್ಸಿಡಿ ಕೊಡ್ತಾರೆ, 50% ಲೋನ್ ಕೊಡ್ತಾರೆ, ವಿಚ್ ಹ್ಯಾಸ್ ಟು ಬಿ ರೀಪೇಡ್ ಇನ್ 10 annual installments ಅಂದ್ರೆ 10 ವರ್ಷ ಟೈಮ್ ಕೊಡ್ತಾರೆ. ಇಸ್ ಇಟ್ ಕ್ಲಿಯರ್ ಸರ್? ಎಸ್ ಸರ್. ಬಟ್ ದ ಬ್ಯೂಟಿ ಆಫ್ ದಿಸ್ ಒನ್ ಇಸ್ ಯು ಮೇ ಪರ್ಚೇಸ್, ಬಟ್ ದ ಲ್ಯಾಂಡ್ ಹ್ಯಾಸ್ ಟು ಬಿ ರಿಜಿಸ್ಟರ್ಡ್ ಇನ್ ದ ನೇಮ್ ಆಫ್ ದಿ ವುಮೆನ್ ಹೆಡ್ ಆಫ್ ದಿ ಫ್ಯಾಮಿಲಿ. ಕ್ಲಿಯರ್? ಸೊ ಲ್ಯಾಂಡ್ ಕೂಡ ಕೊಡೋದಕ್ಕೆ ನಿಮ್ಗೆ ದುಡ್ಡು ಕೊಡ್ತಾರೆ ಸರ್. ಸೊ ಲ್ಯಾಂಡ್ಲೆಸ್ ಲ್ಯಾಂಡ್ ಪರ್ಚೇಸ್ ಸ್ಕೀಮ್ ಅಂತ ಕೂಡ ಇದೆ. ಸೊ ನೆಕ್ಸ್ಟ್ ಒಂದು ಬಂದು ಗಂಗಾ ಕಲ್ಯಾಣ ಯೋಜನೆ. ಸೊ ಇದರಲ್ಲಿ ಎರಡು ಒಂದು ಬಂದು ಕಮ್ಯುನಿಟಿ ಇರಿಗೇಷನ್, ಒಂದು ಬಂದು ಕಮ್ಯುನಿಟಿ ಇರಿಗೇಷನ್, ಇನ್ನೊಂದು ಬಂದು ಇಂಡಿವಿಜುವಲ್ ಇರಿಗೇಷನ್. ಇಂಡಿವಿಜುವಲ್ ಇರಿಗೇಷನ್, ಇಂಡಿವಿಜುವಲ್ ಬೋರ್ವೆಲ್ ಅಂತ ಬೇಕಾದ್ರೆ ನೀವು ಬರ್ಕೋಬಹುದು. ಸೊ ಬೇಸಿಕಲಿ ದಿಸ್ ಕಮ್ಯುನಿಟಿ ಇರಿಗೇಷನ್ ಏನಪ್ಪ ಅಂತ ಅಂದ್ರೆ ಲೈಕ್ 8-15 ಎಕರೆ ಬೇಸಿಕಲಿ 8-15 ಎಕರೆ ಆಫ್ ಶೆಡ್ಯೂಲ್ಡ್ ಕ್ಯಾಸ್ಟ್ ಲ್ಯಾಂಡ್ ಹೋಲ್ಡರ್ಸ್ ಏನಿರ್ತಾರೆ ಅದನ್ನ ಒಂದು ಪೂಲ್ ಮಾಡಿ ಅದಷ್ಟಕ್ಕೂ ದೇ ವಿಲ್ ಪ್ರೊವೈಡ್ ದ ಇರಿಗೇಷನ್ ಬೈ ಡೂಯಿಂಗ್ ವಾಟ್ ಇಸ್ ಕಾಲ್ಡ್ ಆಸ್ ಲಿಫ್ಟಿಂಗ್ ವಾಟರ್ ರಿವರ್. ಇಲ್ಲಿಂದ ಲಿಫ್ಟ್ ಮಾಡಿ ಅವ್ರು ನಿಮ್ಗೆ ಕೊಡ್ತಾರೆ. ಟೋಟಲ್ ಕಾಸ್ಟ್ ಬಂದು 9 ಲಕ್ಷ ಕೊಡ್ತಾರೆ ಸರ್. ಅದೇ ಇಂಡಿವಿಜುವಲ್ ಅಂತ ಬಂದ್ರೆ ಏನು? ಸೊ ಬೇಸಿಕಲಿ ಛೋಟ ಮೋಟ ಸ್ಮಾಲ್ ಫಾರ್ಮರ್ಸ್ ಯಾರಿರ್ತಾರೆ ಅವ್ರಿಗೆ ಇದನ್ನ ಕೊಡ್ತಾರೆ. ಇದರಲ್ಲಿ ಯು ವಿಲ್ ಬಿ ಪ್ರೊವೈಡ್ 3.5 ಲಕ್ಷ. 3.5 ಲಕ್ಷದಲ್ಲಿ 3 ಲಕ್ಷ ಗೌರ್ಮೆಂಟ್ ಕೊಡುತ್ತೆ, 50,000 ಇಲ್ಲ. ಸೊ ದಟ್ ಯು ಹ್ಯಾವ್ ಟು ಫಂಡ್ ಸಬ್ಸಿಡಿ ಇಲ್ಲಿ 3 lakh rupees. ಸೊ ಇಲ್ಲಿ ಅಗೈನ್ ದ ಸೇಮ್ ಥಿಂಗ್, ಬೆಂಗಳೂರು ಅರ್ಬನ್, ಬೆಂಗಳೂರು ರೂರಲ್, ರಾಮನಗರ, ಕೋಲಾರ ಇಲ್ಲೆಲ್ಲ ಆದ್ರೆ 4.5 ಲಕ್ಷ ಕೊಡ್ತಾರೆ. ಅಗೈನ್ 4 ಲಕ್ಷ ಅವ್ರು ಕೊಡ್ತಾರೆ, 50,000 ನಿಮ್ದು ಟರ್ಮ್ ಲೋನ್ ತರ ನೀವು ತಗೊಂಡು ಅದನ್ನ ರಿಪೇ ಮಾಡ್ಕೋಬಹುದು. ಸೊ ಇದು ಬಂದು ಕಮ್ಯುನಿಟಿ ಬೋರ್ವೆಲ್, ಇದು ಬಂದು ಇಂಡಿವಿಜುವಲ್ ಬೋರ್ವೆಲ್. ಗಂಗಾ ಕಲ್ಯಾಣ ಯೋಜನೆ, ವಿಚ್ ಇಸ್ ಬೇಸಿಕಲಿ ಗಂಗಾ ಆಸ್ ಇನ್ ವಾಟರ್. ಸೊ ಟು ಪ್ರೊವೈಡ್ ವಾಟರ್ ಟು ಯುವರ್ ಲ್ಯಾಂಡ್ ಕಮ್ಯುನಿಟಿ ಆಗಿ ನೀವು ಹೋದ್ರೆ 8-15 ಎಕರೆ ಕೊಡ್ತಾರೆ. ಸೊ ಬೇಸಿಕಲಿ ಒಂದು ಲಿಫ್ಟ್ ಇರಿಗೇಷನ್ ತರನೋ ಏನೋ ಒಂಚೂರು ಮಾಡಿ ಅದು ತಗೊಂಡ್ಬಂದು ಕೊಡ್ತಾರೆ. ಅದರಲ್ಲಿ ಮಾಡಬಹುದು 9 ಲಕ್ಷ ದೊಡ್ಡದು ಅದು, ಬಿಕಾಸ್ ದೇರ್ ಆರ್ ಮಲ್ಟಿಪಲ್ ಪೀಪಲ್ ಅಸೋಸಿಯೇಟೆಡ್. ಅದೇ ಇಂಡಿವಿಜುವಲ್ ಆಗಿ ಬೋರ್ವೆಲ್ ಕೊರ್ಸ್ಕೊಂತೀವಿ ಸರ್, ನಮ್ಗೆ ಛೋಟ ಮೋಟ ಫಾರ್ಮರು, ಮಾರ್ಜಿನಲ್ ಫಾರ್ಮರು, ನಮ್ ಜಮೀನು ಸಾಕಂದ್ರೆ 3.5 ಲಕ್ಷ ಬೇರೆ ಡಿಸ್ಟಿಕ್ ಅಲ್ಲಿ, ಈ 5 ಡಿಸ್ಟಿಕ್ ಅಲ್ಲದೆ 4.5 ಲಕ್ಷ ಕೊಡ್ತಾರೆ. ಅದನ್ನ ಇಟ್ ವಿಲ್ ಬಿ ಪ್ರೊವೈಡೆಡ್ ಟು ಯು, ವೆರಿ ಹ್ಯಾವ್ ಟು ಯೂಸ್ ಇಟ್. ಕ್ಲಿಯರ್? ದಟ್ ಈಸ್ ದ ಥಿಂಗ್ ಸರ್. ಎನಿ ಡೌಟ್ ಸರ್? ಸೂಪರ್ ಸರ್. ನೆಕ್ಸ್ಟ್ ಒಂದ್ ಬಂದು ಮೈಕ್ರೋ ಕ್ರೆಡಿಟ್ ಸ್ಕೀಮ್. ಇದಕ್ಕೊಂದು ಹೆಸರು ಕೊಟ್ಟಿದ್ದಾರೆ ಸರ್, ಪ್ರೇರಣಾ, PRERANA, ಮೈಕ್ರೋ ಕ್ರೆಡಿಟ್ ಸ್ಕೀಮ್. ಮೈಕ್ರೋ ಕ್ರೆಡಿಟ್ ಸ್ಕೀಮ್ ಕಾಲ್ಡ್ ಆಸ್ ಪ್ರೇರಣಾ. ಸೊ ಇಲ್ಲಿ ಸೆಮಿ ಅರ್ಬನ್, ಅರ್ಬನ್ ಏರಿಯಾ ಇರುವಂತ ಅವ್ರಿಗೆ ಲೋನ್ ಕೊಡ್ತಾರೆ. ಎಷ್ಟಪ್ಪ ಲೋನ್ ಕೊಡ್ತಾರೆ? 25,000 ಕೊಡ್ತಾರೆ, 25,000 ಕೊಡ್ತಾರೆ. ಅದರಲ್ಲಿ 15,000 ಸಬ್ಸಿಡಿ, ಇನ್ 10,000 ಲೋನ್, ವಿಚ್ ಯು ಹ್ಯಾವ್ ಟು ರೀಪೇ ವಿತ್ ಲಾಂಗ್ ಟರ್ಮ್. ಸೊ 10,000 ಲೋನು, 15,000 ಸಬ್ಸಿಡಿ. ದಿಸ್ ಇಸ್ ವಾಟ್ ದೇ ಆರ್ ಗೋಯಿಂಗ್ ಟು ಡೂ, ಮೈಕ್ರೋ ಕ್ರೆಡಿಟ್ ಸ್ಕೀಮ್, ವಿಚ್ ಇಸ್ ಬೇಸಿಕಲಿ ಕಾಲ್ಡ್ ಆಸ್ ಪ್ರೇರಣಾ. ಕ್ಲಿಯರಾ ಸರ್? ಏನಿದೆ ಡೌಟ್ ಸರ್? ಸೊ ನೆಕ್ಸ್ಟ್ ಮಾಡ್ಲಾ, ನಾಳೆ ಮಾಡ್ಲಾ ಸರ್? ಟುಮಾರೋ ಸರ್. ಟುಮಾರೋ, ಫೈನ್ ಸರ್. ಸೊ ಕೆನ್ ವಿ ಸ್ಪೆಂಡ್ ಅನದರ್ 2 ಮಿನಿಟ್ಸ್ ಅಟ್ ಲೀಸ್ಟ್, ಒಂದು 2 ಮಿನಿಟ್ಸ್ ತಗೊಳ್ಳಾ. ಓಕೆ ಸರ್, ಜಸ್ಟ್ 2 ಮಿನಿಟ್ಸ್. ಐ ವಿಲ್ ಜಸ್ಟ್ ಓದ್ತಾ ಹೋಗ್ತೀನಿ, ಜಸ್ಟ್ ಟೆಲ್ ಮೀ ಇಫ್ ಐ ಹ್ಯಾವ್ ಡನ್ ದಟ್ ಒನ್ ಆರ್ ನಾಟ್. ಎಲ್ಲ ಒಂದ್ ಕಡೆಯಿಂದ ಐ ವಿಲ್ ಜಸ್ಟ್ ಕೀಪ್ ಆನ್ ರೀಡಿಂಗ್ ಅಷ್ಟೇ. ಸ್ತ್ರೀ ಶಕ್ತಿ ಯೋಜನಾ, ಅಮೃತ ಸ್ವಸಹಾಯ ಕಿರು ಉದ್ದಿಮೆ ಯೋಜನಾ, ಗೃಹಲಕ್ಷ್ಮಿ ಯೋಜನಾ, ಜೆಂಡರ್ ಬೇಸ್ಡ್ ಬಜೆಟಿಂಗ್, ಕ್ಯಾಟಗರಿ ಎ, ಕ್ಯಾಟಗರಿ ಬಿ, ಕ್ಯಾಟಗರಿ ಸಿ, ವುಮೆನ್ಸ್ ಹಾಸ್ಟೆಲ್, ಒನ್ ಸ್ಟಾಪ್ ಸೆಂಟರ್ ವಿಚ್ ಇಸ್ ಬೇಸಿಕಲಿ ಕಾಲ್ಡ್ ಆಸ್ ಸಖಿ, ಪ್ರೊಟೆಕ್ಷನ್ ಆಫ್ ವುಮೆನ್ ಫ್ರಮ್ ಡೊಮೆಸ್ಟಿಕ್ ವೈಲೆನ್ಸ್ ವಿಚ್ ಇಸ್ ಬೇಸಿಕಲಿ ಸ್ವದೇರ್ಗರ್ ಅಂಡ್ ಸ್ವಾಂತನ ಸಾಂತ್ವನ ಎ ಲೀಗಲ್ ಅಸಿಸ್ಟೆನ್ಸ್ ಪ್ರೋಗ್ರಾಮ್ ಫಾರ್ ಡೊಮೆಸ್ಟಿಕ್ ವೈಲೆನ್ಸ್ ಅಂಡ್ ದೆನ್ ವಿ ಹಾವ್ ವಾಟ್ ಇಸ್ ಕಾಲ್ಡ್ ಆಸ್ ಶಕ್ತಿ ಯೋಜನಾ, ರೀಸೆಂಟ್ ಆಗಿ ಬಂದಿರುವಂತಹ ಫ್ರೀ ಬಸ್ ಟ್ರಾವೆಲ್ ಯೋಜನಾ ವಿಚ್ ಇಸ್ ಆಲ್ರೆಡಿ ಡನ್ ಬೈ ಎಸ್. ಉದ್ಯೋಗಿನಿ 18-55 ಇಯರ್ಸ್ ಆಫ್ ಏಜು ಅದರಲ್ಲಿ ಕೊಡ್ತಾರೆ, ವಾಟ್ ಎವರ್ ದಟ್ ಇಸ್ ಡನ್ ಅದ್ ಮಾಡ್ಕೊಟ್ಟಿದ್ದೀನಿ. ದೇವದಾಸಿ ರಿಹಾಬಿಲಿಟೇಷನ್ 30,000 ಫಾರ್ ಎಕ್ಸ್ ದೇವದಾಸಿಸ್, ಮತ್ತೆ ಅದ್ರ ಪೆನ್ಷನ್ ಎಷ್ಟು ಅಂತ ಕೂಡ ನಾನು ಹೇಳಿದೀನಿ. ಚೇತನ ಸೆಲ್ಫ್ ಎಂಪ್ಲಾಯ್ಮೆಂಟ್ ಪ್ರೋಗ್ರಾಮ್ ಫಾರ್ ಸೆಕ್ಸ್ ವರ್ಕರ್ಸ್ ಹೂ ಕಮ್ ಔಟ್ ಆಫ್ ಪ್ರೊಫೆಷನ್, ಸೊ ದಟ್ 30,000 ಕೊಡ್ತಾರೆ. ಅಂಡ್ ದೆನ್ ರಿಹಾಬಿಲಿಟೇಷನ್ ಫಾರ್ ಟ್ರಾನ್ಸ್ಜೆಂಡರ್ಸ್ ಆಲ್ಸೋ ಇದೆ, ಎಗೇನ್ ಜಸ್ಟ್ ಲೈಕ್ ಚೇತನ ಓನ್ಲಿ ಅದನ್ನು.
ಅಂಡ್ ದೆನ್ ವಿ ಹ್ಯಾವ್ ಒನ್ ಮೋರ್ ಪ್ರೋಗ್ರಾಮ್ ಕಾಲ್ಡ್ ಎಸ್ ಧನಶ್ರೀ ಯೋಜನಾ. ಬೇಸಿಕಲಿ ಫಾರ್ ಎಚ್ ಐ ವಿ ಇನ್ಫೆಕ್ಟೆಡ್ ಆರ್ ಪಿಟಿ ಬಿಸ್ನೆಸ್ ಸ್ಟಾರ್ಟ್ ಮಾಡೋದಕ್ಕೆ 30,000 ಕೊಡ್ತೀವಿ. ಅಂಡ್ ದೆನ್ ವಿ ಹ್ಯಾವ್ ವಾಟ್ ಈಸ್ ಕಾಲ್ಡ್ ಎಸ್ ನೆಕ್ಸ್ಟ್ ಪ್ರೋಗ್ರಾಮ್ ಒಂದು ಭಾಗ್ಯಲಕ್ಷ್ಮಿ ಸುಕನ್ಯಾ ಸಮೃದ್ಧಿ ಯೋಜನಾ, ಇಂಟಿಗ್ರೇಟೆಡ್ ಚೈಲ್ಡ್ ಡೆವಲಪ್ಮೆಂಟ್ ಸರ್ವಿಸಸ್, ಅಂಡ್ ದೆನ್ ಸಪ್ಲಿಮೆಂಟರಿ ನ್ಯೂಟ್ರಿಷನ್ ಪ್ರೋಗ್ರಾಮ್, ಕ್ಷೀರಭಾಗ್ಯ, ಸೃಷ್ಟಿ, ಮಾತೃಪೂರ್ಣ, ಪಿ ಎಂ ವಂದನ, ಪೋಷಣ್ ಅಭಿಯಾನ, ಸ್ಫೂರ್ತಿ ಪ್ರೋಗ್ರಾಮು. ಆಫ್ಟರ್ ಸ್ಫೂರ್ತಿ ವಿ ಡಿಡ್ ವಾಟ್ ಈಸ್ ಕಾಲ್ಡ್ ಆಸ್ ಸ್ಕೀಮ್ ಫಾರ್ ಅಡಲಸೆಂಟ್ ಗರ್ಲ್ಸ್, ವಿಚ್ ಇಸ್ ಬೇಸಿಕಲಿ ಸಬಲ, ಮಿಷನ್ ವಾತ್ಸಲ್ಯ, ಮಿಷನ್ ವಾತ್ಸಲ್ಯ ಆಗೊಂಡ ಸಿ ಎಂ ಬಾಲಸೇವೆ ಯೋಜನೆ, ಅಂಡ್ ದೆನ್ ವಿಶೇಷ ಪಾಲನಾ ಯೋಜನೆ. ಅದಾದ್ಮೇಲೆ ಪೋಸ್ಟ್ ಮೆಟ್ರಿಕ್ ಹಾಸ್ಟಲು, ಪ್ರೀ ಮೆಟ್ರಿಕ್ ಹಾಸ್ಟಲು, ಎಸ್ ಎಲ್ ಸಿಲಿ ಒಳ್ಳೆ ರ್ಯಾಂಕ್ ಬಂದ್ರೆ ಪ್ರೈಸು, ಎಸ್ ಸಿ ಎಸ್ ಟಿ ಲಾಯರ್ಗೆ 10,000 ಕೊಡೋದು, ಆಮೇಲೆ ಆಫೀಸ್ ಸೆಟ್ ಅಪ್ ಮಾಡೋದಕ್ಕೆ ದುಡ್ಡು ಕೊಡೋದು. ಆಫ್ಟರ್ ದಟ್ ವಿ ವೆಂಟ್ ಆನ್ ಟು ಸಿ ವಾಟ್ ಇಸ್ ಕಾಲ್ಡ್ ಆಸ್ ಮದುವೆ ಮಾಡ್ಕೊಂಡ್ರೆ ಸಮ್ ಕಾಂಬಿನೇಷನ್ ಅಲ್ಲಿ ಮದುವೆ ಮಾಡ್ಕೊಂಡ್ರೆ 300,000, 250,000 ಎಕ್ಸೆಟ್ರಾ. ಆಫ್ಟರ್ ದಟ್ ವಿ ವೆಂಟ್ ಆನ್ ಟು ಸಿ ಅಂಬೇಡ್ಕರ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಇಂದ ಬರೋ ಸೆಲ್ಫ್ ಎಂಪ್ಲಾಯ್ಮೆಂಟ್ ಪ್ರೋಗ್ರಾಮು. ಆಫ್ಟರ್ ದಟ್ ವಿ ವೆಂಟ್ ಆನ್ ಟು ಸಿ ಲ್ಯಾಂಡ್ ಪರ್ಚೇಸ್ ಸ್ಕೀಮು, ಡ್ರೈ ಲ್ಯಾಂಡು, ವೆಟ್ ಲ್ಯಾಂಡು, ಅದರಲ್ಲಿ 25,00,000, ಆರು ಡಿಸ್ಟಿಕ್ಕು ಬೇರೆ ಬೇರೆ 30,00,000 ಕೊಡ್ತಾರೆ. ಅದಾದ್ಮೇಲೆ ನೆಕ್ಸ್ಟ್ ವಿ ವೆಂಟ್ ಆನ್ ಟು ಸಿ ಗಂಗಾ ಕಲ್ಯಾಣ ಯೋಜನಾ. ಗಂಗಾ ಕಲ್ಯಾಣಲ್ಲಿ ವಿ ಸಾ ಟೂ ಥಿಂಗ್ಸ್, ಒನ್ ಇಸ್ ಕಮ್ಯುನಿಟಿ ಇರಿಗೇಷನ್, ಅದರ್ ಒನ್ ಇಸ್ ಡಿಫ್ಟ್ ಇರಿಗೇಷನ್. ಕಮ್ಯುನಿಟಿ ಇರಿಗೇಷನ್ ಅಲ್ಲಿ 8-15 ಎಕರೆ 9,00,000 ಕೊಡ್ತಾರೆ. ವೆರಸ್ ಡಿಫ್ಟ್ ಲೈಕ್ ಏನೋ ದಿಸ್ ವಾಸ್ ಲಿಫ್ಟ್ ಇರಿಗೇಷನ್ ಬೇಸಿಕಲಿ, ಅದು ಲೈಕ್ ಡಿಫ್ಟ್ ದ ವಾಟರ್ ಫ್ರಮ್ ಸಮ್ ಸ್ಟ್ರೀಮ್ಸ್ ಎಕ್ಸೆಟ್ರಾ ಎಕ್ಸೆಟ್ರಾ. ವೆರಸ್ ಇಂಡಿವಿಜುವಲ್ ಬೋರ್ವೆಲ್ ಸ್ಕೀಮ್ ಅಂತ ಬಂದಾಗ ಸ್ಮಾರಲ್ ಮಾರ್ಜಿನಲ್ ಫಾರ್ಮರ್ಸ್ಗೆ ಬೆಂಗಳೂರು ಮತ್ತೆ ಸುತ್ತಮುತ್ತ ಡಿಸ್ಟಿಕ್ ಅಲ್ಲಿ 4.5 ಲಕ್ಷ, ಮಿಕ್ಕಿದ 25-26 ಡಿಸ್ಟಿಕ್ಗೆ 3.5 ಲಕ್ಷ ಕೊಡ್ತಾರೆ. ಅದನ್ನ ದೇ ಕ್ಯಾನ್ ಯೂಸ್ ದಟ್ ಒನ್. ಅಂದ್ರೆ ಮೈಕ್ರೋ ಕ್ರೆಡಿಟ್ ಸ್ಕೀಮ್, 25,000 ಕೊಡ್ತಾರೆ, ಅದು 15,000 ಲೋನು, 10,000 ರೂಪಾಯಿ, ಐ ಮೀನ್ 15,000 ಸಬ್ಸಿಡಿ, 10,000 ರೂಪಾಯಿ ಲೋನ್ ಕೊಡ್ತಾರೆ. ಇದಿಷ್ಟೊಂದು ವಿ ಆರ್ ಕಂಪ್ಲೀಟೆಡ್ ಮೈಕ್ರೋ ಕ್ರೆಡಿಟ್ ಸ್ಕೀಮ್, ಅದೊಂದು ಮಾಡಿದೀನಿ ಪ್ರೇರಣಾ. ಕರೆಕ್ಟಾ? ಇದಾದ್ಮೇಲೆ ಇವಾಗ ಇದು ಅಂಬೇಡ್ಕರ್ ಆಯ್ತು ಸರ್, ನಾಳೆ ಜಗಜೀವನ್ ರಾಮ್ ಅಂತ ಒಂದಿದೆ, ಬಾಬು ಜಗಜೀವನ್ ರಾಮ್, ಅದು ಒಂದು ಕಾರ್ಪೊರೇಷನ್ ಇದೆ. ಅದಾದ್ಮೇಲೆ ಇನ್ನೊಂದು ಮಲ್ಟಿಪಲ್ ಕಾರ್ಪೊರೇಷನ್ಸ್ ಇದೆ. ಸೇಮ್ ಥಿಂಗ್ ಯೂಸ್ ವಿಲ್ ಗೋ ಫಾರ್ ಶೆಡ್ಯೂಲ್ಡ್ ಕ್ಯಾಸ್ಟ್ ಆಲ್ಸೋ, ಶೆಡ್ಯೂಲ್ಡ್ ಟ್ರೈಬ್ ಆಲ್ಸೋ, ಅಂಡ್ ಬ್ಯಾಕ್ವರ್ಡ್ ಕ್ಯಾಸ್ಟ್ ಆಲ್ಸೋ, ಲೈಕ್ ದೇವರಾಜರಸು ಕಾರ್ಪೊರೇಷನ್, ಅಂಡ್ ದೆನ್ ದರ್ ಆರ್ ಮೆನಿ ಅದರ್ ಕಾರ್ಪೊರೇಷನ್ಸ್, ಅದನ್ನೆಲ್ಲ ಸ್ಕಿಪ್ ಮಾಡಿದೀನಿ. ಬೋವಿ ಕಾರ್ಪೊರೇಷನ್, ಲಿಂಗಾಯತ ಕಾರ್ಪೊರೇಷನ್, ಒಕ್ಕಲಿಗ ಕಾರ್ಪೊರೇಷನ್ ಅಂತ ದಂಡಿಯಾಗಿದೆ. ಬಟ್ ವಿ ವಿಲ್ ಫೋಕಸ್ ಆನ್ ಓನ್ಲಿ ಇಂಪಾರ್ಟೆಂಟ್ ಥಿಂಗ್ಸ್. ಮಿಕ್ಕಿದ ಬಗ್ಗೆ ಲೈಕ್ ಅದರಲ್ಲಿ ಸ್ಕೀಮ್ಸ್ ಯಾವುದು ಇಲ್ಲ, ಅಂಡ್ ಎಲ್ಲರೂ ಮಾಡ್ತಿರೋದು ಇದೇ ಸ್ಕೀಮ್ಸೇ. ಗಂಗಾ ಕಲ್ಯಾಣ ಅಂತ ಬಂದ್ರೆ ಯಾರು ಮಾಡೋದು ಇದೇ ಸೇಮ್, ಗಂಗಾ ಕಲ್ಯಾಣ ಓನ್ಲಿ. ಇಟ್ ಇಸ್ ಕಮ್ಯುನಿಟಿ ಇರಿಗೇಷನ್, ಇಲ್ಲ ಲಿಫ್ಟ್ ಇರಿಗೇಷನ್, ಇಂಡಿವಿಜುವಲ್ ಬೋರ್ವೆಲ್. ಸೊ ಎವ್ರಿಥಿಂಗ್ ವಿಲ್ ಬಿ ಸೇಮ್. ಸೊ ವಿ ವಿಲ್ ಫೋಕಸ್ ಆನ್ ಶೆಡ್ಯೂಲ್ಡ್ ಕ್ಯಾಸ್ಟ್, ಶೆಡ್ಯೂಲ್ಡ್ ಟ್ರೈಬ್, ಅಂಡ್ ದ ಬ್ಯಾಕ್ವರ್ಡ್ ಕಮ್ಯುನಿಟೀಸ್. ರಿಮೈನಿಂಗ್ ಥಿಂಗ್ಸ್ ಅದ್ರ ಬಗ್ಗೆ ಎಕನಾಮಿಕ್ಸ್ ಅಲ್ಲಿ ಇಲ್ಲಿ ಮೆನ್ಷನ್ ಮಾಡಿಲ್ಲ, ಬಟ್ ಬೇರೆ ಬೇರೆ ಇದೆ ಅಂತ ನಮ್ಗೆ ಗೊತ್ತಿದ್ರೆ ಸಾಕು. ಓಕೆ ಸರ್, ಅದು ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಎಲ್ಲ ನೆನ್ಪಿಟ್ಕೋಬೇಕಾ ಸರ್ ಈ ಯೋಜನೆಗಳಲ್ಲಿ? ಅಂದ್ರೆ ಈ ಎಸ್ಸಿ ಓನ್ಲಿ ಗಂಗಾ ಕಲ್ಯಾಣ, ಓನ್ಲಿ ಗಂಗಾ ಕಲ್ಯಾಣ. ಓಕೆ ಸರ್, ಓಕೆ ಸರ್, ಬೇರೆ ಇನ್ಯಾವುದು ಬೇಡ, ನಥಿಂಗ್. ದಟ್ಸ್ ವೈ ಸೆಡ್ ಮ್ಯಾರೇಜ್ ಎಲ್ಲ ಸುಮ್ಮನೆ ಕೊಟ್ಟಿದ್ದಾರೆ, ಐ ಹ್ಯಾವ್ ಟು ಸೇ ಅಂಡ್ ಐ ಹ್ಯಾವ್ ಸೆಡ್ ದಟ್ ಒನ್. ಅದು ಯಾವುದು ಗುರ್ತಿಟ್ಕೊಳ್ಬೇಕಾಗಿಲ್ಲ. ಓನ್ಲಿ ದಿಸ್ ಸೆಲ್ಫ್ ಎಂಪ್ಲಾಯ್ಮೆಂಟ್ ಪ್ರೋಗ್ರಾಮ್ 50,000 ಕೊಡ್ತಾರೆ, ಲ್ಯಾಂಡ್ ಪರ್ಚೇಸ್ ಸ್ಕೀಮ್ ಎಷ್ಟು ಕೊಡ್ತಾರೆ, ಗಂಗಾ ಕಲ್ಯಾಣ ಯೋಜನೆ ಎಷ್ಟು ಕೊಡ್ತಾರೆ. ಎಕ್ಸಾಕ್ಟ್ಲಿ ಸರ್, ಅಷ್ಟು ಗೊತ್ತಿದ್ರೆ ಮೋರ್ ದನ್ ಸಫಿಷಿಯಂಟ್. ಓಕೆ ಸರ್, ಓಕೆ ಸರ್, ಥ್ಯಾಂಕ್ ಯು. ಓಕೆ, ಥ್ಯಾಂಕ್ ಯು ಸರ್. ಇನ್ನೇನು ಬೇಕಾಗಿಲ್ಲ, ಫೈನ್ ಸರ್. ಸೊ ವಿಲ್ ಕಂಟಿನ್ಯೂ ಟುಮಾರೋ. ಓಕೆ, ಓಕೆ, ಥ್ಯಾಂಕ್ ಯು, ಫೈನ್ ಸರ್. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು, ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು, ಥ್ಯಾಂಕ್ ಯು, ಥ್ಯಾಂಕ್ ಯು.